ಕೈಕೊಂಡು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ. ಇನ್ನು ಕೆಲವೇ ಕ್ಷಣಗಳೊಟ್ಟಿಗೆನೆ ಕರ್ನಾಟಕ ಮರ್ಯಾದಿತ ಭವ್ಯ ಕುದುರೆ ಗಾಡಿ ಶರತ್ತನ್ನ ಪ್ರಾರಂಭಿಸುವಂತ ಹಂತದಲ್ಲಿದ್ದೀವಿ. ದಯವಿಟ್ಟು ಆ ಕಡೆ ಈ ಕಡೆ ಇರ್ತಕ್ಕಂಥವರೆಲ್ಲರೂ ಮೈದಾನದ ಪಕ್ಕದಲ್ಲಿ ಬಂದು ಸಹಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ. ಈ ಎಲ್ಲ ಭವ್ಯ ಶರತ್ತಿನ ಕಾರ್ಯಕ್ರಮವನ್ನ ಈ ಶರತ್ತಿನ ಒಟ್ಟಾರೆ ಅಂತರ 8 ಕಿಲೋಮೀಟರ್ಗಳ ಅಂತರದಲ್ಲಿ ಇಡೀ ರಸ್ತೆ ಮುಖಾಂತರ ಎಲ್ಲ ಕಾರ್ಯಕ್ರಮವನ್ನ ಈ ಲೈವ್ ನಲ್ಲಿ ವೀಕ್ಷಿಸುವಂತಹ ಒಂದು ವ್ಯವಸ್ಥೆಯನ್ನ ನಮ್ಮ ಜೊಲ್ಲೆ ಗ್ರೂಪ್ ಅದನ್ನ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದೆ. ಸ್ಟಾರ್ಟಿಂಗ್ ಪಾಯಿಂಟ್ ಲಜಿ ಪ್ರಚಾರಚಿ ಗಾಡಿ ಆಪ್ಲಿ ಸ್ಟಾಫ್ ಬಿರೇಶ್ ಸ್ಟಾಫ್ ಲ ವಿನಂತಿ ಪ್ರಚಾರಚಿ ಗಾಡಿ ಇತ ಪಟವಾಯಿಚೆ ನರ್ಸು ಗಾಡಿಲ ತಂಬ ಇತ ಟರ್ನ್ ಕರ್ನ ಉಭರ ಇತ ಜೋಬಾ ಕೆ स्टार्टिंग पॉइंट अच्छा शर्यते जो ट्रैक बनवेला है त्या ट्रैक च पूजन परम पूज्य स्वामीजी त्याचप्रमाणे सन्मान्य खासदार श्री अण्णा साहेब जी जोल्ले सन्मान्य आमदार सौभाग्यवती शशिकला जोल्ले वहिनी त्याचप्रमाणे मान्यवरांच्या हस्ते ट्रैक च पूजन होणार आहे. ते स्टार्टिंग पॉइंट आहे स्टार्टिंग लाइन आहे तिथे ट्रैक च पूजन होईल आणि थोड्याच वेळात स्पर्धेला देखील सुरुवात होईल. ಈ ದಿನದ ಭವ್ಯ ಶರತ್ತಿನ ವೀಕ್ಷಕ ವಿವರಣೆಯನ್ನ ಮರಾಠಿಯಲ್ಲಿ ಮರಾಠಿ ವೀಕ್ಷಕ ವಿವರಣೆಯನ್ನ ನೀಡಲು ಆಗಮಿಸಿದ್ದಾರೆ ಶ್ರೀ ಶರತ್ ಸಹ್ಯಾಜಿ ಸಿಂಧೇರವರನ್ನ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ದಯವಿಟ್ಟು ಅವರು ತಮ್ಮ ಕಾರ್ಯವನ್ನು ಪ್ರಾರಂಭಿಸಬೇಕು. ನೊಂದ ಜನಗಳ ಬಾಡಿಗೆ ಇವರು कर्नाटक राज्याची आण बाण आणि शान असणारा हा अलोट अशी गर्दी आणि अलोट असा या जनसागराचा थरार याच मातीमध्ये या ठिकाणी होणार आहे. सामाजिक कार्याचा वसा आणि वारसा घेऊन समाज अभिमुख कार्य करणाऱ्या नेतृत्व विकास रत्न लोकप्रिय खासदार सन्माननीय अण्णासाहेब जोल्ले आयोजित मार्गदर्शनातून देखणा आणि साजेल असा हा सोहळा या मलिकवार नगरीच्या प्रांगणामध्ये मातीमध्ये होताना आनंद होतोय. कौतुकाची थाप आणि अभिमानाची आस असणारा देखणा आणि साजेल असं मैदान बघेल तिकडे असा बैलप्रेमींचा थरार अस्मितेचं लेणं आणि कौतुकाची आस असणारा थरार मातीमध्ये याच नगरीमध्ये आपल्याला पाहायला मिळतोय. ज्यांनी खऱ्या अर्थाने बैलजोड्या सजल्या पाहिजेत बैलजोड्या फुलल्या पाहिजेत आणि शेतकरी सुजलाम सुफलाम झाला पाहिजे यासाठी खऱ्या अर्थाने ज्यांनी कौतुकाची थाप दिली आणि खऱ्या अर्थाने शेतकऱ्यांच्या चेहऱ्यावर एक नव चैतन्याचं वातावरण निर्माण केलं ते या भागाचे भाग्य विधाते विकास रत्न कार्य सम्राट सन्माननीय अण्णासाहेब जोल्ले व सौभाग्यवती शशिकला जोल्ले वहिनीसाहेब यांच्या कार्यकर्तृत्वातून ध्येयपुष्टीचं स्वप्न सत्यात उतरवताना याच मातीमध्ये आपण पाहणार आहोत. अलोट अशी गर्दी आणि अलोट असा जनसागर कुंभ मेळावा भरल्यासारखी गर्दी याच मैदानावरती या ठिकाणी आपल्याला पाहायला मिळते असा हा अमृताचा मांगल्याचा शुभ क्षण याच मातीमध्ये आपल्याला पाहायला मिळतोय. ಈ ದಿನದೊಟ್ಟಿಗೆನೆ ಆಯೋಜಿಸಿರುವಂತಹ ರೈತರಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಶರತ್ತು ಕಾರ್ಯಕ್ರಮ ಅಂತಹ ಶರತ್ತು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ರೊಟ್ಟಿಗೆನೆ ಈ ಭಾಗದ ರೈತರನ್ನ ಪ್ರೋತ್ಸಾಹಿಸುವಂತಹ ಒಂದು ನಿಟ್ಟಿನಿಂದ ವಿಶೇಷ ಮತ್ತು ವಿನೂತನವಾಗಿರುವಂತಹ ಸ್ಪರ್ಧೆಗಳನ್ನ ಆಯೋಜಿಸಿ ಈ ಭಾಗದ ಜನತೆಯ ಸರ್ವತೋನ್ಮುಖ ಅಭಿವೃದ್ಧಿಯನ್ನು ಬಯಸುತ್ತಿರುವಂತಹ ನಮ್ಮ ನೆಚ್ಚಿನ ಸಂಸದರಾಗಿರುವಂತಹ ಅಣ್ಣಾಸಾಹೇಬಣ್ಣ ಜೊಲ್ಲೆರವರನ್ನ ಈ ವೇದಿಕೆ ಒಟ್ಟಿಗೆನೆ ನಾವೆಲ್ಲರೂ ಸ್ಮರಿಸಿಕೊಳ್ತಾ ಅಂತಹ ವಿಶೇಷವಾಗಿರುವಂತಹ ವಿನೂತನ ಕಾರ್ಯಕ್ರಮವನ್ನ ಆಯೋಜಿಸಿ ಆ ಪ್ರತಿಭೆಗೆ ತಕ್ಕಂತಹ ಪುರಸ್ಕಾರಗಳನ್ನ ನೀಡ್ತಾ ಬಂದಿರುವಂತದ್ದು ನಮ್ಮೆಲ್ಲರ ವಾಡಿಕೆ. ಅಂತಹ ವಾಡಿಕೆ ಒಟ್ಟಿಗೆನೆ ಇಂದು
विनूतन भव्य यत्तिन कुदरे गाड़ी शरत कार्यक्रम क्षण प्रारंभ आगता है स्पर्धे ट्रैक च पूजन आता थोड़ा वे संपन्न होईल सर्व स्पर्धा सुरुवात होते कर्तृत्वाची आस आसमंतपणे पेलणारे नेतृत्वाच्या कळसाभर विराजमान असणारा नेतृत्व सन्माननीय लोकप्रिय खासदार विकास रत्न सन्माननीय अण्णासाहेब जोल्ले जनसामान्यांचं नेतृत्व आपल्या हक्काचा आपल्या कामाचा माणूस ज्याने खऱ्या अर्थाने आपल्या विकासाची गंगा चिकोडी निपाणी लोकसंघ लोक मतदार संघामध्ये वाहिले असा विकास रत्न सन्माननीय अण्णासाहेब जोल्ले यांच्या मार्गदर्शनातून या बैलगाडी शर्यतीचा थरार आपण या ठिकाणी पाहतो या ठिकाणी या मैदानाचा पूजन करून या स्पर्धेचा उद्घाटन सोहळा या ठिकाणी संपन्न होणार आहे विनंती आहे बॅरिकेडच्या पाठीमागे सर्वांनी थांबायचंय आपण सहकार्य करा कर्नाटक राज्यातील सर्वात मोठी बैलगाडी शर्यत अनेक मैदान होतात पण हे देखणारी साजेल असं मैदान डोळे पारणं फेडणारं हृदयात साठवणारं मैदान म्हटल्यानंतर जोल्ले ग्रुपच्या वतीने हा मैदानाचा थरार बोला साहेब सर्व लाईव्ह दृश्य आपल्याला स्क्रीनवर दिसत आहेत आता पूर्ण शर्यतीचा कार्यक्रम कंटिन्युअस लाईव्ह दाखवण्यात येतोय आपल्या स्क्रीनवर ही दृश्य दिसतायत परमपूज अभिनव मंजुनाथ महास्वामीजी त्याचप्रमाणे सन्माननीय आमदार शशिकला जोल्ले वहिनी आणि हे प्रचार रथामधून स्टार्टिंग पॉइंटला जात आहे त्यांच्या शुभ हस्ते या स्पर्धेचा ट्रॅक पूजन होईल आणि त्यानंतर थोड्याच वेळात घोडागाडी कर्नाटक मर्यादित स्पर्धेला सुरुवात होईल ನೊಂದ ಜನಗಳ ಬಾಳಿಗೆ ಇವರು ಆಗಿದರು ಕನ್ನ ನೊಂದ ಜನಗಳ ಬಾಳಿಗೆ ಇವರು ಆಗಿದರು ಕನ್ನ ಈ ದಿನದ ಕರ್ನಾಟಕ ಅತಿ ದೊಡ್ಡ ಭವ್ಯ ಶರತ್ತು ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳೊಟ್ಟಿಗೆ ಮೈದಾನ ಪೂಜೆಯೊಂದಿಗೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿರುವಂತಹ ಚಾಲನೆಯನ್ನ ನೀಡ್ತಾ ಇದ್ದಾರೆ ಕ್ಯಾರಗುಡ್ಡ ಮಠದ ಅಭಿನವ ಮಂಜುನಾಥ್ ಮಹಾಸ್ವಾಮೀಜಿ ಹಾಗೇನೆ ಮಾತೋಶ್ರೀ ಶಶಿಕಲಾ ತಾಯಿ ಜೊಲ್ಲೇರವರು ಹಾಗೇನೆ ಶ್ರೀ ಬಸವಪ್ರಸಾದ್ ಜೊಲ್ಲೇಸರ್ ಅವರು ಹಾಗೇನೆ ಕಮಿಟಿ ಎಲ್ಲ ಸದಸ್ಯರು ಒಗ್ಗೂಡಿ ಈ ದಿನದ ಮೈದಾನ ಪೂಜೆಯನ್ನ ಕೈಗೊಂಡು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ ಇಂತಹ ನಮಗೆಲ್ಲರಿಗೂ ಮಾರ್ಗದರ್ಶನವನ್ನು ನೀಡ್ತಾ ಪ್ರೇರಣಾಶಕ್ತಿಯಾಗಿ ನ್ಯಾಷನಲ್ ಲೆವೆಲ್ದ ನ್ಯಾಷನಲ್ ವಿಭಾಗದಲ್ಲಿ ಕ್ರೀಡಾಕೂಟದಲ್ಲಿ ವಿಶೇಷ ಒಲಿಂಪಿಕ್ ತಂಡದಲ್ಲಿ ಗೋಲ್ಫ್ ವಿಭಾಗದ ನ್ಯಾಷನಲ್ ವಿಭಾಗದಲ್ಲಿ ಆಯ್ಕೆಯಾಗೋದ್ರೊಟ್ಟಿಗೆನೆ ಈ ದಿನದ ಮೈದಾನದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮೆಲ್ಲರ ಪ್ರೇರಣಾಶಕ್ತಿಯಾಗಿರುವಂತಹ ಶ್ರೀ ಜ್ಯೋತಿ ಪ್ರಸಾದ್ ಜೊಲ್ಲೇರವರು ಸಹ ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಟ್ಟ ಸಂಗೀತ ಪ್ರಮಾಣ ಸ್ಪೆಷಲ್ ಒಲಿಂಪಿಕ್ ಭಾರತ ಕರ್ನಾಟಕ ಅಂತರ್ಗತ ಜಾ ರಾಜ್ಯ ಪಾತಳಿವರಿಲ್ ಟ್ರಯಲ್ಸ್ ಅಲ್ಲ ತ್ಯಾಮಧ್ಯೆ ಅತ್ಯಂತ ಆನಂದ ಹೋತೆ ಸಾಂಗಣ್ಯಾಸಾಠಿ ಈ ಆಶಾ ಜ್ಯೋತಿ ಸ್ಕೂಲ್ ಫಾರ್ ಮೆಂಟಲಿ ಚಾಲೆಂಜ್ಡ್ ಅಧ್ಯಕ್ಷ ಜ್ಯೋತಿ ಪ್ರಸಾದ್ ಜೊಲ್ಲೆ ಯಾಂಚಿ ಗೋಲ್ಫ್ ಯಾ ಕ್ರೀಡಾ ಪ್ರಕಾರಸಾಠಿ ರಾಷ್ಟ್ರೀಯ ಪಾತ್ರಳಿವರಿಲ್ ಖೇಳಸಾಠಿ ನಿವಡ ಝಾಲೆಲೆ ಸರ್ವಾಂಚ್ಯಾ ತರ್ಫೆ ತ್ಯಾಂಚ
हार्दिक अभिनंदन। बैरिकेड च्या बाहेर थांबायचा विनंती आहे बैल प्रेमींना, नागरिकांना विनंती आहे आपण बैरिकेड च्या बाहेर थांबा, आपण सहकार्य करा, आपल्या आनंदासाठी आपल्या सावसेसाठी हे मैदान या ठिकाणी होत आहे। लाइव लाइव चा कॅमेरा तिकडे पाहिजे। मैदान म्यूजिक हॅलो मैदान पूजे ओटिगे सहकरिसिरुवंतह परम पूज्य अभिनव मंजुनाथ महास्वामीजी माता श्री शशिकला ताई जोल्लेर अवरु हागेने श्री बसवप्रसाद जोल्लेसर अवरु सह कार्यक्रमदल्लि पाल्गोंडु अत्यंत रैतरिगे प्रियदायकवागिरुवंतह एत्तिन गाडिगळन्न कुदुरे गाडिगळन्न शरत्तु कार्यक्रमक्के मैदान पूजे ओटिगे नावेल्लरु ಉದ್ಘಾಟನೆಯನ್ನ ಚಾಲನೆಯನ್ನ ನೀಡತಕ್ಕಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ। ಕೊತ್ತಾರೆ ನಾನೆದ್ದು ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳು ಭೂತಾಯಿ, ಭೂತಾಯಿನ ಎದ್ದೊಂದುಗಳಿಗೆ ನೆನೆದೇನ ಎನ್ನುವಂತಹ ಮಾತಿನ ತಾತ್ಪರ್ಯಾರ್ಥದಲ್ಲಿ ಮೊದಲಿಗೆ ಭೂಮಿ ತಾಯಿಯ ಮೈದಾನ ಪೂಜೆಯೊಟ್ಟಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೀವಿ। ದಯವಿಟ್ಟು ಮೊದಲನೇ ಹಂತದಲ್ಲಿ ಕರ್ನಾಟಕ ಮರ್ಯಾದಿತ ಕುದುರೆ ಗಾಡಿ ಶರತ್ತು ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳೊಟ್ಟಿಗೆ ಪ್ರಾರಂಭವಾಗ್ತಾ ಇದೆ, ದಯವಿಟ್ಟು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಮೈದಾನದಲ್ಲಿ ಆ ಕಡೆ ಈ ಕಡೆ ಇರತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಅಭಿಮಾನಿಗಳು ದಯವಿಟ್ಟು ಶರತ್ತು ಪ್ರೇಮಿಗಳು ದಯವಿಟ್ಟು ಮೈದಾನದಡೆಗೆ ಬಂದು ಸಹಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ। ಯಾ ಠಿಕಾಣಿ ಆಲೆಲ್ಯ ಸರ್ವಾಚ ಗಾಡಿವಾನ್ ಚಾಲಕ ಮಾಲಕ ಬೈಲ ಪ್ರೇಮಿ ವಿವಿಧ ಕ್ಷೇತ್ರಾತಿಲ ಸರ್ವ ನಾಗರಿಕಾಂಚ भारतीय जनता पार्टी आर्वाच पदाधिकार विकास रत्न कार्य सम्राट सन्माननीय लोकप्रिय खासदार अण्णा साहेब जोल्ले युवा मंचाच्या वतीने हृदयपूर्वक आदरपूर्वक स्वागत। खऱ्या अर्थाने महाराष्ट्र राज्याच्या आणि कानाकोपऱ्यातून आणि कर्नाटक राज्याच्या कानाकोपऱ्यातून अलोट अशी गर्दी मध्ये आणि अलोट अशा या जनसागरा मध्ये लोक या ठिकाणी येत आहेत। अण्णांच्यावर प्रेमापोटी आणि बैलगाडींच्या अस्मितापोटी अलोट अशी गर्दी याच मैदानामध्ये आपल्याला पाहायला मिळते। या मैदानाला वसा आणि वारसा आहे मित्रांनो, अनेक वर्षाने चालत आलेलं मैदान आणि मातीची आण आणि कौतुकाची थाप देऊन ज्यांनी खऱ्या अर्थाने मातीचं स्वप्न सत्यात उतरवलं ते या भागाचे भाग्य भी दाते सन्माननीय अण्णासाहेब जोल्ले। स्टार्टिंग पॉइंटला पहिली शर्यत तयार ठेवायची आहे, घोडागाडी शर्यत कर्नाटक मर्यादित। जे ऑर्गनायझर आहेत शर्यत संयोजक, स्टार्टिंग पॉइंटला घोडागाडी शर्यत कर्नाटक मर्यादित सर्व स्पर्धकांना तयार राहायची सूचना करा। पहिली शर्यत आजच्या दिवसातली घोडागाडी शर्यत कर्नाटक मर्यादित। कर्नाटक मर्यादित घोडागाडी शर्यत, घोडागाडी शर्यत म्हटल्यानंतर बेग सम्राटाचा बादशाह आणि बेग सम्राटाची जाण याच मातेमध्ये आपण पाहणार आहोत घोडागाडी शर्यत। ज्योतिषा पेलारो इकडे बॅरिकेड हिंदकडे आहो, गाडीगोळ बिटबॅटरी इकडे बॅरिकेड इकडे हिंदकडे आहो, गाडीगोळ बिटबॅटरी टू व्हीलर फोर व्हीलर आहो, गाडी बिटबॅटरी इकडे रोड अली सेक्युरिटी गेन अदेरला स्टेज हिंदकडे आहो, गाडीगोळ बिटबॅटरी ಯಾವ ಗಾಡಿಗಳು ಬಿಡಬೇಡ್ರಿ ಜ್ಯೋತಿ ಸ್ಟಾಫ್ ಎಲ್ಲರಿಗೂ। ಮತಾಬ್ ಮಕಾಂಡಾರ್ ಸ್ಟಾರ್ಟಿಂಗ್ ಪಾಯಿಂಟ್ ಅದರ ಅಸೇಲ್ ತರ್ ಲಕ್ಷ ದೈತ ಕಿವ ಬೇನಾಡಿ ಗುಂಡು ಗುಂಡು ಘೋಡಾ ಗಾಡಿ ಶರ್ಯತ್ ಕರ್ನಾಟಕ ಮರ್ಯಾದಿತ್ ಗುಂಡು ಅನಿ ಮಕಾಂಡಾರ್ ತಯಾರ ಠೇವಾ ಸರ್ವ ಸ್ಪರ್ಧಕನ गुंडू मंगावती आपण कर्नाटक मर्यादित घोडागाडी शर्यतीचं तात्काळ त्या ठिकाणी नियोजन करायचं आहे। कर्नाटक मर्यादित कुदुरे गाडी शर्यतगळन्न प्रारंभिसुत्ता इद्दीवि, दयविट्टु संयोजकरु आ गाडिगळन्न मैदानद ओळगडे तेगेदुकोळ्ळबेकु हागे अंत विनंतिसुत्ता इद्दीवि। मताबण्ण मकाद्दार गुंडोण्ण ಮಂಗವಾತಿರವರಲ್ಲಿ ವಿನಂತಿಸ್ತಾ ಇದ್ದೀವಿ, ದಯವಿಟ್ಟು ಕುದುರೆ ಗಾಡಿಗಳನ್ನ ಮೈದಾನದ ಒಳಗಡೆ ತೆಗೆದುಕೊಳ್ಳಬೇಕು ಹಾಗೆ ಅಂತ ವಿನಂತಿ। ಜನಸೇವೆಯ ವಿಕಾಸ ಹಾ ಅಣ್ಣಾ ಸಾಹೇಬಾಂಚ ಧ್ಯಾಸ ಸಹ
विकासवंता आणि कीर्तिवंता आणि गुणवत्ता बैलगाडी शर्यत आपण या ठिकाणी पाहणार आहोत. या कर्नाटक राज्याच्या कानाकोपऱ्यातून या ठिकाणी बैलप्रेमी उपस्थित होतात. सर्वांचा जल्ले ग्रुपच्या वतीने मनापूर्वक हृदयपूर्वक आदरपूर्वक या ठिकाणी स्वागत. संयोजकांना विनंती आहे, पहिल्या ट्रॅकवर पहिली शर्यत लाईनअप करून घ्या. सर्व गाड्या घोडागाडी शर्यत कर्नाटक मर्यादित, संयोजकांना विनंती आहे लाईनअप करून घ्या. तिथं ऐकू येते काय स्पीकर तुम्हाला? तिथं माईक ऐकवलं येते काय? संयोजक घोडागाडी शर्यत कर्नाटक मर्यादित लाईनअप करून घ्या गाड्यांना. जीएम सर हरकत वाटत मोरोजन. वारसा शर्यतीचा आणि वारसा कर्नाटक राज्याचा बैलगाडी शर्यत. बैलगाडी शर्यत म्हणल्यानंतर प्रत्येकाच्या मनामध्ये उत्साहाचं वातावरण. जल्ले ग्रुपचं मैदान कोण गाजवणार असा हा थरार असणारा सोहळा याच मातीमध्ये आपल्याला पाहायला मिळतोय. असं देखणारी साजेल असं आनंदाचा अमृताचा कौस्तुभाचा शुभ क्षण असणारा सुवर्ण अक्षरांनी फुलवलेलं शुभ क्षणाचं मैदान याच पट्ट्यावरून या ठिकाणी सुटणार आहे. बैलगाडी शर्यतीचा ಒಳಗಡೆ ತಗೊಂಡಿದ್ದೀವಿ. ಇನ್ನ ಪೂಜೆಯನ್ನ ಕೈಗೊಂಡು ಮತ್ತೆ ವೇದಿಕೆಯತ್ತ ಆಗಮಿಸುತ್ತಿರುವಂತಹ ಪರಮ ಪೂಜ್ಯ ಅಭಿನವ ಮಂಜುನಾಥ್ ಮಹಾಸ್ವಾಮೀಜಿಯವರನ್ನ ಮತ್ತು ಶ್ರೀ ಶಶಿಕಲಾ ತಾಯಿ ಜೊಲ್ಲೇರವರನ್ನ, ಶ್ರೀ ಬಸವಪ್ರಸಾದ್ ಜೊಲ್ಲೇ ಸರ್ ಅವರನ್ನ, ಹಾಗೇನೆ ನಮ್ಮೆಲ್ಲ ಶರತ್ತು ಕಮಿಟಿಯ ಸದಸ್ಯರುಗಳನ್ನ ನಾವು ವೇದಿಕೆಗೆ ಮತ್ತೆ ಆಹ್ವಾನಿಸಿಕೊಳ್ತಾ ಇದ್ದೀವಿ. ಪತ್ತಾರಿ ನಾನೆದ್ದು ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳು ಭೂತಾಯಿ, ಭೂತಾಯಿನ ಎದ್ದೊಂದುಗಳಿಗೆ ನೆನೆದೇನ ಎನ್ನುವಂತಹ ತಾತ್ಪರ್ಯದಲ್ಲಿ ಮೈದಾನ ಪೂಜೆಯನ್ನ ಕೈಗೊಂಡು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿರುವಂತಹ ಚಾಲನೆಯನ್ನು ನೀಡಿ ಮತ್ತೆ ನಾವೆಲ್ಲರೂ ವೇದಿಕೆಗೆ ಸಮ್ಮಿಲಿತರಾಗ್ತಾ ಇದ್ದೀವಿ. ದಯವಿಟ್ಟು ಸಂಯೋಜಕರಲ್ಲಿ ವಿನಂತಿ, ಆ ಮೊದಲನೇ ಹಂತದ ಕರ್ನಾಟಕ ಮರ್ಯಾದಿತ ಕುದುರೆ ಗಾಡಿಗಳನ್ನ ಮೈದಾನದ ಒಳಗಡೆ ತೆಗೆದುಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ನಿಪ್ಪಾಣಿ ವಿಧಾನಸಭಾ ಮತದಾರ ಸಂಘಾಚ ಲೋಕಪ್ರಿಯ आमदार सौभाग्यवती शशिकला जोल्ली वहिनी साहेब व युवकांच्या कलागुणांना बाबा देऊन युवक कौशल्य साधणारा नेतृत्व युवकांची आयडॉल सन्माननीय ज्योतिप्रसाद जोल्ले साहेबांच्या या ठिकाणी सनई चौघड्याच्या तालावर आणि हनगिनाच्या धुमधुनाटावर या ठिकाणी स्वागत होत आहे. सर्वच मान्यवरांचं, भारतीय जनता पार्टीतून आलेल्या सर्वच पदाधिकाऱ्यांचं, विविध गावातून आलेल्या सर्व सामाजिक राजकीय मंडळींचा जोल्ले ग्रुपच्या वतीने हार्दिक हार्दिक स्वागत. मान्यवरांचं या ठिकाणी आगमन होत आहे. कर्नाटक राज्याची आण बाण आणि शान बैलगाडी शर्यत बैल जोड्या, महाराष्ट्राच्या कर्नाटक राज्याच्या कानाकोपऱ्यातून बैल जोड्या आपल्या नशीब आजमावण्यासाठी. प्रचार गाडी साऊंड कंटिन्यू चालू इडले बंद माडबेडरे. चिक्कोडी क्षेत्रद चिन्न जोल्ले अण्ण साहेबन्ना नोंद जनगडा व्यासपीठावरील कार्यक्रम 2 मिनिटात सुरू होतोय. त्यानंतर लगेच शर्यत तिचं उद्घाटन व्यासपीठावरून फ्लॅग ऑफ करून दाखव सुरू होईल शर्यत. सर्व मान्यवरांना विनंती आहे, त्यांनी व्यासपीठावर बसून घ्यायचं आहे. मान्यवरांना विनंती आहे आपण स्टेजवर स्थानापन्न बाबा. स्टेजवरील सर्वच मान्यवरांचं हार्दिक हार्दिक स्वागत. हलक सिद्धनाथ सहकारी साखर कारखान्याचे या ठिकाणी चेअरमन, व्हाईस चेअरमन, आजी माजी संचालक या ठिकाणी उपस्थित आहेत, त्यांचा देखील हार्दिक हार्दिक स्वागत. मी सर्वांचा उत्साह शिगेला पोहोचलेला मैदान
कर्नाटक राज्यातील सर्वात मोठा मैदानाचा आस्वाद आपण या ठिकाणी घेणार आहोत. अण्णा साहेब म्हणजे अमृताचं नाव, स्वाभिमानाचं नाव, अभिमानाचं नाव, स्वप्नपूर्तीचं ध्येय सत्यात उतरवणारं नाव म्हणजे या भागाचे भाग्यविधाते लोकप्रिय खासदार सन्माननीय अण्णासाहेब जोले मित्र परिवाराच्या वतीने सर्वांचं हार्दिक हार्दिक स्वागत. ಈ ದಿನದ ಸಂಸದ ಕ್ರೀಡಾ ಮಹೋತ್ಸವದ ಅಡಿಯಲ್ಲಿ ನೆರವೇರುತ್ತಿರುವಂತಹ ಭವ್ಯ ಎತ್ತಿನ ಗಾಡಿ ಹಾಗೂ ಕುದುರೆ ಗಾಡಿ ಷರತ್ತು ಕಾರ್ಯಕ್ರಮಗಳು ಇನ್ನು ಕೆಲವೇ ಕ್ಷಣಗಳೊಟ್ಟಿಗೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಈಗಾಗಲೇ ಮೈದಾನ ಪೂಜೆಯನ್ನ ಕೈಗೊಂಡು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಈಗ ಕರ್ನಾಟಕ ಮರ್ಯಾದಿತ ಕುದುರೆ ಗಾಡಿಗಳನ್ನ ಮೈದಾನದ ಒಳಗಡೆ ತೆಗೆದುಕೊಳ್ಳಬೇಕು ಹಾಗೆ ಅಂತ ನಾನು ಸಂಯೋಜಕರಲ್ಲಿ ವಿನಂತಿಸ್ತಾ ಇದ್ದೀವಿ. ಇಂತಹ ಭವ್ಯವಾಗಿರುವಂತಹ ಸ್ಪರ್ಧೆಯನ್ನು ಆಯೋಜಿಸಿ ಈ ಭಾಗದ ಎಲ್ಲ ರೈತರನ್ನ ಪ್ರೋತ್ಸಾಹಿಸುವಂತ ನಿಟ್ಟಿನಲ್ಲಿ ರೈತರಿಗೆ ಉತ್ತೇಜನವನ್ನ ನೀಡುವಂತಹ ಒಂದು ಉದ್ದೇಶದಿಂದ ಇಂತಹ ಒಂದು ಭವ್ಯವಾಗಿರುವಂತಹ ಕರ್ನಾಟಕ ರಾಜ್ಯದಲ್ಲಿನೇ ಮೊಟ್ಟ ಮೊದಲನೆಯ ಭವ್ಯವಾಗಿರುವಂತಹ ಸ್ಪರ್ಧೆಯನ್ನು ಆಯೋಜಿಸೋದ್ರ ಮುಖಾಂತರ ಈ ಭಾಗದ ಜನಪ್ರಿಯ ಸಂಸದರಾಗಿರುವಂತಹ ಮಾನ್ಯನೀಯ ಅಣ್ಣಾ ಸಾಹೇಬಣ್ಣ ಜೊಲ್ಲೇರವರನ್ನ ನಾವೆಲ್ಲರೂ ನೆನಪಿಸಿಕೊಳ್ತಾ ಆ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಪ್ರೇಕ್ಷಕರನ್ನ ಬೈಲ್ಗಾಡಿ ಹಾಗೂ ಕುದುರೆ ಗಾಡಿ ಮಾಲೀಕರನ್ನ ಹಾಗೆ ಚಾಲಕರನ್ನ ನಾವೆಲ್ಲರೂ ಜೊಲ್ಲೆ ಗ್ರೂಪ್ತ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. कष्टाचे फळ बीजेपीशी एकनिष्ठ दिले महिलांना बळ निप्पाणीची लेख सात अण्णांची ग्रेट देवरूपी नेतृत्व भाजपचे खासदार सहकार अण्णा साहेब दिमाखदार मोदींचे विचार विकासाचा प्रचार अण्णा साहेब सर्व पहिले प्रेमींना विनंती आपण बॅरिकेडच्या बाहेर थांबायचा. काही क्षणातच या ठिकाणी शर्यतीला सुरुवात होणार आहे. कर्नाटक मर्यादित घोडागाडी शर्यत या ठिकाणी सुटणार आहे. गुंडू मंगावते आपण त्या ठिकाणी नियोजन तात्काळ लावायचं. दयवीटू संयोजकरागिरवंतह गुंडूणार विनंतीसाठी दयवीटू मोदलनेय हंतद कर्नाटक मर्यादित कुदरे गाडीगळन्न मैदानद ओळगडे तेगेदुकोळ्ळबेकु अंत विनंतीसता इद्दीवि. ई दिनद काही माणसे मोठी असतात कर्तृत्वानाने, काही माणसे मोठी असतात नेतृत्वानाने, प्रकाशले हे सदन अशा माणसांच्या तेजाने. स्वागत करूया मान्यवरांचं आदरभावाने. सर्वांचं मान्यवरांचं हार्दिक स्वागत. जोले ग्रुप आयोजनेय संसद क्रीडा महोत्सवद अडियल्लि नडेयुत्तिरुवंतह भव्य एत्तिन हागू कुदुरे गाडि शरत्तु कार्यक्रमदल्लि ಪಾಲ್ಗೊಂಡಿರುವಂತಹ ಸನ್ನಿಧಾನದ ಮಹಾಪೂಜಾರಾದಿಯಾಗಿ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳಲ್ಲಿ ನಮ್ಮ ಜೊಲ್ಲೆ ಗ್ರೂಪ್ ಪರವಾಗಿರುವಂತಹ ಗೌರವದ ನಮನಗಳನ್ನ ಸಲ್ಲಿಸ್ತಾ ಈ ಭಾಗದ ರೈತರನ್ನ ಪ್ರೋತ್ಸಾಹಿಸುವಂತಹ ಒಂದು ನಿಟ್ಟಿನಲ್ಲಿ
ವಿಶೇಷವಾಗಿರುವಂತಹ ಸ್ಪರ್ಧೆಯನ್ನ ಇಡೀ ರಾಜ್ಯದಲ್ಲೇನೆ ದೊಡ್ಡದಾಗಿರುವಂತಹ ಮೈದಾನವನ್ನ ನಿರ್ಮಿಸಿ ಸ್ಪರ್ಧೆಯನ್ನ ಆಯೋಜನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮೆಲ್ಲರ ನೆಚ್ಚಿನ ಈ ಭಾಗದ ಅಭಿವೃದ್ಧಿಯ ಅಧಿಕಾರರಾಗಿರುವಂತಹ ಶ್ರೀ ಅಣ್ಣಾ ಸಾಹೇಬಣ್ಣ ಜಲ್ಲೇರವರ ಆದಿಯಾಗಿ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲರನ್ನ ನಮ್ಮ ಆತ್ಮೀಯ ಭಾವದ ಸ್ವಾಗತ ನುಡಿ ಹಾಗೂ ಪ್ರಾಸ್ತಾವಿಕವಾದ ಮಾತುಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದಾರೆ. ಯುವ ಧುರಿಣರು ಮ್ಯಾಗ್ನಮ್ ಟಾಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ದ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಶ್ರೀ ಬಸವಪ್ರಸಾದ್ ಜಲ್ಲೇಸರ್ ಅವರು. ಇವತ್ತು ಜೊಲ್ಲೆ ಗ್ರೂಪ್ ವತಿಯಿಂದ ಸಾಂಸ್ಕೃತಿಕ ಕ್ರೀಡಾ ಮಹೋತ್ಸವದ ಅಂಗವಾಗಿ ಮತ್ತು ಶ್ರೀ ಬೀರೇಶ್ವರ್ ಜಾತ್ರೆಯ ನಿಮಿತ್ತ ಭವ್ಯ ಎತ್ತಿನ ಗಾಡಿ ಹಾಗೂ ಕುದುರೆ ಗಾಡಿ ಶರಿಯತ್ತು ಎಕ್ಸಂಬ ಇದರ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಕ್ಯಾರ್ಗುಡ್ಡಿನ ಪರಂಪೂಜ್ಯ ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿಯವರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಅವರನ್ನು ಜೊಲ್ಲೆ ಗ್ರೂಪ್ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ನಿಮ್ಮ ಮಾರ್ಗದರ್ಶಕರು ಜೊಲ್ಲೆ ಗ್ರೂಪಿನ ಸಂಸ್ಥಾಪಕರು ಮತ್ತು ಈ ಭಾಗದ ಜನಪ್ರಿಯ ಸಂಸದರಾದಂಥ ಶ್ರೀ ಅಣ್ಣಾಸಾಬಣ್ಣ ಜೊಲ್ಲೆಜಿ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಜೊಲ್ಲೆ ಗ್ರೂಪಿನ ಸಹ ಸಂಸ್ಥಾಪಕರು ಮತ್ತು ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳು ಮತ್ತು ನಿಪ್ಪಾಣಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಶಿಕಲಾ ಜೊಲ್ಲೆಜಿ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಜೊಲ್ಲೆ ಗ್ರೂಪಿನ ಪ್ರೇರಣಾಶಕ್ತಿ ಮತ್ತು ಆಶಾಜ್ಯೋತಿ ಸ್ಕೂಲ್ ಫಾರ್ ಸ್ಪೆಷಲ್ ಚಿಲ್ಡ್ರನ್ ಇದರ ಅಧ್ಯಕ್ಷರಾದಂಥ ಜ್ಯೋತಿ ಪ್ರಸಾದ್ ಜೊಲ್ಲೆಜಿ ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಲ್ಸಿದ್ನಾಥ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದಂಥ ಎಂ ಪಿ ಅಣ್ಣಾ ಪಾಟೀಲ್ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾದಂಥ ಪವನಣ್ಣಾ ಪಾಟೀಲ್ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಶುಗರ್ ಫೆಡರೇಷನ್ ಇದರ ಅಧ್ಯಕ್ಷರಾದಂಥ ವಿಶ್ವನಾಥನ ಕಮತೆ ಅವರನ್ನು ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಎಂಕನ್ಮಾಡಿಯ ಧುರೀಣರಾದಂಥ ರವಿಯನ್ನ ಹಂಜಿ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಯುವ ಮಿತ್ರರಿಗೆ ಮತ್ತು ನಮ್ಮ ಜೊಲ್ಲೆ ಪರಿವಾರದ ಹಿತೈಷಿಗಳಿಗೆ ಮತ್ತು ಪತ್ರಕರ್ತ ಮತ್ತು ಮಾಧ್ಯಮದ ಸಹೋದರಿಗೂ ಕೂಡ ನಾನು ಜೊಲ್ಲೆ ಗ್ರೂಪ್ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಕಳೆದು 3-4 ತಿಂಗಳಿಂದ ನಮ್ಮ ತಂದೆಯವರು ಈ ಭಾಗದಲ್ಲಿ ರೈತರಿಗಿರ್ಬೋದು ಅಥವಾ ಪ್ರತಿಭಾವಂತ ಯುವಕರು ಯುವತಿಯರಿಗೂ ಪ್ರೋತ್ಸಾಹ ಕೊಡೋಗೋಸ್ಕರ ಕ್ರೀಡಾ ಮಹೋತ್ಸವ ಮತ್ತು ಸಾಂಸ್ಕೃತಿಕ ಮಹೋತ್ಸವವನ್ನು ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಇನ್ನೂವರೆಗೂ ಕ್ರೀಡೆಯಲ್ಲಿ ಪ್ರೋತ್ಸಾಹ ಮಾಡಲಿಕ್ಕೆ ಪ್ರತಿಯೊಂದು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಬಡ್ಡಿ ಟೂರ್ನಮೆಂಟ್ಸ್ಗಳನ್ನು ಆಯೋಜನೆ ಮಾಡಿದ್ವಿ. ಅದೇ ರೀತಿ ಯುವಕರಿಗೆ ಒಂದು ಪ್ಲಾಟ್ಫಾರ್ಮ್ ಆಗಬೇಕನ್ನೊಂದು ನಿಟ್ಟಿನಿಂದ ಹ್ಯಾಸ್ ಟ್ಯಾಲೆಂಟ್ ಅನ್ನೋ ಒಂದು ಕಾರ್ಯಕ್ರಮನೂ ಕೂಡ ನಾವು ಆಯೋಜನೆ ಮಾಡಿದ್ವಿ. ಈ ಇಡೀ ನಮ್ಮ ಚಿಕ್ಕೋಡಿ ಕ್ಷೇತ್ರವನ್ನೇ ಒಂದು ಮಾದರಿ ಕ್ಷೇತ್ರ ಮಾಡಬೇಕನ್ನೋ ಒಂದು ನಿಟ್ಟಿನಿಂದ ಇವತ್ತು ನಮ್ಮ ತಂದೆಯವರು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೋದಿಜಿ ಅವರು ಒಂದು ಏನ್ ಕನಸಿದೆ, ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ್, ಅದೇ ಒಂದು ಕನಸನ್ನ ನೆನೆಸ್ ಮಾಡಲಿಕ್ಕೆ ನಮ್ಮ ತಂದೆಯವರು ಕಳೆದು 5 ವರ್ಷಗಳಿಂದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮ ಪ್ರೀತಿ ವಿಶ್ವಾಸ ಜೊಲ್ಲೆ ಪರಿವಾರದ ಮೇಲೆ ಇರಲಿ, ಮತ್ತು ಜೊಲ್ಲೆ ಪರಿವಾರನೂ ಕೂಡ ಯಾವಾಗಲೂ ನಿಮ್ಮ ಜೊತೆ ಇದೆ ಅಂತ ಹೇಳ್ತಾ ಇನ್ನೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು. ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಸನ್ನಿಧಾನದಾದಿಯಾಗಿ ವೇದಿಕೆಯನ್ನು ಹಂಚಿಕೊಂಡ ಸಮಸ್ತ ಪೂಜ್ಯರನ್ನ ತಮ್ಮೆಲ್ಲರನ್ನ ತಮ್ಮ ಆತ್ಮೀಯ ಭಾವದೊಟ್ಟಿಗೆ ಸ್ವಾಗತಿಸಿರುವಂತಹ ಯುವ ಧುರೀಣರಾದ ಶ್ರೀ ಬಸವಪ್ರಸಾದ್ ಜೊಲ್ಲೇಸರ್ ಅವರಿಗೆ ತುಂಬ ಹೃದಯದ ವಂದನೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೇನೆ ಈ ಸಮಾರಂಭದೊಟ್ಟಿಗೆ ಪಾಲ್ಗೊಂಡಿರುವಂತಹ ಕ್ಯಾರೆಗೊಡ್ಡು ಮಠದ ಅಭಿನವ ಮಂಜುನಾಥ್ ಮಹಾಸ್ವಾಮೀಜಿ ಅವರಿಗೆ ನಮ್ಮ ಜೊಲ್ಲೆ ಗ್ರೂಪ್ ದ ಪರವಾಗಿ ಹಾಗೂ ಸಂಸದ ಕ್ರೀಡಾ ಮಹೋತ್ಸವದ ಪರವಾಗಿರುವಂತಹ ಗೌರವದ ಸತ್ಕಾರವನ್ನು ಸಲ್ಲಿಸಲು ಮನ್ನ ಸಂಸದರಾಗಿರುವಂತಹ ಅಣ್ಣಾ ಸಾಹೇಬಣ್ಣ ಜೊಲ್ಲೆರವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ದಯವಿಟ್ಟು ಪರಮ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮೀಜಿ ಅವರನ್ನ ಸತ್ಕರಿಸಿ ಗೌರವಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ. ಸಂಸದ ರತ್ನ ಲೋಕಪ್ರಿಯ ಖಾಸದಾರ್ ಸನ್ಮಾನನೀಯ
जोल्ले साहेबांच्या वतीने या ठिकाणी महाराजांचा सन्मान सोहळा सत्कार सोहळा होतोय. धन्यवाद. इतः भव्यवागिरुवंतह स्पर्धेयन्न आयोजिसुवल्लि नम्मोट्टिगे सहकारिगळागिरुवंतह ई भागद अभिवृद्धिय अधिकारिगळु मादरी संसदरागिरुवंतह माननीय अण्णा साहेबण्ण जोल्लेरवरिगे ವೇದಿಕೆಯಲ್ಲಿ ಇರತಕ್ಕಂತ ಕಮಿಟಿಯ ಸದಸ್ಯರು ಬಂದು ದಯವಿಟ್ಟು ಮಾನ್ಯ ಸಂಸದರಾಗಿರುವಂತಹ ಅಣ್ಣಾ ಸಾಹೇಬಣ್ಣ ಜೊಲ್ಲೇರ್ ಅವರನ್ನ ಸತ್ಕರಿಸಿ ಗೌರವಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ. ಹಾಗೇನೆ ಈ ಸಮಾರಂಭದೊಟ್ಟಿಗೆ ಪಾಲ್ಗೊಂಡಿರುವಂತಹ ಈ ಭಾಗದ ಆಶಾಕಿರಣರು ಮಹಿಳಾ ಅಭಿವೃದ್ಧಿಯ ಹರಿಕಾರರು ಆಗಿರುವಂತಹ ಮಾತೋಶ್ರೀ ಶಶಿಕಲಾ ತಾಯಿ ಜೊಲ್ಲೇರ್ ಅವರಿಗೂ ಸಹ ಈ ಸಂಯೋಜಕರ ಪರವಾಗಿರುವಂತಹ ಗೌರವದ ಸತ್ಕಾರವನ್ನ ಸಲ್ಲಿಸಲು ವೇದಿಕೆಯಲ್ಲಿ ಇರ್ತಕ್ಕಂತಹ ಕಮಿಟಿಯ ಸದಸ್ಯರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ದಯವಿಟ್ಟು ಪುಷ್ಪ ಗುಚ್ಛವನ್ನ ನೀಡಿ ಗೌರವಿಸಿ ಸ್ವಾಗತಿಸಿಕೊಳ್ಳಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ. ಹಾಗೇನೆ ಈ ಸಮಾರಂಭದೊಟ್ಟಿಗೆ ಪಾಲ್ಗೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳಿಗೂ ಸಂಯೋಜಕರ ಪರವಾಗಿರುವಂತಹ ಗೌರವದ ಪುಷ್ಪಾರ್ಪಣೆಯನ್ನ ಸಲ್ಲಿಸಲು ನಮ್ಮ ಶ್ರೀ ವಿಜಯ್ ರಾವತ್ ಸರ್ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ವೇದಿಕೆ ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳಿಗೂ ಗೌರವಪೂರ್ವಕವಾಗಿರುವಂತಹ ಪುಷ್ಪ ಸಮರ್ಪಿಸಿ ಅವರನ್ನ ಸ್ವಾಗತಿಸಿಕೊಳ್ಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ. ಈ ಸಮಾರಂಭದೊಟ್ಟಿಗೆ ಇನ್ನೊಂದು ವಿಶೇಷತೆ ಅಂದ್ರೆ ವಿಶೇಷ ಒಲಿಂಪಿಕ್ ಭಾರತ ಕರ್ನಾಟಕದ ಸಂಸ್ಥೆಯ ವತಿಯಿಂದ ನ್ಯಾಷನಲ್ ವಿಭಾಗದಲ್ಲಿ ಗಲ್ಫ್ ಆಟಗಾರರಾಗಿ ಆಯ್ಕೆಯಾಗಿರುವಂತಹ ನಮ್ಮೆಲ್ಲರ ಪ್ರೇರಣಾಶಕ್ತಿ ಪ್ರೇರಣಾದಾಯಕರು ಆಗಿರುವಂತಹ ಶ್ರೀ ಜ್ಯೋತಿ ಪ್ರಸಾದ್ ಜೊಲ್ಲೇಸರ್ ಅವರು ಸಹ ಪಾಲ್ಗೊಂಡಿದ್ದಾರೆ. ದಯವಿಟ್ಟು ನಾನು ಸಂಯೋಜಕರಲ್ಲಿ ವಿನಂತಿಸ್ತಾ ಇದ್ದೀನಿ, ಗುಂಡು ಅಣ್ಣ ಆದಷ್ಟು ಬೇಗನೆ ಆ ಕುದುರೆ ಗಾಡಿಗಳನ್ನ ಕರ್ನಾಟಕ ಮರ್ಯಾದಿತ ಕುದುರೆ ಗಾಡಿಗಳನ್ನ ಮೈದಾನದ ಒಳಗಡೆ ತೆಗೆದುಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ದಯವಿಟ್ಟು ಆ ಕುದುರೆ ಗಾಡಿಗಳನ್ನ ಶರತಿಯನ್ನ ಪ್ರಾರಂಭಿಸಬೇಕು. ಬೇಗನೆ ಆ ಗಾಡಿಗಳನ್ನ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವಂತೆ ಸಹಕರಿಸಿ ಬೇಗನೆ ಸ್ಪರ್ಧೆಯನ್ನ ಪ್ರಾರಂಭಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ. ಗುಂಡು ಮಂಗಾವತಿ, ಅಪನ್ ಘೋಡಾಗಾಡಿ ಶರ್ಯತಿಲ ಸುರುವಾತ್ ಕರಾಯ್ಚಿ ಆಯ್ ಕರ್ನಾಟಕ ಮರ್ಯಾದಿತ್ ಘೋಡಾಗಾಡಿ ಶರ್ಯತಿಲ ಅಪನ್ ಸುರುವಾತ್ ಕರಾಯ್ಚಿ ಆಯ್ ಗುಂಡು ಮಂಗಾವತಿ ವ ಪಂಚ ಕಮೇಟಿ. ಯಾ ಠಿಕಾಣಿ ಮೈದಾನಾಚ್ಯಾ ಬ್ಯಾರಿಕೇಡ್ಚ್ಯಾ ಆತ್ಮದೇ ಜೆ ಬೈಲ ಪ್ರೇಮಿ ಆಯ್ತ್ ತ್ಯಾನ ವಿನಂತಿ ಆಯ್ ಅಪನ್ ಬ್ಯಾರಿಕೇಡ್ಚ್ಯಾ ಬಾಹೇರ್ ಥಾಂಬಾಯ್ಚ ಆಯ್ ಸಹಕಾರ್ಯ ಕರಾಯ್ಚ ಆಯ್. ಕುಶಲ್ ನೇತೃತ್ವಾಚಿ ಪಾಲ್ಕಿ ಸಮರ್ಥಪಣೆ ಪೇಲ್ನಾರೆ ಕುಶಲ ನೇತೃತ್ವಾಚಿ ಪಾಲ್ಕಿ ಸಮರ್ಥಪಣೆ ಪೇಲ್ನಾರೆ ದಾತೃತ್ವಾಚ್ಯಾ ಮಂದಿರಾತಿಲ್ ಕಳಸಾಭರ್ ವಿರಾಜ್ಯಮಾನ ಅಸ್ನಾರ ನೇತೃತ್ವ ಲೋಕಪ್ರಿಯ ಖಾಸದಾರ್ ಸನ್ಮಾನನೀಯ ಅಣ್ಣಾ ಸಾಹೇಬ್ ಜೊಲ್ಲೆ. ಜರ ವಿನಂತಿ ಆಯ್ ಸಮೋರ್ಜೆ ಥಾಂಬಲೇಲ ನಾಗರಿಕಾನ ವಿನಂತಿ ಆಯ್ ಬೈಲಪ್ರೇಮಿನ ವಿನಂತಿ ಆಯ್ ಅಪನ್ ಬ್ಯಾರಿಕೇಡ್ಚ್ಯಾ ಬಾಹೇರ್ ಥಾಂಬಾಯ್ಚ ಆಯ್ ಬ್ಯಾರಿಕೇಡ್ಚ್ಯಾ ಬಾಹೇರ್ ಥಾಂಬಾಯ್ಚ ಆಯ್ ಮೈದಾನಾಲ ಯಾ ಠಿಕಾಣಿ ಲಗೇಚ ಸುರುವಾತ್ ಹೋತೆ ಆಯ್. ದಯವಿಟ್ಟು ಆ ಬ್ಯಾರಿಗೇಟ್ ಹತ್ರ ಇರತಕ್ಕಂತಹ ಆತ್ಮೀಯ ಬ್ಯಾರಿಗೇಟ್ ಗಳನ್ನ ಬಿಟ್ಕೊಂಡು ನಿಲ್ಬೇಕು. ಈಗ ಸ್ಪರ್ಧೆಯನ್ನ ಪ್ರಾರಂಭಿಸ್ತಾ ಇದ್ದೀವಿ, ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ. ಗುಂಡು ಅಣ್ಣ ಸಮೋರ್ಜಿ ರೋಡ್ ವರ್ ಥಾಂಬಲೇಲ ನಾಗರಿಕಾನ ವಿನಂತಿ ಅಪ್ಪನ್ ಆಪ್ಲಿ ಬೈಠಕ್ ವ್ಯವಸ್ಥಾ ಯಾ ಠಿಕಾಣಿ ಕೆಲಿಲ್ಲ ತ್ಯಾ ಠಿಕಾಣಿ ಸ್ಥಾನಪಣ್ಣ ಬಯಸ ರೋಡ್ ವರ್ ಪಾರ್ಕಿಂಗ್ ಕರು ನಕಾ, ರೋಡ್ ತ್ಯಾ ಠಿಕಾಣಿ ಕ್ಲಿಯರ್ ಕರಾಯ್ಚಾ, ತ್ಯಾ ಠಿಕಾಣಿಹೂನಚ ಆಪ್ಲ್ಯಾ ಬೈಲ ಜೋರ್ಯಾ ಜಾಣಾರ ಆಯ್ತ್. ರೋಡ್ ವರ್ತಿ ಅಪ್ಪನ್ ಪಾರ್ಕಿಂಗ್ ಕರಾಯ್ಚ ನೈ, ಆಪ್ಲ್ಯಾ ಮೋಟರ್ ಸೈಕಲ್ ಪಾರ್ಕಿಂಗ್ ಚಿ ವ್ಯವಸ್ಥಾ ತ್ಯಾ ಠಿಕಾಣಿ ಕೆಲಿಲ್ಲ ತ್ಯಾ ಠಿಕಾಣಿಚ ಅಪ್ಪನ್ ಮೋಟರ್ ಸೈಕಲ್ ವಾಹನ ಪಾರ್ಕಿಂಗ್ ಕರಾಯ್ಚ. ಸಾಮಾಜಿಕ ಬೀರೇಶ್ವರ್ ಸ್ಟಾಫ್ ಯಾರ್ಯಾರು ನಿಂತಿದಿರಲ್ಲ ರೋಡ್ ಬ್ಲಾಕ್ ಮಾಡಿದಿರಿ, ಸ್ವಲ್ಪ ಸೈಡ್ ಆಗ್ಬಿಡ್ರಿ ಅಣ್ಣ. ಅಣ್ಣ ಒಳಗ್ ಬರ್ತಾರೆ ಜನ ಅಲ್ಲಿ. ಸಾಮಾಜಿಕ ಕಾರ್ಯಾಚಾ ವಸಾನಿ ವಾರ್ಸಾ ಗೆವನ್ ಸಮಾಜಭಿಮುಖ ಕಾರ್ಯ ಕರ್ನಾರ ವಿಕಾಸ ರತ್ನ ವಿಕಾಸ ಪ್ರಿಯ ವಿಕಸನಶೀಲ ನೇತೃತ್ವ ಯಾ ಭಾಗಾಚೆ ಭಾಗ್ಯವಿದಾತೆ ಖರ್ಯಾ ಅರ್ಥನೆ ಜನ್ನಿ ಶೇತಕರ್ಯಾಂಚ್ಯಾ ನಾಯಕಾಸಾಠಿ ಲಡಾ ಉಭಾ ಕೆಲಾ ತೋ ಲಡಾ ದೇಖಿಲ್ ಯಶಸ್ವಿ ಕರುನ್ ಶೇತಕರ್ಯಾಂನ ಸುಜಲಾಮ್ ಸುಫಲಾಮ್ ಕರ್ನ್ಯಾಚ ಕಾರ್ಯ ಘಡವಲ ತೆ ಶೇತಕರಿ ಹಿತ ಜನ ನಾಯಕ ಲೋಕಪ್ರಿಯ ಖಾಸದಾರ್ ಅಣ್ಣಾ ಸಾಹೇಬ್ ಜೊಲ್ಲೆ ಯಾಂಚ್ಯಾ ಮಾರ್ಗದರ್ಶನಾತೂನ್ ಕಾರ್ಯಕರ್ತೃತ್ವಾತೂನ್ ವಿಚಾರಧಾರೆತೂನ್ ಯಾ ಬೈಲಗಾಡಿ ಶರ್ಯತಿಚ ಆಯೋಜನ ಕರ್ನ್ಯಾತ್ ಆಲೇಲ ಆಲೇಲ ಸರ್ವಚ ಬೈಲ ಪ್ರೇಮಿಂಚ ಮಾನ್ಯವರಾಂಚ ಭಾರತೀಯ ಜನತಾ ಪಾರ್ಟಿತೂನ್ ಆಲೇಲ ವಿವಿಧ ಪದಾಧಿಕಾರ್ಯಾಂಚ ಹಾರ್ದಿಕ್ ಸ್ವಾಗತ್ ಬೋಲಾ.
ಇಂತಹ ವಿಶೇಷವಾಗಿ ರಾಜ್ಯದ ಅತಿ ದೊಡ್ಡ ಸರತನ್ನ ಆಯೋಜನೆ ಮಾಡುವಲ್ಲಿ ನಮ್ಮೊಟ್ಟಿಗೆ ಪಾಲ್ಗೊಂಡಿರುವಂತಹ ಜೊಲ್ಲೆ ಗ್ರೂಪ್ದ ಎಲ್ಲ ಪರಿವಾರದ ಸದಸ್ಯರಿಗೆ ನಾವೊಂದ್ಸಾರಿ ಜೋರು ಚಪ್ಪಾಳೆ ತಟ್ಟಿ ಅವರನ್ನ ಅಭಿನಂದಿಸಿ ಗೌರವಿಸ್ತಾ ಇದೀಗ ನಮ್ಮೊಟ್ಟಿಗೆ ಪಾಲ್ಗೊಂಡಿರುವಂತಹ ನಿಪಾಣಿ ಭಾಗದ ಜನಪ್ರಿಯ ಶಾಸಕರು ಘನ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರೂ ಆಗಿರುವಂತಹ ವಿಶೇಷ ಒಲಿಂಪಿಕ್ ಭಾರತ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾಗಿರುವಂತಹ ಮಾತೋಶ್ರೀ ಶಶಿಕಲಾ ತಾಯಿ ಜೊಲ್ಲೆರವರು ಈ ಸಮಾರಂಭದ ಕುರಿತಾಗಿ ಎರಡು ಮಾತುಗಳನ್ನು ಹಂಚಿಕೊಳ್ಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ವಿ. ಬೋಲೋ ಭಾರತ್ ಮಾತಾ ಕಿ ಜೈ. ಎಲ್ಲಾರು ಜೈಕಾರ ಹಾಕ್ಬೇಕು ನೋಡಿ, ಇಷ್ಟ ಜನ ಇದ್ದೀರಿ, ಎಲ್ಲಾರು ಕೂಡಿ ಹಾಕಿದ್ರ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಇವತ್ತಿನ ಸಂಸದರ ಸಾಂಸ್ಕೃತಿಕ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದಲ್ಲಿ ಎತ್ತಿನ ಗಾಡಿ ಶರ್ಯತಿ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಅಪ್ಪಾಜಿಯವರ ಅಡಿದವರುಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಭಾಗದ ಜೊಲ್ಲೆ ಗ್ರೂಪ್ನ ಸಂಸ್ಥಾಪಕರು, ಈ ಭಾಗದ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಂಸದರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅಣ್ಣ ಸಾಹೇಬ್ ಜೊಲ್ಲೆ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಜ್ಯೋತಿ ಪ್ರಸಾದ್ ಜೊಲ್ಲೆ ಅವರೇ, ಅದೇ ರೀತಿ ನಮ್ಮ ಹಲಸಿದ್ನಾಥ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ರಾದಂಥ ಎಂ ಪಿ ಅಣ್ಣ ಪಾಟೀಲ್ ಅವರೇ, ವೈಸ್ ಚೇರ್ಮನ್ರಾದಂಥ ಪವನ್ ಅಣ್ಣ ಪಾಟೀಲ್ ಅವರೇ, ಅದೇ ರೀತಿ ಶುಗರ್ ಫೆಡರೇಷನ್ನ ಅಧ್ಯಕ್ಷರಾದಂಥ ವಿಶ್ವನಾಥ್ ಅಣ್ಣ ಕಮತೆ ಅವರೇ, ಎಂ ಕನ್ ಮರ್ಡಿಯ ಯುವ ಧುರೀಣರಾದಂಥ ರವಿ ಅಣ್ಣ ಹಂಜಿ ಅವರೇ, ಅದೇ ರೀತಿ ಹಲಸಿದ್ನಾಥ್ ಸಕ್ಕರೆ ಕಾರ್ಖಾನೆಯ ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯ ಸಹೋದರರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಪ್ರತಿಷ್ಠಿತ ಮುಖಂಡರೇ, ಮತ್ತು ಬಸವ ಪ್ರಸಾದ್ ಜೊಲ್ಲೆ ಅವರೇ, ಇಲ್ಲಿ ಆಗಮಿಸಿದಂಥ ಯಾವತ್ತೂ ಕೂಡ ನನ್ನ ಅಣ್ಣ ತಮ್ಮಂದರೇ, ಪತ್ರಕರ್ತ ಸಹೋದರರೇ, ಮಾಧ್ಯಮದ ಸಹೋದರರೇ, ತಮ್ಗೆಲ್ರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ಸಂಸದರ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕ್ರೀಡಾ ಮಹೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಕಳೆದ 3 ತಿಂಗಳಿಂದ ಅಣ್ಣಾ ಸಾಹೇಬ್ ಜೊಲ್ಲೆಜಿ ಅವರು ತಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಯುವಕರಿಗೆ ಯುವತಿಯರಿಗೆ ಅನೇಕ ವಿದ್ಯಾರ್ಥಿ ಪ್ರತಿಭೆಗಳಿಗೆ ಒಂದು ಅವಕಾಶ ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವೆಲ್ಲರೂ ಕೂಡ ಟಿ ವಿನಲ್ಲಿ ನೋಡ್ತೀವಿ, ಹ್ಯಾಸ್ ಟ್ಯಾಲೆಂಟ್ ನೋಡ್ತೀವಿ, ಸರಿಗಮಪ ನೋಡ್ತೀವಿ, ಅನೇಕ ಸ್ಪರ್ಧೆಗಳನ್ನು ನೋಡ್ತೀವಿ, ಗಾಯನ ಸ್ಪರ್ಧೆಗಳನ್ನು ನೋಡ್ತೀವಿ, ಆದರೆ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಯುವತಿಯರಿಗೆ, ರೈತರಿಗೆ, ಮಹಿಳೆಯರಿಗೆ ಒಂದು ಅವಕಾಶ ಇಂಥದ್ದು ಕೊಡಬೇಕು ಅಂಥೇಳಿ ಹ್ಯಾಸ್ ಟ್ಯಾಲೆಂಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ನಿಜವಾಗ್ಲೂ ಕೂಡ ನಾನು ಆ ಕಾರ್ಯಕ್ರಮದಲ್ಲಿ ಕೆಲವೊಂದು ಕಡೆ ಭಾಗಿಯಾಗಿದ್ದೆ. ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಇಷ್ಟು ಅದ್ಭುತವಾದಂಥ ಪ್ರತಿಭೆಗಳಿದ್ದಾವೆ ಅನ್ನೋದಕ್ಕೆ ಆ ಕಾರ್ಯಕ್ರಮ ಒಂದು ನಮಗೆ ಆದರ್ಶ ಆಯಿತು. ನಿಜವಾಗ್ಲೂ ನಾವು ಅನ್ಕೊಂಡ್ವಿ ಪ್ರತಿ ವರ್ಷ ಇಂಥ ಕಾರ್ಯಕ್ರಮಗಳನ್ನು ಇಟ್ಕೊಂಡ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಅನೇಕ ಪ್ರತಿಭೆಗಳಿಗೆ ಒಂದು ಮುಖ್ಯ ವಾಹಿನಿಗೆ ತಂದಂಥ ಒಂದು ಸೇವಾ ಮನೋಭಾವ ನಮ್ಮ ಕಡೆಯಿಂದ ಆಗ್ಬೋದು ಅಂಥೇಳಿ ನಮಗೆ ಈ ವರ್ಷ ಅನ್ನಿಸ್ತು. ಹಾಗಾಗಿ ಆ ಎಲ್ಲ ಟ್ಯಾಲೆಂಟ್ ಎಂಬಲ್ಲ ಪ್ರತಿಭೆಗಳಿಗೆ ಕೂಡ ನಾನು ಬಹಳಷ್ಟು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದರ ನಂತರ ಕ್ರೀಡಾ ಮಹೋತ್ಸವದಲ್ಲಿ ನಾವು ಕಬಡ್ಡಿ ಕಾರ್ಯಕ್ರಮವನ್ನು ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ನಾವು ತಗೊಂಡಿದ್ದೀವಿ. ಯಾಕಂದರೆ ಜೊಲ್ಲೆ ಗ್ರೂಪ್ ಸುಮಾರು 1991 ಪ್ರಾರಂಭವಾದಂಥ ಈ ಜೊಲ್ಲೆ ಗ್ರೂಪ್, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು 1991 ಒಂದು ಸಸಿಯನ್ನು ಬೀರೇಶ್ವರನ ಹೆಸರಿನ ಮೇಲೆ ಒಂದು ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರಾರಂಭ ಮಾಡಿದರು. ಅಂದಿನಿಂದ ಇಂದಿನವರೆಗೂ 33-34 ವರ್ಷ ಆದಾಗ ನಾವು ಅನೇಕ ಜೊಲ್ಲೆ ಗ್ರೂಪ್ ಮಾಧ್ಯಮದಿಂದ ಈ ಭಾಗದಲ್ಲಿ ಶೈಕ್ಷಣಿಕವಾಗಿ, ಕ್ರೀಡೆಗಾಗಿ, ಆರೋಗ್ಯಕ್ಕಾಗಿ, ಪ್ರತಿಭಾನ್ವಿತ ವ್ಯಕ್ತಿಗಳಿಗಾಗಿ ಮತ್ತು ಅನೇಕ ಒಂದು ಕ್ಷೇತ್ರಗಳಲ್ಲಿ ಜೊಲ್ಲೆ ಗ್ರೂಪ್ನಿಂದ ಅನೇಕ ಸೇವೆಯನ್ನು ನಾವು ಮಾಡ್ತಾ ಬಂದಿದ್ವಿ. ಸುಮಾರು 15 ವರ್ಷಗಳ ಹಿಂದೆನೆ ನಾವು ಜೊಲ್ಲೆ ಗ್ರೂಪ್ನಿಂದ ಎಕ್ಸಂಬಾದಲ್ಲಿ ನ್ಯಾಷನಲ್ ಲೆವೆಲ್ ಕಬಡ್ಡಿಗಳನ್ನು, ನ್ಯಾಷನಲ್ ಲೆವೆಲ್ ಕುಂಟಾಟ ಸ್ಪರ್ಧೆಗಳನ್ನು ನಾವು ಇಡ್ತಾ ಇದ್ವಿ. ಆದರೆ ಇವತ್ತು ನಮಗೆ ಅನಿಸಿರೋ ಪ್ರಕಾರ ನ್ಯಾಷನಲ್ ಲೆವೆಲ್ ಮಾಡೋದ್ರ ಜೊತೆಗೆ ನಮ್ಮ ಭಾಗದ ಯುವಕರಿಗೆ ನಮ್ಮ ಮಣ್ಣಿನ ಆಟ, ನಮ್ಮ ದೇಶೀಯ ಆಟವಾದಂಥ ಕಬಡ್ಡಿಗೆ ಪ್ರೋತ್ಸಾಹ ಕೊಡಬೇಕು ಅಂಥೇಳಿ ನಾವು ಸಂಸದರ ಕ್ರೀಡಾ ಒಂದು ಮಹೋತ್ಸವದಲ್ಲಿ ಅದನ್ನು ಹಮ್ಮಿಕೊಂಡಾಗ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಯುವಕರ ಜೊತೆಗೆ ಯುವತಿಯರು ಕೂಡ
ಬಹಳ ಅದ್ಭುತವಾಗಿ ಮ್ಯಾಟ್ ಮೇಲೆ ಕಬಡ್ಡಿಯನ್ನ ಆಡಿದನ್ನ ನೋಡಿದಾಗ ನಿಜವಾಗ್ಲೂ ಇಂಥ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡೋದು ಇವತ್ತು ನಮ್ಮ ಕರ್ತವ್ಯ ಅಂತ ಹೇಳಿ ನನಗೂ ಕೂಡ ಅವತ್ತು ಅನ್ನಿಸ್ತು. ಅನೇಕ ವರ್ಷಗಳಿಂದ ಆಧ್ಯಾತ್ಮಿಕವಾಗಿ ಕೂಡ ನಾವು ಅನೇಕ ಜೊಲ್ಲೆ ಗ್ರೂಪ್ನಿಂದ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ನಮ್ಮ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಗುರುಗಳ ಆಶೀರ್ವಾದ ಇರಬೇಕು ಅಂಥೇಳಿ ಗುರಿಯನ್ನು ಇಟ್ಕೊಂಡು ಪ್ರತಿ ಕಾರ್ಯಕ್ರಮದಲ್ಲೂ ಪೂಜ್ಯರನ್ನು ಕರೆದು ಅವರ ಸಮ್ಮುಖದಲ್ಲಿ ನಾವು ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಆಧ್ಯಾತ್ಮಿಕದಲ್ಲೂ ಕೂಡ 120 ಹಳ್ಳಿಗಳಿಗೆ ಕನೇರಿಯ ಜಗದ್ಗುರುಗಳು ಮತ್ತು ನಮ್ಮ ಎಕ್ಸಂಬಾದ ಲಿಂಗೈಕ್ಯ ಪರಮ ಪೂಜ್ಯ ಸಂಗಮದೇವ್ ಅಪ್ಪಾಜಿ ಅವರ ನೇತೃತ್ವದಲ್ಲಿ 121 ಹಳ್ಳಿಗಳಿಗೆ ಪಾದಯಾತ್ರೆಗಳನ್ನು ಮಾಡಿ ಅಲ್ಲಿ ಜನರಿಗೆ ಒಂದು ಆಧ್ಯಾತ್ಮಿಕವಾದಂಥ ತಿಳುವಳಿಕೆಯನ್ನು ಕೊಡುವಂಥ ಕಾರ್ಯ ಮತ್ತು ನಮ್ಮ ದೇಶೀಯ ಸಂಗೀತ ಜಾನಪದದ ಜೊತೆಗೆ ಅನೇಕ ರೂಪಕಗಳನ್ನು ಮಾಡೋದ್ರ ಜೊತೆಗೆ ಜನರಲ್ಲಿ ಒಂದು ಆಧ್ಯಾತ್ಮಿಕ ಭಾವ ಮೂಡಿಸುವಂಥ ಕಾರ್ಯ ಅದನ್ನು ಕೂಡ ನಮ್ಮ ಜೊಲ್ಲೆ ಗ್ರೂಪ್ನಿಂದ ನಾವು ಮಾಡಿದ್ದೀವಿ. ಹಾಗಾಗಿ ಇವತ್ತು ರೈತರು ನಮ್ಮ ಬೆನ್ನೆಲುಬು, ನಮ್ಮ ದೇಶದ ಆಧಾರ ಸ್ತಂಭ ರೈತ ಅಂತ ಹೇಳ್ತೀವಿ. ಅದಕ್ಕಾಗಿ ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ, ನಮ್ಮ ಸ್ವತಂತ್ರ ಭಾರತದ 77 ಇತಿಹಾಸದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ನಂತರ ರೈತರಿಗೋಸ್ಕರ ನಿಜವಾದ ಯಾವ್ದಾದ್ರು ಸೇವೆ ಮಾಡತಕ್ಕಂತ ಒಬ್ಬ ಪ್ರಧಾನ ಮಂತ್ರಿಗಳು ನಮಗ್ ಸಿಕ್ಕಿದ್ದಾರೆ ಅಂತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ. ನಮ್ಮ ಭಾರತ ಮಾತೆಯ ಸುಪುತ್ರರಾದಂತ ಒಬ್ಬ ಚಹಾ ಮಾಡತಕ್ಕಂತ ವ್ಯಕ್ತಿ ಇವತ್ತು ನಮ್ಮ ದೇಶದ ಚುಕ್ಕಾನಿಯನ್ನ ಹಿಡಿದು ಭಾರತದ ಪ್ರಧಾನ ಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರನ್ನ ನಾವು ಎಷ್ಟು ಅಭಿನಂದನೆ ಮಾಡಿದ್ರು ಕೂಡ ಕಡಿಮೆನೆ ಇದೆ. ಹಾಗಾಗಿ ಅಂಥ ರೈತರಿಗೋಸ್ಕರ ಇದು ಒಂದು ಒಳ್ಳೆ ಶರ್ಯತಿ ಕಾರ್ಯಕ್ರಮ. ಘೋಡಾ ಗಾಡಿ ಇರ್ಬೋದು, ಕುದುರೆ ಗಾಡಿ ಮತ್ತು ಎತ್ತಿನ ಗಾಡಿ, ಹೀಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ನೇತೃತ್ವದಲ್ಲಿ ಇವತ್ತು ಗಾಡಿ ಶರ್ಯತಿಗಳು ನಡೀತಾ ಇದ್ದಾವೆ. ಜೊಲ್ಲೆ ಗ್ರೂಪ್ನಿಂದ ಮೊದಲನೇ ಬಹುಮಾನ ಆಗಿ 11 ಲಕ್ಷ ರೂಪಾಯಿಯ ಒಂದು ಬಹುಮಾನವನ್ನ ಈ ರೈತರಿಗೋಸ್ಕರ, ಇಂಥ ಒಂದು ಕ್ರೀಡಾ ಪ್ರೇಮಿಗಳಿಗೋಸ್ಕರ ಇವತ್ತು ಜೊಲ್ಲೆ ಗ್ರೂಪ್ನಿಂದ ಸಂಸದರು ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಕೂಡ ನಾವು ಪ್ರಧಾನ ಮಂತ್ರಿ ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಯೂನಿಟ್ ನಲ್ಲಿ ಸುಮಾರು 200 ರೈತ ಹೆಣ್ಣು ಮಕ್ಕಳಿಗೆ ಉದ್ಯೋಗವನ್ನ ಮನೆಯಲ್ಲಿ ಅವರು ಫ್ಯಾಕ್ಟರಿಯನ್ನ ರೆಡಿ ಮಾಡಿ ಮನೆಯಲ್ಲಿಯೇ ಅವರು ಉದ್ಯೋಗಗಳನ್ನ ಮಾಡುವಂತ ಒಂದು ಕಾರ್ಯ ಕೂಡ ಇವತ್ತು ಸಂಸದರ ಒಂದು ನೇತೃತ್ವದಲ್ಲಿ ನಾವು ಹೆಣ್ಮಕ್ಕಳಿಗೆ ಮಾಡಿದೀವಿ. ಸುಮಾರು 3 ಕೋಟಿ ರೂಪಾಯಿವರೆಗೆ 50% ಸಬ್ಸಿಡಿನಲ್ಲಿ ಇಂಥ ರೈತ ಮಹಿಳೆಯರಿಗೆ ರೊಟ್ಟಿ ಮಷಿನ್ ಇರ್ಬೋದು, ಬಿಸ್ಕಿಟ್ ಮಷಿನ್ ಇರ್ಬೋದು, ಫರ್ಸಾನ ಮಷಿನ್ ಇರ್ಬೋದು, ವೆಫರ್ಸ್ ಮಾಡೋ ಮಷಿನ್ ಇರ್ಬೋದು, ಅದ್ರ ಜೊತೆಗೆ ಖಾರ ಕುಟ್ಟುವಂಥದ್ದಿರ್ಬೋದು, ಶಾವಂಗಿ ಮಾಡುವಂಥದ್ದಿರ್ಬೋದು, ಇದೆಲ್ಲನೂ ಕೂಡ ಸಂಸದರ ಒಂದು ನೇತೃತ್ವದಲ್ಲಿ ಪ್ರಧಾನಿಗಳ ಆಶೀರ್ವಾದದಿಂದ ನಾವು ಇವತ್ತು ಆ ಕೆಲಸವನ್ನ ಈ ಒಂದು ಲೋಕಸಭಾದಲ್ಲಿ ನಾವು ಮಾಡಿದ್ದೀವಿ. ಅದಕ್ಕೆ ಮಾರ್ಕೆಟಿಂಗ್ ಮಾರಾಟ ಮುಖ್ಯ. ಹಾಗಾಗಿ ಮಾರಾಟ ಕೂಡ ಒಬ್ಬ ಸಂಸದರಾಗಿ ನಾನೊಬ್ಬ ಶಾಸಕಿಯಾಗಿ ಜೊಲ್ಲೆ ಗ್ರೂಪ್ನಿಂದ ಆ ಮಹಿಳೆಯರು ತಯಾರು ಮಾಡಿದಂತ ವಸ್ತುಗಳ ಮಾರಾಟಕ್ಕೋಸ್ಕರ ನಮ್ಮ ಜ್ಯೋತಿ ಬಜಾರ್ನಲ್ಲಿ ಸುಮಾರು 15 ಶಾಖೆಗಳಲ್ಲಿ ಆ ಮಹಿಳೆಯರು ತಯಾರು ಮಾಡಿದಂತ ವಸ್ತುಗಳನ್ನ ಮಾರಾಟ ಮಾಡೋ ಅಂಥದ್ದು, 2 ವಾಹನಗಳನ್ನ ತಗೊಂಡು ಪ್ರತಿಯೊಂದು ಸಂತೆಯಲ್ಲಿ ಆ ಮಹಿಳೆಯರು ಮಾಡಿರ್ತಕ್ಕಂತ ವಸ್ತುಗಳನ್ನ ಮಾರಾಟ ಮಾಡಿಕೊಡೋ ಅಂಥದ್ದು, ಮತ್ತು ವಿಶೇಷವಾಗಿ ನನ್ನ ನಿಪ್ಪಾಣಿ ಕ್ಷೇತ್ರದಲ್ಲಿ ಒಂದು FPO ಮಹಿಳಾ ಕೃಷಿ ಪ್ರಿಯ FPO ಅನ್ನ ಮಾಡಿ ಆ FPOಗೆ ನಮ್ಮ ಭಾಗದ ಮಹಿಳೆಯರು ತಯಾರು ಮಾಡಿದಂತ ವಸ್ತುಗಳು ಪರದೇಶಕ್ಕೆ ಮಾರಾಟ ಆಗ್ಬೇಕು ಅಂತ ಹೇಳಿ ಎಕ್ಸ್ಪೋರ್ಟ್ ಇಂಪೋರ್ಟ್ ನಾವು ಲೈಸೆನ್ಸ್ ಅನ್ನ ತಗೊಂಡಿದೀವಿ. ಈ ಒಂದು ಲೋಕಸಭೆ ಚುನಾವಣೆ ನಂತರ ನಮ್ಮ ಭಾಗದಲ್ಲಿ ತಯಾರಾದಂತ ವಸ್ತುಗಳು ಹೊರದೇಶಕ್ಕೆ ಮಾರಾಟ ಮಾಡೋದಕ್ಕೂ ಕೂಡ ನಾವು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಜೊಲ್ಲೆ ಗ್ರೂಪ್ ಅದರ ಜೊತೆಗೆ ನಿಮ್ಮ ಭಾಗದ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೋದಿಜಿ ಅವರ ನೇತೃತ್ವದಲ್ಲಿ ಒಂದು ನಿಮ್ಮೆಲ್ಲರ ಪರವಾಗಿ ಕೈ ಎತ್ತುವಂತಹ ಒಂದು ಅವಕಾಶವನ್ನ ಅಣ್ಣ ಸಾಹೇಬ್ ಜೊಲ್ಲೆಜಿ ಅವರಿಗೆ ನೀವು ಮಾಡಿಕೊಟ್ಟಿದ್ರಿ. ಹಾಗಾಗಿ ನಾವು ನಿಮಗೆ ತುಂಬು ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ಇನ್ನೊಂದು ಬಾರಿ ನಮ್ಮ ಪ್ರಧಾನಿಗಳು ಮತ್ತೆ ನಮ್ಮ ಭಾರತ ದೇಶದ ಚುಕ್ಕಾನಿಯನ್ನ ಹಿಡಿಬೇಕು, ಮತ್ತೆ ಲೋಕಸಭೆ ಚುನಾವಣೆಗಳಲ್ಲಿ ತಾವುಗಳು ಅಣ್ಣ ಸಾಹೇಬ್ರಿಗೆ ಆಶೀರ್ವಾದ ಮಾಡಬೇಕು, ಮೋದಿಜಿ ಅವರ ಒಂದು ಕೈಯನ್ನ ಬಲಪಡಿಸ್ಬೇಕು ಅಂತ ಹೇಳಿ ನಾನು ನಿಮ್ಮೆಲ್ರಿಗೂ ಕೂಡ ಒಂದು ಹೃದಯ ಮನಪೂರ್ವಕವಾಗಿ ವಿನಂತಿಗಳನ್ನ ಮಾಡ್ತಾ ಇವತ್ತು ಇಂಥ ಶರ್ಯತಿಗಳು ಬಹಳ ಚೆನ್ನಾಗಿ ತಾವೆಲ್ಲರೂ ಸಹಕಾರ ಮಾಡಿದ್ದೀರಿ, ಶರ್ಯತಿಗಳು ನಡೀತವೆ, ಮುಗಿದ ಮೇಲೂ ಕೂಡ ತಾವೆಲ್ಲರೂ ಶಾಂತ ರೀತಿಯಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗುವಂತ
ವ್ಯವಸ್ಥೆ ಆಗಬೇಕು. ಯಾರು ಕೂಡ ಗದ್ದಲ ಮಾಡಬೇಡ್ರಿ, ಆರಾಮಾಗಿ ತಾವೆಲ್ಲರೂ ತಮ್ಮ ಮನೆಗಳನ್ನು ಸೇರಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಮತ್ತೊಮ್ಮೆ ನೀವೆಲ್ಲರೂ ಈ ಷರತ್ತಿಗೆ ಸಹಕಾರ ಮಾಡಿದ್ದಕ್ಕಾಗಿ ನಿಮ್ಗೆಲ್ರಿಗೂ ಹೃದಯ ತುಂಬಿದ ಅಭಿನಂದನೆಗಳನ್ನ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕೀ. ಇಲ್ಲಿವರೆಗೆ ಈ ಸಮಾರಂಭದ ಕುರಿತಾಗಿ ನಾಲ್ಕು ಮಾತುಗಳನ್ನು ಹಂಚಿಕೊಳ್ತಾ ನಾವುಗಳೆಲ್ಲರೂ ಸಂಸದರ ಸಾಂಸ್ಕೃತಿಕ ಕ್ರೀಡಾ ಮಹೋತ್ಸವದ ಅಡಿಯಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ವ್ಯಾಪ್ತಿಯ 8 ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದ ವಿವರಣೆಯನ್ನು ನೀಡ್ತಾ ನಮ್ಮೊಟ್ಟಿಗೆ ಸಹಕರಿಸಿರುವಂತಹ ಮಾತೋಶ್ರೀ ಶಶಿಕಲಾ ತಾಯಿ ಜೊಲ್ಲೆರವರಿಗೆ ತುಂಬ ಹೃದಯದ ವಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇನ್ನು ಮುಂದೆ ನಮ್ಮೊಟ್ಟಿಗೆ ಎರಡು ಮಾತುಗಳನ್ನು ಹಂಚಿಕೊಳ್ತಾ ಇದ್ದಾರೆ ಹಲಸಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಪವನಣ್ಣ ಪಾಟೀಲ್ ರವರು. ಸನ್ಮಾನ್ಯ ಆದರಣೀಯ ವ್ಯಾಸಪೀಠ ಆಚಾರ್ಯ ಸಂಪೂರ್ಣ ಕರ್ನಾಟಕ ಸಂಪೂರ್ಣ ಭಾರತ ದೇಶ ಮಧ್ಯೆ ಜಿ ಮೋಟಿ ಬೈಲ್ಗಾಡಿ ವ ಘೋಡಾ ಗಾಡಿ ಶರತ್ आज एक्संबा गावामध्ये झोले उद्योग समाजच्या नेतृत्वाखाली आयोजित करण्यात आले. त्या आयोजितसाठी सन्माननीय परमपूज्य स्वामीजी, त्याच पद्धतीनं चिकोडी लोकसभेचे सन्माननीय खासदार, लोकप्रिय व जनप्रिय खासदार, सदैवच प्रतिकूल परिस्थितीचं अनुकूल परिस्थितीमध्ये रूपांतर करत अत्यंत धीरानं सर्वांच्या पाठीशी धारवड म्हणून राहणारे तुमचे आमचे सर्वांचे लाडके नेते खासदार अण्णासाहेबांना, त्याच पद्धतीनं निपाणी मतदारसंघाच्या महिला आमदार, कर्नाटक सरकारच्या लोकप्रिय व जनप्रिय कॅबिनेट मंत्री, माजी कॅबिनेट मंत्री, ज्यांनी आपल्या विकासातून व आपल्या कार्यातून व आपल्या कर्मातून संपूर्णच कर्नाटक जनतांच्या मनावर अधिराज करणाऱ्या सन्माननीय आमदार झोले वहिनी, त्याच पद्धतीनं झोले उद्योग समाजचे उपाध्यक्ष व युवा नेते बसवांना, त्याच पद्धतीनं मतिमंद शाळेचे सन्माननीय अध्यक्ष ज्योतिप्रसाद झोल्यांना, हलसिद्नाथ सहकारी कारखान्याचे चेअरमन, सर्व संचालक, बिरेश्वर उद्योग समाजचे, झोले उद्योग समाजचे सर्व अध्यक्ष उपाध्यक्ष व संचालक, व ही जी स्पर्धा आयोजित केलेले सर्व कार्यकर्ते व जोडले कुटुंबियावरती मनापासून व प्रामाणिकपणे आदरात प्रेम करणारे सर्व माझे माता बंधू, अत्यंत कृतीशील असं नेतृत्व चिकोडी लोकसभेमध्ये पहिल्यांदाच अण्णासाहेबांच्या निमित्तानं निर्माण झालं. भारतीय जनता पक्षाचे जनप्रिय पंतप्रधान नरेंद्र मोदी यांच्या प्रत्येक योजना या तळागाळापर्यंत शेवटच्या व्यक्तीपर्यंत पोहोचविण्याचं प्रामाणिक प्रयत्न हे अण्णांच्या नेतृत्वातून झालं. त्याच्यासाठी किसान सन्मान योजना असू दे, स्वच्छ भारत असू दे, या भागातील जास्तीत जास्त केंद्रातून रस्ते निर्माण करून त्याची पूर्तता करायचं असू दे, नॅशनल हायवेचं काम असू दे, अत्यंत अनुकूल परिस्थितीनं कर्नाटक व महाराष्ट्राच्या शेतकऱ्यांना उपयोगी पडण्यासारखं रस्ता निर्माण करायचं काम असू दे, सर्वसामान्य माणसांचं स्वाभिमान जोपासण्याचं काम हे दोन्ही नेतृत्वानं केलं म्हटलं तरी वावगं ठरणार नाही. केंद्रातली एकही योजना ह्या दोघांनी आमच्या नेतृत्वानं सोडलं नाही, तिथं स्वतः गेले, त्याचा अभ्यास केला व इथं येऊन त्याचं लोकांना शिबिरामार्फत या योजनेचा लाभ कसा घ्यायचा याची माहिती दिली. ही माहिती देत असताना ते थांबले नाही, त्या लोकांना ट्रेनिंग देणं, उद्योगधंदा देणं, त्यांना कर्ज मंजूर करून देणं, सबसिडी मंजूर करून देणं, तिच्या पलीकडे जाऊन व्यापाराची व्यवस्था देखील केली. सर्वसाधारण राजकीय लोक मूलभूत सुविधा मध्येच केंद्रभूत होत असतात, परंतु ह्या अण्णा वहिनींचं नेतृत्व आम्हाला असं लाभलंय कि ते मूलभूत सुविधा सोडून प्रति सरकार असं एक वेगवेगळ्या योजना निर्माण केल्या, त्या लोकांपर्यंत पोहोचवल्या. त्यांच्या जोडले उद्योग समाजासोबत स्कॉलरशिप असू दे,
त्या शर्ती असू दे मुलांना शिक्षणासाठी स्कॉलरशिप असू दे मुलांना शिक्षणासाठी संकुल निर्मिती असू दे मुलांना आय एस आय ला परीक्षेसाठी ट्रेनिंग देणं असू दे नोकरीसाठी असू दे नोकरी मिळवून द्यायचं असू दे महिला सबलीकरण असू दे स्वच्छता अभियान असू दे चौफेर अशा वेगवेगळ्या भूमिकेतून हे नेतृत्व काम करत गेलं आणि त्याचाच परिणाम हा आमचा चिकोडी लोकसभा क्षेत्र अत्यंत विकासात्मक म्हणून तुम्हाला आम्हाला बघायला मिळालं. त्यामुळं येणाऱ्या काळामध्ये जर ह्या देशाचं जर सुवर्णमय जीवन विकसित भारत व्हायचं झालं तर नरेंद्र मोदी हे देशाचे पंतप्रधान झालेच पाहिजेत आणि होणार ही तिरवात सत्य आहे. आणि त्याचबरोबर चिकोडी लोकसभेतून अण्णासाहेबांना हे खासदार म्हणून निवडून जाणार ही तिरवार सत्य आहे. तुमच्या सर्वांच्या आशीर्वादातून हे सत्य हे नावा स्वरूपाला येणार आहे असं सांगून मी माझं एक 2 मिनिटाचं मनोगत इथं आटोक्यात घेतो. ಈ ಸ್ಪರ್ಧೆಯ ಕುರಿತಾಗಿರುವಂತಹ ತಮ್ಮ ಅಭಿಮಾನದ ಮಾತುಗಳನ್ನು ಹಂಚಿಕೊಂಡಿರುವಂತಹ ಹಲಸಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಪವನಣ್ಣ ಪಾಟೀಲ್ ರವರಿಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇನ್ನು ಮುಂದೆ ಈ ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನ ಆಯೋಜಿಸಿ ಇಡೀ ವಿಧಾನಸಭಾ ಮತಕ್ಷೇತ್ರಗಳಲ್ಲೆಲ್ಲೂ ವಿಶೇಷವಾಗಿರುವಂತಹ ಸ್ಪರ್ಧೆಗಳನ್ನು ಆಯೋಜಿಸಿ ಇದೀಗ ವಿಶೇಷ ಸ್ಪರ್ಧೆ ಕುರಿತಾಗಿರುವಂತಹ ಮಾತುಗಳನ್ನು ಹಂಚಿಕೊಳ್ತಾ ಗಾಡಿ ಶರತ್ತನ ವೇದಿಕೆ ಮೇಲೆ ಆಶೀರ್ವಾದ ದಿವೇಶ ಅನಿತ್ಯ ವೈಶ್ವ ಪೂಜ್ಯ ಶ್ರೀ ಅಭಿನವ್ ಮಂಜುನಾಥ್ ಸ್ವಾಮೀಜಿ ಕ್ಯಾರಿಗೋಡ್ ಮಠ ಹುಕ್ಕೇರಿ ಇವರ ಪಾದಕ್ಕೆ ವಂದಿಸಿ ಶಾಸಕರಾದ ಶಶಿಕಲಾ ಜೊಲ್ಲೆ ಅವರೇ ಹಾಗೂ ಹಾಲ್ ಶುಗರ್ ಅಧ್ಯಕ್ಷರಾದ ಎಂ ಪಿ ಪಾಟೀಲ್ ಅವರೇ ಉಪಾಧ್ಯಕ್ಷರಾದ ಪವನ್ ಪಾಟೀಲ್ ಅವರೇ ವೇದಿಕೆ ಮೇಲೆ ಆಶೀರ್ವಾದ ಇನ್ನೊಳದ ಎಲ್ಲ ಹಿರಿಯರೇ ಅಣ್ಣ ತಮ್ಮದಿರ ಆಗಮಿಸಿದಂಥ ಯಾವತ್ತೂ ಈ ಒಂದು ಶರತ್ ಪ್ರೇಮ ಮಾಡುವಂಥ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಬಂದಂಥ ಎಲ್ಲ ನನ್ನ ಯುವಜನತೆ ಮತ್ತು ರೈತ ಬಾಂಧವರೇ ನಾವೇನು ಭಾಳ ಟೈಮ್ ತಗೋದಿಲ್ಲ ಯಾಕಂದ್ರೆ ಶರತ್ ಯಾವಾಗ ಬಿಡ್ತಾರೋ ಅನ್ನೋ ತಾವು ದಾರಿ ಕೈತೀರಿ. ಎಲ್ಲ ಶರತ್ ಹಸನಿಗೆ ನಾನು ವಿನಂತಿ ಮೊದಲನೇ ಗಾಡಿ ಶರತ್ತನ್ನು ಈಗ ತಕ್ಷಣವಾಗಿ ಬಿಡಬೇಕು. ನಮ್ಮ ಕಾರ್ಯಕ್ರಮ ಹಿಂಗ ಇಲ್ಲಿ ಶರತ್ ಬಿಟ್ಟರೆ ಕೂಡ ನಡೀತದ. ನಾವು ಇಲ್ಲಿ ಕಾರ್ಯಕ್ರಮ ಮಾಡಿದೇವತ್ತು ನೀವೇನು ಏನು ಮಾಡಬಾರ್ದು. ನಿಮ್ಮ ನಿಮ್ಮ ತಯಾರಿಯಲ್ಲಿರ್ರಿ. ನಿಮ್ಮ ತಯಾರಿ ಆದ ತಕ್ಷಣ ನಾವು ಇಲ್ಲಿಂದ ಒಂದು ಜೆಂಡಾವನ್ನು ತೋರಿಸ್ತೀವೋ ಅದ್ರ ಪ್ರಕಾರ ತಾವು ಬಿಡಬಹುದು. ಆದ ಕಾರಣ ಏನೂ ತಡ ಮಾಡ್ದೇನೆ ಯಾಕಂದ್ರೆ ಈಗಾಗಲೇ ಬಿಸಿಲು ಸಾಕಷ್ಟು ಆಗಿದೆ, ಜನರು ಸಾಕಷ್ಟು ಬಿಸಿಲಲ್ಲಿ ನಿಂತಿದ್ದಾರೆ. ಆದ ಕಾರಣ ನೀನು ತಡ ಮಾಡ್ದೇನೆ. ಒಂದೇ ಒಂದು ನನ್ನ ವಿನಂತಿ ಎಲ್ಲರಿಗೆ, ಇವತ್ತು ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಾರ್ಯವ್ಯಾಪ್ತಿ ಹೊಂದಿದ ನಂತರ ಎಲ್ಲ ಮತಕ್ಷೇತ್ರಗಳಿಗೆ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಏನು ಎಕ್ಸಂಬಾದಲ್ಲಿ ನಿಪ್ಪಾಣಿಯಲ್ಲಿ ಮಾಡ್ತಿದ್ದೆವು ಅದನ್ನೆಲ್ಲ ಕೂಡ ಮಾಡಲು ಪ್ರಾರಂಭಿಸಿದೆವು. ಬಹುತೇಕ ಈ ವರ್ಷ ತಡವಾಗಿರ್ಬೋದು ಯಾಕಂದ್ರೆ ಕೋವಿಡ್ ಇರೋದ್ರಿಂದ, 2 ವರ್ಷ ಫ್ಲಡ್ ಇರೋದ್ರಿಂದ ಹೆಚ್ಚಿಗೆ ಏನು ಮಾಡೋಕ್ಕಾಗದೆ ಕೊನೆಯ ಅವಕಾಶದಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಪ್ರತಿ ವರ್ಷ ಕೂಡ ಪ್ರತಿ ಒಂದು ಮತಕ್ಷೇತ್ರದಲ್ಲಿ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳು ಹೆಮ್ಮಿಕೊಳ್ಳುವಂಥ ಕಾರ್ಯಕ್ರಮ ಮಾಡಿದ್ವಿ. ಇದೇ ಪ್ರಕಾರ ತಾವು ಯಾವ ಪ್ರಕಾರ ಸಹಕಾರ ಮಾಡಿದಿರಿ. ಶರತ್ ಮುಗಿಯುವವರೆಗೆ ಯಾರೂ ಬ್ಯಾರಿಕೇಡ್ನ ಬಹಳಷ್ಟು ನುಕ್ಸಾಸ್ ಮಾಡಿ ಬ್ಯಾರಿಕೇಡ್ ಒಳಗೆ ಬರುವಂಥ ಪ್ರಯತ್ನ ಮಾಡಬೇಡ್ರಿ. ಯಾಕಂದ್ರೆ ಒಬ್ಬರಿಬ್ಬರು ಬರೋದ್ರಿಂದ ಉಳಿದ ಎಲ್ಲ ಜನರಿಗೆ ಕೂಡ ನೋಡುವ ಅವಕಾಶವನ್ನು ತಪ್ಪಿಕೊಳ್ತಿರ್ತಾರು. ಮತ್ತು ರಸ್ತೆ ಉದ್ದಕ್ಕೂ ಜನ ಏನು ನಿಂತಿದ್ದಾರು, ಗಾಡಿ ಅಥವಾ ಶರತ್ ಎತ್ತುಗಳು ಬಂದ ನಂತರ ತಾವು ಎಲ್ಲರೂ ಕೊನೆಯ ಕಡೆಗಾಗಿ ತಾವು ಗಾಡಿಗೆ ಜಾಗ ಮಾಡಿ ಕೊಡಬೇಕಂತ ನಾನು ಮತ್ತೊಂದು ವಿನಂತಿ ಮಾಡ್ತೇನೆ. ಮತ್ತು ಈ ಒಂದು ಶರತ್ ನಾನು ನಿನ್ನೆ ಲೋಕಸಭೆ ಮುಗಿಸಿ ನಿನ್ನೆ ರಾತ್ರಿ ಇಲ್ಲಿ ಬರೋದು ಯಾಕಂದ್ರೆ ತಯಾರಿ ಮಾಡಬೇಕಾದ್ರೆ ನಮ್ಮ ಎಕ್ಸಂಬಾ ಶರತ್ ಅಸೋಸಿಯೇಷನ್ದವ್ರು ಇರ್ಬೋದು ಅಥವಾ ಬೆನಾಡಿ ಶರತ್ ಅಸೋಸಿಯೇಷನ್ ಇರ್ಬೋದು ಅಥವಾ ಬರ್ತಕ್ಕಂಥ ನಮ್ಮ ಚಿಕ್ಕೋಡಿ ಲೋಕಸಭೆಯಲ್ಲಿ ಅತ್ನಿ ಇರ್ಬೋದು, ಉಕ್ಕೇರಿ ಇರ್ಬೋದು, ಕುರ್ಚಿ, ರಾಯಬಾಗ್ ಎಲ್ಲದರಲ್ಲಿ ಬಂದಂತ ಎಲ್ಲ ಶರತ್ ಅಸೋಸಿಯೇಷನ್ ಅವರು ನಾನು ವಂದನೆಗಳನ್ನ ಅಭಿನಯಿಸ್ತೇನೆ, ವಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ನಾವು ಇಲ್ಲಾದ್ರೂ ಕೂಡ ಇಷ್ಟೊಂದು ಒಳ್ಳೆ ರೀತಿಯಿಂದ ನಿಯೋಜನೆ ಮಾಡಿದ್ದಾರೆ. ಜನರು ಏನಪ್ಪಾ ಇದು ಜೊಲ್ಲೆಯವರು ಎಲ್ಲ ಮಾಡಿದಾರ ಅಂತ ತಿಳ್ಕೋಬಹುದು, ಆದ್ರೆ ನಾವು ಕಾರ್ಯಕರ್ತರು ಮಾತ್ರ ನಿಮಿತ್ತ ಮಾತ್ರ. ನಾವು ಕೂಡ ನಿಮ್ಮಂತೆ ಇವತ್ತೇ ಇಲ್ಲಿ ಗ್ರೌಂಡ್ ನಲ್ಲಿ ಬರ್ತಾ ಇದ್ದೀವಿ. ಆದ್ರೆ ಅಸೋಸಿಯೇಷನ್ ಅವರು ಇಷ್ಟೊಂದು ಒಳ್ಳೆ ರೀತಿಯಿಂದ ಈ ಒಂದು ಷರತ್ತನ್ನ ಆರ್ಗನೈಸ್ ಮಾಡಿದಾರ. ಆದ ಕಾರಣ 4 ಷರತ್ತುಗಳಾಗ್ತಾವ, ಒಂದು ಕುದುರೆ ಗಾಡಿ ಕರ್ನಾಟಕ ಮತ್ತು ಜನರಲ್, ಅದೇ ಪ್ರಕಾರ ಬೈಲ್ ಗಾಡಿ ಜನರಲ್ ಮತ್ತು ಕರ್ನಾಟಕ. ಈ ಪ್ರಕಾರ 4 ಷರತ್ತುಗಳು ಮುಗಿಯುವ ಪರ್ಯಂತ ತಾವೆಲ್ಲರೂ ಶಾಂತತೆಯಿಂದ ಎಲ್ಲಿ ಇದ್ದಾರೆ ಅಲ್ಲೇ ನಿಂತ್ಕೊಂಡು ಒಳ್ಳೆ ರೀತಿಯಿಂದ ನೋಡ್ಕೊಂಡು ತಮ್ಮ ತಮ್ಮ ಮನೆಗೆ ತೆರಳಬೇಕಂತ ಹೇಳಿ. ಈಗಾಗಲೇ ಸಾಕಷ್ಟು ವಿಷಯಗಳನ್ನು ಹೇಳಬೇಕಾದ್ರೆ ಇವತ್ತು ತಾವು ಶರ್ತಿ ನೋಡಲು ಬಂದದ್ದು ನಾವೇನು ಹೇಳಂಗಿಲ್ಲ, ಬೇರೆ ಬೇರೆ ಸ್ಟೇಜ್ಗಳಿತ್ತು ಅಲ್ಲಿ ಕೂಡ ನಾವು ಹೇಳ್ಬೋದು. ಇವತ್ತು ಸ್ವಾಮೀಜಿಯವರ ಆಶೀರ್ವಚನ ಆಗ್ತದ,
ತದನಂತರ ಎಲ್ಲ ಷರತ್ತುಗಳು ವ್ಯವಸ್ಥಿತವಾಗಿ ನಡೀತಾವು. ತಾವೆಲ್ಲರೂ ಸಮಾಧಾನದಿಂದ ಚಿತ್ತುಕೊಂಡು ನೋಡಬೇಕು ಮತ್ತು ಈ ಸ್ಪರ್ಧೆಯಲ್ಲಿ ಆಯೋಜನೆ ಮಾಡಿದಂತ ಎಲ್ಲ ಷರತ್ ಅಸೋಸಿಯೇಷನ್ ಕೂಡ ಮತ್ತೊಮ್ಮೆ ನಾನು ವಂದಿಸಿ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ. ಇಲ್ಲಿವರೆಗೆ ಈ ಕಾರ್ಯಕ್ರಮದ ಕುರಿತಾಗಿ ನಾಲ್ಕು ಮಾತುಗಳನ್ನು ಹಂಚಿಕೊಳ್ತಾ ಬಂಧುಗಳೇ, ನಾವೆಲ್ಲರೂ ಮಾನ್ಯ ಸಂಸದರು ಹಾಗೂ ಮತ್ತು ಶ್ರೀ ಶಶಿಕಲತಾಯಿ ಜೊಲ್ಲೆರವರು ಹೇಳಿದಂತೆ ಎಂಟು ಕ್ಷೇತ್ರಗಳಲ್ಲಿ ಕೈಗೊಂಡಿರುವಂತಹ ಸ್ಪರ್ಧೆಗಳ ಕುರಿತಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವೆಲ್ಲರೂ ಟ್ಯಾಲೆಂಟ್ ಸ್ಪರ್ಧೆಗಳನ್ನ ಕೈಗೊಂಡಿದ್ದೀವಿ. ಅದರಲ್ಲಿ ಸುಮಾರು 9,000ಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಪಾಲ್ಗೊಂಡ್ರೊಟ್ಟಿನೆ ಆ ಕಾರ್ಯಕ್ರಮವನ್ನು ಸಹ ಯಶಸ್ವಿಗೊಳಿಸಿದ್ದಾರೆ. ಹಾಗೆಯೇ ಎಂಟು ಕ್ಷೇತ್ರಗಳಲ್ಲಿ ಕಬಡ್ಡಿ ಪಂದ್ಯಾವಳಿಗಳಲ್ಲಿ 523 ಪುರುಷ ತಂಡಗಳು 83 ಮಹಿಳಾ ತಂಡಗಳು ಪಾಲ್ಗೊಳ್ಳೋದ್ರೊಟ್ಟಿಗೆ ಒಟ್ಟಾರೆ ಈಗ ಈ ಸಮಾರಂಭದ ಸನ್ನಿಧಾನ ವಹಿಸಿಕೊಂಡಿರುವಂತಹ ಕ್ಯಾರೆಗುಡ್ಡು ಮಠದ ಅಭಿನವ ಮಂಜುನಾಥ್ ಮಹಾಸ್ವಾಮೀಜಿ ಅವರಿಂದ ಸಾನ್ನಿಧ್ಯ ಪರ ಚಿಂತನ ನುಡಿಗಳು. ಹರಿಯು ಪ್ರಾತಃ ಸ್ಮರಣೀಯ ಗುರುದೇವರನ್ನ ಹನುಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಆತ್ಮೀಯರೆ, ಈ ಮೈದಾನದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಸ್ಪರ್ಧಾಳುಗಳಿಗೆ ವೇದಿಕೆ ಮುಂಭಾಗದಲ್ಲಿ ಎದುರುಗಡೆಗೆ ಸ್ಕ್ರೀನ್ ಮೇಲ್ಗಡೆ ಎಲ್ಲ ಈ ರಸ್ತೆಯ ಉದ್ದಕ್ಕೂ ಇರುವಂತಹ ಸ್ಪರ್ಧೆಯನ್ನು ನಾವೆಲ್ಲರೂ ಕಣ್ತುಂಬಿಕೊಳ್ಳುವಂತಹ ದೃಶ್ಯವನ್ನ ಸಿದ್ಧಪಡಿಸಲಾಗಿದೆ. ದಯವಿಟ್ಟು ಅದ ಒಂದು ಎಲ್ಲರೂ ಆ ಒಂದು ಸ್ಟೇಜ್ ಕಡೆ ಮುಂಭಾಗದಲ್ಲಿ ಇರ್ತಕ್ಕಂತಹ ಸ್ಕ್ರೀನ್ ಮೇಲ್ಭಾಗದಲ್ಲಿ ತಾವೆಲ್ಲರೂ ವೀಕ್ಷಿಸಬಹುದು. ಆ ಭವ್ಯವಾಗಿರುವಂತಹ ಶರತ್ತು ಕಾರ್ಯಕ್ರಮ ಮೊದಲನೇ ಹಂತವನ್ನ ಪಾರು ಮಾಡಿ ಎರಡನೇ ಒಂದು ಕಿಲೋಮೀಟರ್ನ ಹಂತದಲ್ಲಿ ಪ್ರವೇಶ ಪಡೀತಾ ಇದ್ದಾವೆ ಆ ಸರ್ತಿ ಗಾಡಿಗಳು. ಡ್ರೋನ್ನ ಟಿಪ್ಪಲಿ ಆಪಲಲ್ಲ ದೃಶ್ಯ ಎಲ್ ಇಡಿ ಸ್ಕ್ರೀನ್ ಅವರು ದಿಸತ್ ಆಯ್ ತಾಪ್ರಮಾಣ ಈ ಶರಿಯತ್ ಲೈವ್ ದಾಖವಣ್ಯಾತ ಇದೆ ಆಯ್ ರಾಜುಣ್ಣ ರಾಜು ಜರ ಬ್ರೈಟ್ನೆಸ್ ವಾಡವಲಿತ್ತು ಕಬು ರಾಜುಣ್ಣ ಸ್ವಲ್ಪ ಬ್ರೈಟ್ ಜಾಸ್ತಿ ಮಾಡ್ರಿ ಬ್ರೈಟ್ನೆಸ್ ಆಣಿ ಬ್ಯಾರಿಕೇಡಿಂಗ್ ಲಾಗೂನ್ ಜೆ ಪ್ರೇಕ್ಷಕ ಆಯ್ತ್ त्यांनी कृपया बॅरिकेडिंग ला पुढे ढकलायचं नाहीये. पुढे एक दोन स्टेप मागे थांबा. बिरेश्वर स्टाफ देखील पुढे उभा आहे. जरा सर्वांना सूचना द्या प्रेक्षकांना बॅरिकेडिंग ला पुढे ढकलू नका. बॅरिकेडिंग ला जास्त टेकून उभा राहायचं नाहीये. दयवीटो बॅरिकेड ಗಳಲ್ಲಿ ಯಾರು ಆಧಾರ ಆಗಬೇಡಿ. ಬ್ಯಾರಿಕೇಡ್ ಗಳನ್ನು ಸುರಕ್ಷತೆಯಿಂದ ಕಾಯ್ದುಕೊಳ್ಳುವಂತ ಹಂತದಲ್ಲಿ ಇರೋಣ. ಇದೀಗ ಈ ಸಮಾರಂಭದೊಟ್ಟಿಗೆನೆ ಪಾಲ್ಗೊಂಡಿರುವಂತಹ ಸನ್ನಿಧಾನದ ಪೂಜ್ಯರಾದ ಪರಮ ಪೂಜ್ಯ ಅಭಿನವ ಮಂಜುನಾಥ್ ಮಹಾಸ್ವಾಮೀಜಿ ಅವರಿಂದ ಸಾನ್ನಿಧ್ಯ ಪರ ಚಿಂತನ ಶ್ರೀನುಡಿಗಳು. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡಿಕೊಳ್ತಾ ನಾನೇನು ಹೆಚ್ಚಿಗೆ ಮಾತನಾಡೋದಿಲ್ಲ, ಯಾಕಂದ್ರೆ ನೀವು ಯಾರು ನನ್ನ ಕಡೆ ನೋಡ್ತಾ ಇಲ್ಲ ಅಂದ್ಬಿಟ್ಟು ನಾ ಯಾರಿಗೆ ಹೇಳೋನು. ಎಲ್ಲರೂ ಸ್ಕ್ರೀನ್ ನೋಡಕತ್ತೇವೆ. ಒಂದು ಬಳಿಕ ಷರತ್ತು ಇವತ್ತು ಸಂಸದರ ಕ್ರೀಡಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಅಭೂತಪೂರ್ವ ಮತ್ತು ಇತಿಹಾಸವನ್ನು ಸೃಷ್ಟಿ ಮಾಡತಕ್ಕಂಥ ಕಾರ್ಯಕ್ರಮ. ಕರ್ನಾಟಕದ ಅತಿ ದೊಡ್ಡ ಎತ್ತುಗಳ ಷರತ್ತಾಗಿರ್ತಕ್ಕಂಥ ಈ ಒಂದು ಮಹೋತ್ಸವಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ ಅನ್ನೋದೇ ಒಂದು ತುಂಬ ಸಂತೋಷ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಲವಾರು ಹಂಚಿಕೆಗಳನ್ನು ತಮ್ಮೊಂದೆಲ್ಲ ಹಂಚಿಕೊಂಡಿರ್ತಕ್ಕಂಥ ಅನಿಸಿಕೆಗಳನ್ನು ಈ ಭಾಗದ ಜನಪ್ರಿಯ ಅನ್ನೋದಕ್ಕಿಂತ ಜನಮೆಚ್ಚಿದ ಸಂಸದರಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸ್ತಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಶರಣ ತಾಯಿಯವರಾದ ಶಶಿಕಲಮ್ಮ ಜೊಲ್ಲೆ ಅವರಿಗೆ ಭಕ್ತಿ ಶರಣಾರ್ಥಿಗಳನ್ನು ತಿಳಿಸ್ತಾ ವೇದಿಕೆ ಮೇಲೆ ಉಪಸ್ಥಿತಿರತಕ್ಕಂಥ ಬಸುಪ್ರಸಾದ್ ಜೊಲ್ಲೆ ಅವರಿಗೆ ಜ್ಯೋತಿ ಪ್ರಸಾದ್ ಜೊಲ್ಲೆ ಅವರನ್ನ ಮೊದಲು ಮಾಡಿಕೊಂಡು ಎಲ್ಲ ಹಿರಿಯರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ತಿಳಿಸಿ ಆತ್ಮೀಯ ಎಲ್ಲ ರೈತ ಬಾಂಧವರೇ, ಇವತ್ತು ನಮ್ಮೆಲ್ಲರಿಗೂ ಕೂಡ ಸುಗ್ಗಿಯ ವಾತಾವರಣ ಆಗಿದೆ. ಜೊಲ್ಲೆ ಗ್ರೂಪ್ ಎಲ್ಲ ಹಂತದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಹಂತದೊಳಗೂ ಕೂಡ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಬಹಳ ಉತ್ತಮವಾಗಿರ್ತಕ್ಕಂತಹ ಪ್ರತಿಕ್ರಿಯೆಯನ್ನು ಪಡೆದುಕೊಂಡಿದೆ. ಆದರೆ ವಿಶೇಷ ಏನು ಅಂತಂದ್ರೆ, ಭಾರತದ ಮೊದಲ ಜ್ಯೇಷ್ಠ ಸುಪುತ್ರ ಅಂದ್ರೆ ರೈತ
ರೈತ ಭಾರತಕ್ಕೆ ಏನು ಹೋಲಿಸೇವೆ ಅಂತಂದ್ರೆ ಭಾರತದ ಬೆನ್ನೆಲುಬು ಅಂತ ನಾವು ಕರ್ಕೋಂತ ಬಂದಿದ್ದೇವೆ. ಕೃಷಿ ಪ್ರಧಾನವಾದ ರಾಷ್ಟ್ರದೊಳಗೆ ಮೊದಲನೆಯವನ ಯಾರು ಅಂತಂದ್ರೆ ರೈತ. ಅಂತಹ ರೈತದ ಮನಕುಲಕ್ಕೆ ಖುಷಿ ಕೊಡತಕ್ಕಂತಹ ಸ್ಫೂರ್ತಿ ಇರತಕ್ಕಂತ ಅಭೂತಪೂರ್ವ ಒಂದು ಕಾರ್ಯಕ್ರಮ ಅಂತಂದ್ರೆ ಈ ಒಂದು ಶರತ್ತು ಕಾರ್ಯಕ್ರಮ. ಅದಕ್ಕೆ ರೈತನ ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದು ಮಾತನ್ನ ಹೇಳಿ ಮಾತು ವಿರಾಮ ಕೊಡ್ತೇನೆ. ರೈತನ ಗತ್ತು ಈ ದೇಶಕ್ಕೆ ಗೊತ್ತು. ಕಾರಣ ಏನು ಅಂತಂದ್ರೆ ಯಾವುದೇ ಅಪೇಕ್ಷೆ ಇಲ್ಲದೆ ಯಾವುದೇ ಬೇಡಿಕೆ ಇಲ್ಲದೆ ತನ್ನ ಸ್ವಾರ್ಥವನ್ನ ಹೊರತುಪಡಿಸಿ ಜನದ ಕುಲ ಅಂದ್ರೆ ಇಡೀ ಮನದ ಕುಲಕ್ಕಾಗಿ ಅತ್ಯಂತ ಪ್ರೇಮ ಭಕ್ತಿ ಪೂರ್ವಕವಾಗಿ ಎತ್ತನ್ನೇ ತನ್ನ ಸೊತ್ತಾಗಿಸಿ ನೇಗಿಲನ್ನ ತನ್ನ ಹೆಗಲಾಗಿಸಿ ಮಳೆರಾಯನನ್ನ ತನ್ನ ಮನೆದೇವರನ್ನಾಗಿಸಿ ಇಡೀ ಮನಕುಲಕ್ಕೆ ಅಯಾವ ಕಾಲಕ್ಕೆ ಅನ್ನವನ್ನ ನೀಡತಕ್ಕಂತ ಅನ್ನದಾತನಾದ ಇಡೀ ರೈತ ಕುಲಕ್ಕೆ ನಾವೆಲ್ಲರೂ ಕೂಡ ಭಗವಂತನ ಹತ್ರ ಬೇಡಿಕೊಳ್ಳದೇನು ಅಂತಂದ್ರೆ ಹೇ ಭಗವಂತ, ನೇಗಿಲನ್ನ ತನ್ನ ಹೆಗಲ ಮೇಲೆ ಇಟ್ಟುಕೊಂಡು ಎತ್ತನ್ನ ತನ್ನ ಸ್ವತ್ತಾಗಿಸಿಕೊಂಡು ಮಳೆರಾಯನನ್ನ ತನ್ನ ಮನೆದೇವರನ್ನಾಗಿಸಿಕೊಂಡಿರ್ತಕ್ಕಂಥ ನನ್ನ ರೈತ ಕುಲಕ್ಕೆ ಹೇ ಬೀರೇಶ್ವರ, ಕಾಲಕ್ಕೆ ತಕ್ಕಂಥ ಮಳೆ ಕೊಡು, ಮಳೆಗೆ ತಕ್ಕಂಥ ಬೆಳೆ ಕೊಡು, ಬೆಳೆಗೆ ಒಂದು ಒಳ್ಳೆ ಬೆಲೆ ಕೊಟ್ಟು ರೈತ ಕುಲವನ್ನ ಕಣ್ಣೀರಿನಿಂದ ಪಾರ ಮಾಡು ಅಂತೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂಡ್ವಿ ಅಂದ್ರೆ ಬದುಕು ಸಂಪನ್ನ ಆಗ್ತದೆ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ತಿಳಿಸಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೊದಲೇ ಹಂತವಾಗಿ ಓಡಿರ್ತಕ್ಕಂಥ ಕುದುರೆ ಶರತ್ತು ಅಂತಿಮ ಹಂತಕ್ಕೆ ಬಂದದೆ. ಈ ಶರತ್ತಿನಲ್ಲಿ ಗೆಲುವು ಹೆಂಗೆ ಮುಖ್ಯನೋ, ಮುಂದೆ ಹೋಗುವುದು ಹೆಂಗೆ ಮುಖ್ಯನೋ, ಹಂಗೆ ನಾವು ಕೂಡ ಬದುಕಿನಲ್ಲಿ ಮುಂದೆ ಹೋಗುವುದು ಅಷ್ಟೇ ಮುಖ್ಯ. ಜನಮೆಚ್ಚದ ಸಂಸದರು ಮಾಡಿರ್ತಕ್ಕಂಥ ಕಾರ್ಯಗಳನ್ನು ಮನದಲ್ಲಿಟ್ಟುಕೊಂಡು ಅವರು ಮಾಡಿರ್ತಕ್ಕಂಥ ಹಲವಾರು ಯೋಜನೆಗಳನ್ನ ತಾವೆಲ್ಲ ಉಪಯೋಗ ಮಾಡಿಕೊಂಡಿದ್ದೀರಿ. ತಾಯಿಯವರು ಹೇಳುವಾಗ ನರೇಂದ್ರ ಮೋದಿಯವರ ಕೈ ಬಲ ಆಗಬೇಕಾಗಿತ್ತು ಅಂದ್ರೆ ನಿಮ್ಮ ಕೈಗಳು ಬಲವಾಗಬೇಕು ಎಂಬತಕ್ಕಂಥ ಮಾತನ್ನ ಅರಿವಿನೊಳಗೆ ಇಟ್ಟುಕೊಂಡು ಇಂಥ ಕಾರ್ಯಕ್ರಮಕ್ಕೆ ಉತ್ತೇಜನ ಇಡತಕ್ಕಂಥ ಇಡೀ ಜೊಲ್ಲೆ ಗ್ರೂಪ್ ಇನ್ನೂ ಬರ್ತಕ್ಕಂಥ ದಿನಮಾನಗಳಲ್ಲಿ ಬಲದೊಡ್ಡದಾಗಿರ್ತಕ್ಕಂಥ ಕಾರ್ಯವನ್ನ ಯೋಜನೆಗಳನ್ನ ಮಾಡೋದ್ರ ಮೂಲಕ ಎಲ್ಲರ ಮನವನ್ನ ಮುಟ್ಲಿ ಎಂಬ ಮಾತನ್ನ ತಿಳಿಸಿ ಮಾತು ವಿರಾಮ ಕೊಡ್ತೇನೆ. ಜೈ ಗುರು ಅವಜೈಶಂ, ವಂದೇ ಭಾರತ ಕುಲಂ. ಅನೇಕ ಅನೇಕ ಧನ್ಯವಾದ ಸ್ವಾಮೀಜಿ. ಸರ್ವ ಪ್ರೇಕ್ಷಕರ ವಿನಂತಿ, ಜೂಮ್ ದಾಖವಣ್ಯಾತ ಇದೆ ಎಲ್ಇಡಿ ಸ್ಕ್ರೀನ್ ವರ್, त्याचप्रमाणे फेसबुक पेजेस वर लाइव आहे. राजू झूम घेऊन दाखवा मगासारखा, ड्रोन झूम घ्या आणि स्क्रीन वर तुम्ही सगळी रेस पाहू शकताय. दयवीटो ಇಲ್ಲಿವರೆಗೆ ಸಾನ್ನಿಧ್ಯಪರ ನುಡಿಗಳನ್ನು ಹಂಚಿಕೊಂಡಿರುವಂತಹ ಪರಮ ಪೂಜ್ಯರಿಗೆ ವಂದನೆಗಳನ್ನು ಸಲ್ಲಿಸ್ತಾ ದಯವಿಟ್ಟು ಆ ಟವರ್ ಗಳ ಮೇಲ್ಗಡೆ ನಿಂತಿರುವಂತಹ ಆ ಅಣ್ಣಾವೈನಿ ಮೋದಿಜಿರವರ ಭಾವಚಿತ್ರದ ಟವರ್ ಇರತಕ್ಕಂತಹ ಎಲ್ಲ ಕಾರ್ಯಕರ್ತರು ದಯವಿಟ್ಟು ಕೆಳಗಡೆ ಇಳಬೇಕು. ದಯವಿಟ್ಟು ನಮ್ಮೆಲ್ಲ ಸಿಬ್ಬಂದಿಯವರು ಸಹಕರಿಸಬೇಕು. ಅಲ್ಲಿ ಹೋಗಿ ಆ ಟವರ್ ಮೇಲ್ಭಾಗಲಿರ್ತಕ್ಕಂತಹ ಎಲ್ಲ ಅಭಿಮಾನಿಗಳನ್ನ ದಯವಿಟ್ಟು ಕೆಳಗಡೆ ಇಳಿಸಬೇಕು. ದಯವಿಟ್ಟು ಇಂತಹ ಒಂದು ವೇದಿಕೆ ಒಟ್ಟಿಗೆನೆ ಆಯೋಜನೆಗೊಂಡಿರುವಂತಹ ಕಾರ್ಯಕ್ರಮವನ್ನ ನಾವೆಲ್ಲರೂ ಇಡೀ ಮೈದಾನದುದ್ದಕ್ಕೂ ನಾವು ಕಣ್ ತುಂಬಿಕೊಳ್ಳುವಂತಹ ಸನ್ನಿವೇಶದಲ್ಲಿ ಭಾಗಿಗಳಾಗಿದ್ದೀವಿ. ಆ ಕೊನೆ ಹಂತವನ್ನ ತಲುಪಿ ಆ ಎತ್ತಿನ ಬೈಲು ಗೋಡ ಕುದುರೆ ಗಾಡಿಗಳು ಮೈದಾನದ ಕಡೆಗೆ ಆಗಮಿಸ್ತಾ ಇದ್ದಾವೆ. ಮೊದಲನೇ ಹಂತದ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರುವಂತಹ टॉवर वर जी माणसं उभे आहेत ते टेम्पररी टॉवर्स आहेत, खाली फिक्स केलेलं नाही. खाली याच्या सगळ्यांनी खाली याच्या टॉवर वर जी मुलं आहेत ते तिन्ही टॉवर कार्यकर्ते कोण आहेत त्याने मुलांना खाली घ्या, टॉवर वरून खाली या. शेखर आणि राजू तिथं स्क्रीन जवळ टॉवर वर उभे आहेत, बघा खाली घ्या त्या मुलांना सगळ्या. स्क्रीनच्या समोर थांबलेल्या टॉवर मधील मुलांना विनंती, आपण खाली यायचं आहे तात्काळ. स्वयंसेवक आपण त्या ठिकाणी तात्काळ जायचं आहे. मुलांना विनंती, आपण तात्काळ खाली या. ದಯವಿಟ್ಟು ಆ ಟವರ್ ಗಳಿಗೆ ಹತ್ತಿರುವಂತಹ ಕಾರ್ಯಕರ್ತರು ಅಭಿಮಾನಿಗಳು ದಯವಿಟ್ಟು ಕೆಳಗಡೆ ಇಳಬೇಕು. ಅವು ಟೆಂಪ್ರರಿ ಇರ್ತಕ್ಕಂತಹ ಟವರ್ ಗಳವು.
इंत भव्यवा मैदान सिद्धगोळिसि राज्य के मादरिया शरत आयोजने नमोटे सहकर्षित जोले ग्रूप संसद क्रीडा महोत्सव अंगवा नेरवे स्पर्धे पागे स्पर्धा बैल गाड़ी कदरे गाड़ी चालक मालक ना जोले ग्रूप परवा तुम हृदय मत स्वागत सुस्वागत कोरता समारंभ तोट्टिगे पाल्गोंडिरुवंतह माजी शासकरागिरुवंतह श्री सुरेशण्ण एळवणकर सर अवरन्न जोले ग्रूप परवागि मत्तोम्मे तुंबु हृदयद स्वागत सुस्वागतवन्न बयसुत्ता अवरिगे नम्म जोले ग्रूप परवागिरुवंतह गौरवद सत्कारवन्न सल्लिसलु मान्य संसदरल्ली विनंतिसुत्ता इद्दीनि। महाराष्ट्र राज्य भारतीय जनता पार्टी उपाध्यक्ष इत्तलगद्दे नगरचे भारतीय जनता पार्टीचे ज्येष्ठ नेते सन्माननीय सुरेश एळवणकर साहेबांचा सन्मान सोहळा जोले ग्रुप के संस्थापक अध्यक्ष लोकप्रिय खासदार सन्माननीय अण्णा साहेब जोले यांच्या शुभ हस्ते हा सन्मान सोहळा सत्कार सोहळा होता। हागेने समारंभदोट्टिगे पाल्गोंडिरुवंत हिंदू रवण शेळकेरवरिगू सह नम्म जोले ग्रूप परवागिरुवंत गौरवद सत्कार समारंभवन्न मान्य संसदरु सल्लिसबेकु हागे अंत विनंतिस्ता इदीनि। संयोजकन स्टार्टिंग पॉइंट जवळ विनंती आहे दुसरी शर्यत तयार ठेवायची आहे। या ठिकाणी इंदुराव शेळके साहेबांचा देखील सन्मान सोहळा संपन्न होतोय। धन्यवाद। कर्नाटक मर्यादित बैलगाडी स्पर्धा संयोजकांना विनंती आहे स्टार्टिंग पॉइंट जवळ गाड्यांना तयार ठेवायचं आहे। ಇದೀಗ ಎರಡನೇ ಹಂತದ ಶರತ್ತು ಕರ್ನಾಟಕ ಮರ್ಯಾದಿತ ಎತ್ತಿನ ಗಾಡಿ ಶರತ್ತುಗಳು ಪ್ರಾರಂಭವಾಗ್ತಾ ಇದ್ದವೆ ದಯವಿಟ್ಟು ಆ ಎತ್ತಿನ ಗಾಡಿಗಳನ್ನು ಮೈದಾನದ ಒಳಗಡೆ ತೆಗೆದುಕೊಳ್ಳಬೇಕು ಹಾಗೆ ಅಂತ ಸಂಯೋಜಕರಲ್ಲಿ ವಿನಂತಿಸ್ತಾ ಇದ್ದೀನಿ ನಾನು। ಕರ್ನಾಟಕ ಮರ್ಯಾದಿತ ಬೈಲಗಾಡಿ ಶರ್ಯತಿಚಾ ಥರಾರ ಯಾ ಠಿಕಾಣಿ ಆತಾ ಸೋಡಲಾ ಜಾಣಾರ ಆಯ್ ಸರ್ವಣ್ಣ ವಿನಂತಿ ಆಪಣ ಬ್ಯಾರಿಕೇಡ್ಚಾ ಬಾಹೇರ್ ಥಂಬಾ ಕರ್ನಾಟಕಚ್ಯಾ ಮಾತಿಶಿ ನಾಯ ಜೋಡಣಾರ ಕರ್ನಾಟಕಚ್ಯಾ ಮಾತಿಶಿ ನಾಯ ಜೋಡಣಾರ आणि धरणी मातेच्या पाठीशी उभं राहणारा कीर्तिवंत गुणवंत सामर्थ्यवंत मैदान याच मातीमध्ये या ठिकाणी होताना आनंद होतोय। तांबड्या मातीतील राहणाऱ्या स्पर्धा घराला गर्पण आणि गावाला गावपण देणाऱ्या बैल जोड्यांचा थरार आणि अभिमानाचा स्वाभिमानाचं मैदान कोण गाजवणार आणि अस्मितेच्या ढालीवरती आपलं नाव कोण कोरणार असा शिगेला पोहोचलेला उत्साह या प्रत्येक बैलप्रेमींच्या हृदयात साठवणारा थरार याच भागामध्ये आपल्याला पाहायला मिळतो। खऱ्या अर्थाने या बैलगाडी शर्यत स्पर्धा घेण्याचा उद्देश एकच आहे मित्रांनो, शेतकऱ्यांच्या बैल जोड्या सजल्या पाहिजेत, शेतकऱ्यांच्या बैल जोड्या फुलल्या पाहिजेत, शेतकऱ्यांच्या बैल जोड्या सुजलाम सुफलाम झाल्या पाहिजेत, गो संवर्धन झालं पाहिजे याच हेतूने या भागाचे लोकप्रिय खासदार विकास रत्न संसाधन पट्टू सन्माननीय लोकप्रिय खासदार अण्णासाहेब जोले यांच्या मार्गदर्शनातून या ठिकाणी आनंदाचा अमृताचा शुभ क्षण या ठिकाणी आपण पाहतोय। इतः भव्यवागिरुवंतह शरत्तन्न आयोजिसिरुवंतह उद्देश ते बंधुगळे ई भागद रैतरन्न प्रोत्साहिसुवंतह उद्देशदिंद रैतरिगे इरतक्कंतह ಗೌರವವನ್ನ ಹೆಚ್ಚಿಸುವಂತ ಒಂದು ಉದ್ದೇಶದಿಂದ ಇಂತಹ ಸ್ಪರ್ಧೆಗಳನ್ನ ಅತಿ ಹೆಚ್ಚಿನ ಬಹುಮಾನಗಳನ್ನ ನೀಡೋದ್ರೊಟ್ಟಿಗೆ ಸಂಯೋಜಿಸಿರುವಂತ ನಮ್ಮೆಲ್ಲರ ನೆಚ್ಚಿನ ಸಂಸದರಾಗಿರುವಂತ ಮಾನ್ಯನೀಯ ಅಣ್ಣಾ ಸಾಹೇಬಣ್ಣ ಜೊಲ್ಲೆರವರ ಸಂಸದ ಕ್ರೀಡಾ ಮಹೋತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ ಆಗಮಿಸಿರುವಂತ ಆಮಂತ್ರಿತ ಎಲ್ಲರಿಗೂ ಜೊಲ್ಲೆ ಗ್ರೂಪ್ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ। ನಾದ ಗೊಮ್ಮತೋಯ್ ಬೈಲಗಾಡಿ ಶರ್ಯತಿಚ ನಾದ ರಮ್ತೋಯ್ बैलगाड़ी शर्यतीचा डोळे पाडणारे मैदान डोळे आतुरलेले सर्वांच्या मैदानाचा थरार आपण या ठिकाणी पाहतोय। जरा विनंती आहे बैलगाडी शर्यती आणि गाड्या आतमध्ये येतात त्या ठिकाणी आपण थोडा मार्ग मोकळा करून द्यायचा आहे, गाड्यांना आत येण्यासाठी त्या ठिकाणी मार्ग मोकळा करून द्यायचा आहे। पंच कमिटीला सहकार्य करा। Thank you।
ಆತ್ಮೇರೆ ಈ ಸಮಾರಂಭದೊಟ್ಟಿಗೆ ಪಾಲ್ಗೊಂಡಿರುವಂತಹ ಮಹಾರಾಷ್ಟ್ರದ ಮಾಜಿ ಶಾಸಕರಾಗಿರುವಂತಹ ಶ್ರೀ ಸುರೇಶಣ್ಣ ಹೆಳವಣಕರ್ ಸರ್ ನಾನು ವಿನಂತಿಸ್ತಾ ಇದ್ದೀನಿ ಈ ಸಮಾರಂಭದ ಕುರಿತಾಗಿ ಎರಡು ಮಾತುಗಳನ್ನ ಹಂಚಿಕೊಳ್ಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ ಮಹಾರಾಷ್ಟ್ರ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಉಪಾಧ್ಯಕ್ಷ ಕರ್ತೃತ್ವ ಸಂಪನ್ನ ನೇತೃತ್ವ ಸನ್ಮಾನನೀಯ ಸುರೇಶ್ ಹೆಳವಣಕರ್ ಸಾಹೇಬನ ವಿನಂತಿ ಆಪಣ ಯಾ ಠಿಕಾಣಿ ಮನೋಗತ ವ್ಯಕ್ತ ಕರಾವು आज या ठिकाणी आपले लोकप्रिय खासदार अण्णासाहेब जोल्ले आपल्या लोकप्रिय आमदार शशिकला जोल्ले वहिनी सर्व भारतीय जनता पार्टीचे सन्माननीय व्यासपीठावरले नेते आदरणीय महाराज इचलकरंजीवरून आलेले इचलकरंजीचे माजी नगराध्यक्ष हिंदूराव शेळके आणि लाखोच्या संख्येने काळ्या मातीवर प्रेम करणारे आणि आपल्या पशुधनावर प्रेम करणारे लाखो शेतकरी बंधू आणि भगिनींनो मी आल्यानंतर पहिल्यांदाच महाराष्ट्र आणि कर्नाटकातली सगळ्यात मोठ्या स्पर्धेचं आयोजन अण्णा साहेबांनी केल्याबद्दल मी अण्णासाहेब जोल्ले खासदारांचं पहिल्यांदा मनपूर्वक अभिनंदन करतो आपणही सगळ्यांनी टाळ्यांच्या गजरामध्ये अण्णा साहेबांचं अभिनंदन करावं खरं म्हणजे या स्पर्धेला बंदी होती या बंदी उठवण्यासाठी सुद्धा खासदार म्हणून दिल्लीमध्ये अण्णासाहेबांनी प्रयत्न केला कारण शेतकऱ्यांच्या जीवनामध्ये हाच एक आनंदाचा क्षण आपल्या पशुधनावर जीवा पाड करणारा प्रेम करणारा शेतकरी या परिसरामधल्या शेतकऱ्यांच्या जीवनामध्ये काही क्षण आनंदाचे यावेत यासाठी स्पर्धा ही आयोजित केलेली आहे स्पर्धेचा पहिला राऊंड झालाय दुसरा राउंड आता सुरू होतोय आपल्या सगळ्यांना स्पर्धा बघायची आहे आम्ही ही स्पर्धा बघण्यासाठी आणि अण्णा साहेबांनी या उपक्रमाबद्दल शुभेच्छा देण्यासाठी मी खास करून या ठिकाणी आलो हे मैदान पशुधन आपल्या भागातलं जे आहे ते मैदान जिंकेलच पण 24 मैदान पण तिसऱ्यांदा देशाचे प्रधानमंत्री नरेंद्र मोदींना करण्यासाठी अण्णासाहेब जोल्लेंनी हे मैदान जिंकावं यासाठी पुन्हा एकदा आपल्या सगळ्यांनी जनआशीर्वाद द्यावा अशी भावना व्यक्त करतो शुभेच्छा देतो जय हिंद जय महाराष्ट्र जय कर्नाटक धन्यवाद साहेब खूप खूप धन्यवाद आपल्या अनमोल मार्गदर्शनातून खऱ्या अर्थाने यातील आणि या भागातील जनता आपल्या ध्येयपुष्टीचं स्वप्न सत्यात नक्कीच उतरवेल ज्योतिरा बोला बोला ज्योतिराम गिंबल आणि हे पण घ्या इथे तुमच्या टीमला बोलवा आत घ्या घोडागाडी शर्यतीनंतर बैलगाडी शर्यतीचा धुरळा या ठिकाणी उडणार आहे काळ्या मातीवर प्रेम करणारे बैलप्रेमी आणि पशुधनावरची आण असणारे या ठिकाणी मान्यवर उपस्थित आहे कर्तृत्वाची आस आणि नेतृत्वाची तेजस्वी व्यक्तिमत्व या भागाचे भाग्यविधाते लोकप्रिय खासदार अण्णासाहेब जोल्ले यांच्या मार्गदर्शनातून हे मैदान आणि थरार या ठिकाणी आयोजित केलेला आहे पुन्हा एकदा सामाजिक सांस्कृतिक राजकीय वैद्यकीय शैक्षणिक क्षेत्रातून आलेल्या मान्यवरांचं बैलप्रेमींचं विविध क्षेत्रातून आलेले पदाधिकारी असतील सर्वांचं जोल्ले ग्रुपच्या वतीने मनपूर्वक हृदयपूर्वक आदरपूर्वक स्वागत ला
ಆತ್ಮೀಯರೆ, ಈ ದಿನದ ಭವ್ಯ ಗಾಡಿ ಮತ್ತು ಕುದುರೆ ಗಾಡಿ ಮತ್ತು ಎತ್ತಿನ ಗಾಡಿಯ ಸ್ಪರ್ಧೆಯ ಸಾಂಕೇತಿಕ ಮತ್ತು ಔಪಚಾರಿಕವಾಗಿರುವಂತಹ ಉದ್ಘಾಟನೆಯನ್ನ ನಿಶಾನೆ ತೋರಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಲು ವೇದಿಕೆ ನೆಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಲ್ಲಿ ನಾನು ವಿನಂತಿಸ್ತಾ ಇದ್ದೀನಿ. ಈ ನಿಶಾನೆಯನ್ನ ತೋರಿಸೋದ್ರ ಮುಖಾಂತರ ಧ್ವಜವಾಗಿರುವಂತಹ ಚಾಲನೆಯನ್ನ ನೀಡಬೇಕು ಹಾಗೆ ಅಂತ ವೇದಿಕೆ ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳಲ್ಲಿ ನಾನು ವಿನಂತಿಸ್ತಾ ಇದ್ದೀನಿ. ಲೈವ್ ಸ್ಕ್ರೀನ್ ಸ್ಟೇಜ್ ತಗೊಳ್ರಿ. ಸ್ಕ್ರೀನ್ ಆಪರೇಟರ್ ಸ್ಟೇಜ್ ಭಾರತ್ ಮಾತಾ ಕೀ ಜಯ. ಭಾರತ್ ಮಾತಾ ಕೀ ಜಯ. ಶ್ರೀರಾಮ್ ಜಯ. ಜಯ ಶ್ರೀರಾಮ್ ಜಯ ಶ್ರೀರಾಮ್. ಸಾಂಕೇತಿಕ ಮತ್ತು ಔಪಚಾರಿಕವಾಗಿರುವಂತಹ ಉದ್ಘಾಟನೆಯಲ್ಲಿ ಸಹಕರಿಸಿರುವಂತಹ ವೇದಿಕೆ ಹಂಚಿಕೊಂಡಿರುವಂತಹ ಸನ್ನಿಧಾನದ ಪೂಜ್ಯರಾದಿಯಾಗಿ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳಿಗೂ ಜೊಲ್ಲೆ ಗ್ರೂಪ್ ಪರವಾಗಿರುವಂತಹ ವಂದನೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಪ್ರಚಂಡ ರೂಪ್ ಸೇಕೋ ಹಾತ್ ಉಂಚಾವಣ ಆಪಣ ಯಾ ಠಿಕಾಣಿ ಭಾರತ್ ಮಾತಾ ಕಿ ಮಂಡಳಂತರ ಹೃದಯಾತೂನ್ ಆವಾಜ್ ಯಾಲಾ ಪೈಜೆ. ಭಾರತ್ ಮಾತಾ ಕಿ ಜಯ ಶ್ರೀರಾಮ್. ಭಾರತ್ ಮಾತೆಯ ಮುಕುಟಾತಿ ಅಸ್ಸಲ ಹೀರಾ ಬೈಲಗಾಡಿ ಶರ್ಯತಿಲ ಏಕ ಉತ್ಸಾಹಚ ವಾತಾವರಣ ಯಾ ಮಾತೆಮದೆ ಯೇತಾನ ಆನಂದ ಹೋತೋಯ್. ಅನೇಕಾಂಚ ನಜರ ಅನೇಕಾಂಚಿ ಡೋಯೆ ಯಾ ಬೈಲ ಜೋಡಿಂಚ್ಯಾ ಮಾಥ್ಯಾವರ್ತಿ ಯಾ ಠಿಕಾಣಿ ಪಡತಾಯ್ತ್. ಖರ್ಯಾ ಅರ್ಥಾನೆ ಯಾ ಬೈಲ ಜೋಡ್ಯಾ ಸಜನ್ಯಾಸಾಠಿ ಆನಿ ಫುಲನ್ಯಾಸಾಠಿ ಬ್ಯಾನರ್ ವರ್ಚ್ಯಾ ಟಾವರ್ ವರ್ತಿ ಉಭಾರಲೆಲ್ಲ ಸರ್ವ ಮುಲಾಂಡ ವಿನಂತೆ ಖಾಲಿ ಯಾ ಟವರ್ ಅಲ್ಲಿ ಟವರ್ ಮ್ಯಾಗ ಮತ್ತೆ ಏರಿದ್ರಪ್ಪ ದಯಮಾಡಿ. ಟವರ್ ಗಳಲ್ಲಿ ಟೆಂಪರರಿ ಟವರ್ ಅದಾವು. ಪೊಲೀಸ್ ಪ್ರಶಾಸನ ಟವರ್ ವರ್ ಥಾಂಬಲೆಲ್ಲ ಸರ್ವ ತ್ಯಾ ಠಿಕಾಣಿ ನಾಗರಿಕಾನ ಖಾಲಿ ಘ್ಯಾಯ್ಚಾಯ್. ಪೊಲೀಸ್ ಪ್ರಶಾಸನ ತಾತ್ಕಾಳ ತ್ಯಾ ಠಿಕಾಣಿ ಜಾವಾ. ಟವರ್ ವರ್ ಥಾಂಬಲೆಲ್ಲ ಸರ್ವಚ ನಾಗರಿಕಾನ ತಾತ್ಕಾಳ ಖಾಲಿ ಘ್ಯಾಯ್ಚಾಯ್. ವಿನಂತಿ ಆಪನ್ ತಾತ್ಕಾಳ ಖಾಲಿ ಉತ್ತರ. ನಮ್ಮ ಕಾರ್ಯಕರ್ತರು ಮತ್ತು ಪೊಲೀಸ್ ಇಲಾಖೆಯವರು ವಿನಂತಿಸ್ತಾ ಇದ್ದೀವಿ, ದಯವಿಟ್ಟು ಟವರ್ ಗಳಲ್ಲಿ ಇರ್ತಕ್ಕಂತಹ ದಯವಿಟ್ಟು ನಮ್ಮ ಕಾರ್ಯಕರ್ತರು ಮತ್ತು ಸಿಬ್ಬಂದಿ ವರ್ಗದವರು ದಯವಿಟ್ಟು ಸಹಕರಿಸಬೇಕು. ಅಲ್ಲಿ ಟವರ್ ಗಳಿರ್ತಕ್ಕಂತಹ ಅಭಿಮಾನಿಗಳು ದಯವಿಟ್ಟು ಟವರ್ ಗಳಿಂದ ಕೆಳಗಿಳಿಬೇಕು. ದಯವಿಟ್ಟು ಟವರ್ ಮೇಲೆ ಇರ್ತಕ್ಕಂಥವ್ರು ಆ ಮಧ್ಯದ ಎರಡನೇ ಮಧ್ಯದ ಟವರ್ ದಲ್ಲಿ ಇರ್ತಕ್ಕಂಥವ್ರು ದಯವಿಟ್ಟು ಕೆಳಗಿಳಿಬೇಕು. ನಮ್ಮ ಬೀರೇಶ್ವರ ಮತ್ತು ಜ್ಯೋತಿ ಸಹಕಾರಿ ಸಿಬ್ಬಂದಿ ವರ್ಗದವರು ಪ್ರತಿ ಟವರ್ ಗಳ ಹತ್ರ ನಿಂತ್ಕೊಂಡು ಸಹಕರಿಸಬೇಕು. ಆ ಟವರ್ ಮೇಲ್ಗಡೆ ಯಾರು ಹತ್ತದಂತೆ ತಾವು ನೋಡ್ಕೊಳ್ಬೇಕು ಅಂತ ವಿನಂತಿಸ್ತಾ ಇದೀವಿ. ದಯವಿಟ್ಟು ಆ ಎರಡನೇ ಮಧ್ಯದ ಟವರ್ ಅಲ್ಲಿ ಇರ್ತಕ್ಕಂಥವ್ರು ಇಳಿರಿ. ಅವು ಟೆಂಪರರಿ ಟವರ್ ಗಳದಾವು. ಟವರ್ ಜವಳ ಆಮಚಾ ಸ್ಟಾಫ್ ಉಭಯ ಸಗಳನ್ನ ಖಾಲಿ ಘ್ಯಾಯ್ಚಾಯ್. ತಿನ್ನಿ ಟವರ್ ಬಿರೇಶ್ವರ ಸ್ಟಾಫ್ ತಿಥ ಅಸೇಲ್ ಕಿವಾ ಆಪಲೆ ವಾಲಂಟಿಯರ್ಸ್ ಅಸೇಲ್ ಸಗಳನ್ನ ಖಾಲಿ ಘ್ಯಾಯ್. ಸಗಳನ್ನ ಏಕೆ ಮಾನೂಸ್ ನಸಾಲ ಪಾಹಿಜೆ ಟವರ್ ವರ ಎಲ್ ಇಡಿ ಸ್ಕ್ರೀನ್ ಜವಳ. ಶೇಖರ್ ಆಣಿ ರಾಜು, ರಾಜು ತುಂಬಿ ಅಸಲ್ ತ್ಯಾ ಟವರ್ ವರ ಖಾಲಿ ಉತ್ತರ. ಅರೆ ಸ್ಕ್ರೀನ್ ಜವಳಚ ಆಯ್ತು ಬಗ್ಗೆ ತ ಬಸ್ಲೇತ್ ಖಾಲಿ ಘ್ಯಾಯ್ ತ್ಯಾನ. दुसऱ्या टॉवरवर जे आहेत सगळे जण खाली यायचे. ते टॉवर जमिनीत फिक्स केलेले नाहीत, असंच फक्त स्टँड आहे ते. खाली या सगळे जण.
सामाजिक कार्याचा वसा आणि वारसा घेऊन समाज विमुख कार्य करणार विकास प्रिय नेतृत्व सर फ्लॅग बैलगाडी शर्यत या ठिकाणी सुटलेली आहे. सर्वांचे डोळे पाणावतायत. बैल जोड्या या ठिकाणी धावतायत. पांढऱ्या शुभ्र बैल जोड्या काया मातीची आई जाण राखण्यासाठी या ठिकाणी धावतायत. प्रत्येकांचा उत्साह पोहोचलेला शिगेला. अनेक बैल जोड्या हात उंचावून इशारा करणारे हिंद केसरी गाडीवाट आणि चित्त्याच्या वेगाने धावणाऱ्या बैल जोड्या. अनेक नामवंत बैल जोड्या या ठिकाणी धावतायत. उत्साह शिगेला पोहोचलेला. पांढऱ्या शुभ्र बैलांची जोडी देखणे सुंदर बैल जोड्या धावतायत. सुंदर पेरा सुंदर बैल जोडी हिंद केसरी मिळतो. ಒಂದು ಕಿಲೋಮೀಟರ್ ತುಂಬಿಕೊಳ್ಳುವಂತಹ ಒಂದು ಸನ್ನಿವೇಶದಲ್ಲಿ ಭಾಗಿಗಳಾಗಿದ್ದೀವಿ. ಇಂತಹ ಒಂದು ಭವ್ಯವಾಗಿರುವಂತಹ ಕಾರ್ಯಕ್ರಮವನ್ನ ನಾವೆಲ್ಲರೂ ಮಾನ್ಯ ಅಣ್ಣಾ ಸಾಹೇಬಣ್ಣ ಜೊಲ್ಲೆ ಹಾಗೇನೆ ಶಶಿಕಲಾ ತಾಯಿ ಜೊಲ್ಲೆರವರ ಫೇಸ್ಬುಕ್ ದಲ್ಲಿಯೂ ಸಹ ಲೈವ್ ನೋಡುವಂತಹ ಒಂದು ಭಾಗ್ಯವನ್ನ ತಮಗೆಲ್ಲರೂ ನೀಡಲಾಗಿದೆ. ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ ಬಂಧುಗಳೇ. एलईडी स्क्रीन वर तुम्हाला लाईव्ह दृश्य रस्त्यावरून जे बैलगाड्या धावत आहेत त्याचे लाईव्ह दृश्य तुम्हाला एलईडी स्क्रीन वर पाहायला मिळतात. सर्वांनी ही जी सोय करून दिलेली आहे जोल्ले ग्रुपनं टॉवर आनंद घ्यावा. फेसबुक लाईव्ह दे टॉवर मात्र शशिकला जोल्ले आणि शशिकला जोल्ले निपाणी फॅन्स त्याचप्रमाणे अण्णासाहेब जोल्ले ज्योतिप्रसाद जोल्ले आणि बसवप्रसाद जोल्ले हे सर्व फेसबुक पेजेस लाईव्ह आहे. तुम्ही घरी फोन करून सांगा किंवा सर्व मित्रांना कळवा. जगाच्या कोणत्याही कानाकोपऱ्यातून ही शर्यत त्यांना लाईव्ह पाहता येणार आहे. अशा पद्धतीची ही लाईव्ह यंत्रणा एक्समबाई सारख्या मलिकवाड सारख्या छोट्या गावामध्ये खेडेगावामध्ये देखील भव्य प्रमाणात ही टेक्नॉलॉजी जोल्ले ग्रुपनं उपलब्ध करून दिलेली आहे. याचा लाभ घ्यावा. 36 फुटाचा एलईडी स्क्रीन आपल्या समोर आहे. 4 ड्रोन आणि 4 व्हिडिओ कॅमेरेज 8 कॅमेरे याचा सर्वांनी आनंद घ्या. ಸರ್ ದಯವಿಟ್ಟು ಆ ಟವರ್ ಮೇಲ್ಭಾಗದಲ್ಲಿ ಯಾರು ಏರ್ಬೇಡ್ರಿ. ಮಾನೇ ಸರ್ ಮತ್ತು ಜಿಎಂಸ್ ಅಲ್ಲಿ ಒಂದು ಎರಡೆರಡು ಸ್ಟಾಫ್ ಹಾಕ್ಬಿಡ್ರಿ. ಟವರ್ ಹತ್ರ ಅಲ್ಲಿ ಏರತ್ತಾರೆ ಜನ ಎಲ್ಲ. ಅಲ್ಲಿ ಹಲೋ. ಸ್ಕ್ರೀನ್ಚ್ಯಾ ಮಾಧ್ಯಮದಿಂದ ಲೈವ್ ಪ್ರಕ್ಷೇಪಣಾದ್ವಾರೆ ಮೈದಾನ ಪೂರ್ಣ ದಾಖವಲ ಜಾತಾಯ್. फेसबुक पेज वरती देखील जोल्ले ग्रुपच्या फेसबुक पेज वर हे पूर्ण मैदान लाईव्ह दाखवलं जातं. याची देखील नोंद सर्व बैल प्रेमींनी घ्यायची आहे. मोदलनेट टवर आ स्क्रीन मुंभागद टवर इरतकंतवरु टवर हत्तिदवरु दयविट्टु केळगिळिरि. नम्म दयविट्टु नम्म सिब्बंदि वर्गदवरु हागेने कार्यकर्तरु सहकरिसबेकल्लि अवरन्न दयविट्टु आ टवर दिंद ಕೆಳಗಿಳುವಂತೆ ಸೂಚನೆ ನೀಡಬೇಕು ಹಾಗೆ ಅಂತ ವಿನಂತಿಸ್ತಾ ಇದೀವಿ. ಆಮಚೆ ಆಫಿಷಿಯಲ್ ಫೇಸ್ಬುಕ್ ಪೇಜಸ್ ಕಿವಾ ಯೂಟ್ಯೂಬ್ ಚಾನೆಲ್ ಸೋಡೂನ್ ಬರೆ ಜನ ಸ್ವಯಂಸ್ಫೂರ್ತಿನ ಈ ಶರೀಯತ್ ಲೈವ್ ಕರತ ಆಯ್ತ್. ಯೂಟ್ಯೂಬ್ ಕಿವಾ ಫೇಸ್ಬುಕ್ ಯೂಟ್ಯೂಬ್ ವರ ಜರ ಅಪನ್ ಟೈಪ್ ಕೆಲಾ ಜೊಲ್ಲೆ ಗ್ರೂಪ್ ಬೈಲ್ಗಾಡಿ ಶರೀಯತ್ ತರ ತುಮಾಲಾ ಬರೆ ಚಾನೆಲ್ ತುಮಾಲಾ ದಿಸ್ತಿಲ್ ಕಿ ಈ ಸ್ಪರ್ಧಾ ಲೈವ್ ಕರತ ಆಯ್ತ್. ಸರ್ವಾಣಿ अत्यंत प्रचंड प्रतिसाद दिलेला आहे. सोशल मीडिया असेल प्रिंट मीडिया असेल इलेक्ट्रॉनिक मीडिया असेल सर्वांचे धन्यवाद. आणि अत्यंत चांगला प्रतिसाद अत्यंत भव्य प्रतिसाद डिजिटल माध्यमांद्वारे देखील जोल्ले ग्रुपचे ऑफिशियल फेसबुक पेजेस किंवा यूट्यूब चॅनल सोडून बऱ्याच चॅनलवर ही स्पर्धा लाईव्ह आहे. सर्वांनी ही आमची स्पर्धा जगभर पोहोचवलेली आहे. सर्वांनी याचा लाभ घ्यावा. लाईव्ह चित्रीकरण तुम्हाला आपल्या समोर दिसत आहे. या ठिकाणी उपस्थित सर्वच टॉवर वर जे अजून वर चढा लागलेत मुलं त्यांना खाली घ्या. एलईडी स्क्रीन जवळचा टॉवर एलईडी स्क्रीन जवळ कोण व्हॉलेंटियर्स आहेत आपले सर. एलईडी स्क्रीन जवळ कोण व्हॉलेंटियर्स आहेत बघा. बिरेश्वर स्टाफ आयटी स्टाफ आहे तिथं सोशल मीडिया स्टाफ आहे. किती वेळा सांगा तुम्ही खाली घ्या त्यांना सगळ्यांना.
शर्यत या ठिकाणी घुमणार आणि बैल प्रेमींची अस्मिता कोण जिंकणार, जिगरबाज बैल आणि त्यावरती बसणारा मर्दाने ड्रायव्हर असा हा थरार या ठिकाणी सुटला होता. गाड्या देखील लगेचच परतीच्या मार्गावर येत आहेत. उपस्थित सर्व पत्रकार बंधू, छायाचित्रकार, प्रिंट मीडिया, सोशल मीडिया, पोलीस प्रशासन सर्वांचं जोल्ले ग्रुपच्या वतीने हार्दिक हार्दिक स्वागत. ಅಸೋಸಿಯೇಷನ್ ದವರು ಅಲ್ಲಿ ಬಹಳಷ್ಟು ಜನ ಒಳಗೆ ಬಂದಿದ್ದಾರೆ, ಅವ್ರು ಹೊರಗೆ ಹಾಕಬೇಕಲ್ಲಿ. ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎಂಡ್ ಪಾಯಿಂಟ್ ನಲ್ಲಿ, ಸ್ಟಾರ್ಟಿಂಗ್ ಅಲ್ಲಿ ಎಂಡ್ ಪಾಯಿಂಟ್ ನಲ್ಲಿ ಲೋಕ ಜಾಸ್ತಿ ಅಲ್ಲ ಐತಿ. ಅಸೋಸಿಯೇಷನ್ ಚ ಲೋಕನ ವಿನಂತಿ ಐತಿ, ಇತ್ನ ಜರ ಬಹಿರ್ ಕಡ ನಕೋ ಅಸಲ ಲೋಕನ ಜೆ ಫಜ್ಜಲ ಎಂಡ್ ಪಾಯಿಂಟ್ ಆಯ್ತು, ಇತ್ತ ಲೋಕ ಆತ ಅಲ್ಲ ತಿತ್ತೂನ್ ಜರ ಬಹಿರ್ ಪಾಠವಾ ತಿತ್ತ ಜಾಸ್ತಿ ಲೋಕ ಥಮೋನ್ ಇತ್ತ, ಯಾರು ಹೆಚ್ಚು ಜನ ನಿಲ್ಬೇಡ್ರಲ್ಲಿ, ಮೋಟರ್ ಸೈಕಲ್ ಆಗಲಿ ಯಾವಾಗಲಿ ಒಳಗೆ ಎಲ್ಲೂ ಬಿಡಬೇಡ್ರಲ್ಲಿ, ಸ್ವಲ್ಪ ಅಲ್ಲಿ ಸಹಕರಿಸ್ಬೇಕು ಎಲ್ಲರೂ, ಒಳಗೆ ಸರಿಸಿದ ಹಂಗ ಹೆಚ್ಚಾಕೋತ ಹೋಗೋದ್ಬೇಡ. ಮತ್ತೆ ಸಂಯೋಜಕನ ಆಣಿ ಸ್ಟಾರ್ಟಿಂಗ್ ಪಾಯಿಂಟ್ ಲಾ ವಿನಂತಿ ಆಯ್ತು, ಮೋಟರ್ ಸೈಕಲ್ ವರನ್ ಕುಣಾಲಾಯಿ ಸೋಡಾಯ್ತಾ ನಾ ಯಾರ, ಆಣಿ ಜರ್ ಪರತ್ ಯೇತಾನಾ ದೇಖೀಲ್ ಮೋಟರ್ ಸೈಕಲ್ ದಿಸಲಿ ಕುಣಾಚಿ ತರಿ ತಿ ಬೈಲ್ ಗಾಡಿ ಕಿವಾ ಘೋಡಾ ಗಾಡಿ ಡಿಸ್ಕ್ವಾಲಿಫೈ ಹೋಗೂ ಶಕತೆ. ಸರ್ವಾನಿ ಯಾಚಿ ನೋಂದ್ ಘ್ಯಾಯಚಿ ಆಯೆ, ಕೋಣತೀ ಮೋಟರ್ ಸೈಕಲ್ ಬೈಲ್ ಗಾಡಿ ಜವಳ ನಸಲಿ ಪಾಹಿಜೆ. ಸಂಯೋಜಕನಾ ಸ್ಟ್ರಿಕ್ಟ್ಲಿ ತಿತ ಸರ್ವ ಸ್ಪರ್ಧಕ ನೈತ ನಂಬರ್ ಯೋನ್ ದೇಖೀಲ್ ತುಮಿ ಡಿಸ್ಕ್ವಾಲಿಫೈ ಹೋಗೂ ಶಕ್ತಾಯ. ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರುವಂತಹ ಸ್ಪರ್ಧಾಳುಗಳಲ್ಲಿ ವಿನಂತಿ, ಈ ಕಾರ್ಯಕ್ರಮದಲ್ಲಿ ಶರತ್ತಿನಲ್ಲಿ ತಮ್ಮ ಮೋಟರ್ ಸೈಕಲ್ ಗಳನ್ನ ಬೆನ್ ಹಚ್ಚೋದಾಗ್ಲಿ ಮುಂಭಾಗದಲ್ಲಿ ಇದ್ರೆ. ಮೋಟರ್ ಸೈಕಲ್ ಅದ ಯಾರು ಬೆನ್ ಹಚ್ಚಾರ ಅವ್ರ ನಂಬರ್ ಬಂದ್ರು ನಂಬರ್ ಕೊಡ್ಲಾಗುವುದಿಲ್ಲ. ಈಗ ಮೊದಲನೇ ಬೈಲ್ ಗಾಡಿದವ್ರು ಯಾರು ಮೋಟರ್ ಸೈಕಲ್ ಬಂದದ ಅದಕ್ಕೇನ್ ಬಹುಮಾನ ಕೊಡ್ಲಾಗುಲ್ಲ, ಮೊದಲು ಬಂದ್ರೆ ಕೂಡ ಅದು ಕ್ಯಾನ್ಸಲ್ ಆಗ್ತದ. ಇದನ್ನ ನೋಂದ್ ಮಾಡ್ಬೇಕೆಲ್ಲ ಅಸೋಸಿಯೇಷನ್ ದವ್ರು, ಮೊದಲನೇ ಗಾಡಿ ಯಾವ್ದು ಬಂದದ ಅದಕ್ಕೆ ಬೈಲ್ ಯಾರು ಮೋಟರ್ ಸೈಕಲ್ ಹಚ್ಚಿದಾರ ಅದು ಒನ್ ನಂಬರ್ ಬಂದ್ರೆ ಕೂಡ ಅದನ್ನ ಕನ್ಸಿಡರ್ ಆಗುದಿಲ್ಲ, ಅದನ್ನ ಬರುದಿಲ್ಲ ಅಲ್ಲಿ. ಆ ಸ್ಪರ್ಧೆಯಲ್ಲಿ ತಾವು ವಿಜೇತರಾದ್ರೂ ಸಹ ಸ್ಪರ್ಧೆಯಿಂದ ತಮ್ಮನ್ನ ಹೊರಗಿಡಲಾಗ್ತದೆ. ದಯವಿಟ್ಟು ಯಾರು ಮೋಟರ್ ಸೈಕಲ್ ಗಳನ್ನ ಮುಂಬದಿಯಲ್ಲಾಗ್ಲಿ ಹಿಂಬದಿಯಲ್ಲಾಗ್ಲಿ ಬೆನ್ ಹಚ್ಚಬಾರ್ದು ಅನ್ನುವಂತ ಸೂಚನೆಯನ್ನ ಮತ್ತೊಮ್ಮೆ ಸಂಯೋಜಕರ ಪರವಾಗಿ ನೀಡ್ತಾ ಇದ್ದೀವಿ. ಈಗಾಗಲೇ ವಿಜೇತರಾಗಿದ್ರೂ ಸಹ ತಮ್ಮನ್ನ ಈ ಸ್ಪರ್ಧೆಯಿಂದ ಹೊರಗಿಡಲಾಗ್ತದೆ. ದಯವಿಟ್ಟು ಮೋಟರ್ ಸೈಕಲ್ ವರ್ ಕೋಣಿ ಜರಿ ಗೆಲ ತರ ಗಾಡಿ ಡಿಸ್ಕ್ವಾಲಿಫೈ ಆಯ್ ಯಾಚಿ ನೋಂದ್ ಘ್ಯಾಯಚಿ ಆಯ್ ಸಂಯೋಜಕಾನಿ. ಮಗಾಶಿ ಪಾನ್ ಮೋಟರ್ ಸೈಕಲ್ ಆತ್ ಗೆಲೆಲಿ ಆಯ್, ಜರ್ ತ್ಯಾ ಮೋಟರ್ ಸೈಕಲ್ ಮಾಲ್ಕಾಚಿ ಗಾಡಿ ಅಸೇಲ್ ಸ್ಟ್ರಿಕ್ಟ್ಲಿ ತೆ ಡಿಸ್ಕ್ವಾಲಿಫೈ ಕರಾಯ್ಚಿ ಆಯ್ ಗಾಡಿ ಘೋಡಾ ಗಾಡಿ. ಮಗಾಶಿ ಏಕ್ ಮೋಟರ್ ಸೈಕಲ್ ವರುನ್ ಗಾಡಿ ಬರೋವರ್ ಬುಲೆಟ್ ವರುನ್ ಕೋಣತರಿ ಏಕ್ ಸ್ಪರ್ಧಕ ಆಣಿ ತಾಚಾ ಮಾಲಕ್ ಧಾವತ್ ಹೋತಾ. ಮೋಟರ್ ಸೈಕಲ್ ವರುನ್ ಕೋಣಿ ಜರಿ ಗೆಲ ಅಸೇಲ್ ಮಗಾಶಿ ಆಣಿ ತ್ಯಾಚಿ ಗಾಡಿ ಅಸೇಲ್, ತೋ ಜರ್ ಸಂಯೋಜಕ ನಸೇಲ್ ತರ್ ಗಾಡಿ ಡಿಸ್ಕ್ವಾಲಿಫೈ ಕರಾಯ್ಚಿ ಆಯ್, ನೋಂದ್ ಘ್ಯಾಯ್ಚಿ ಆಯ್ಚಿ. मैदान हे कर्नाटक शासनाच्या नियमानुसार विना काठी लाठी विना बॅटरी विना मेजॉरिटी विना मोटरसायकल विरहित या स्पर्धेचं आयोजन केलेलं आहे. नियमाचं उल्लंघन करून जे गाडीवान चालक मालक आढळतील आपल्याला बाद केलं जाईल, तात्काळ आपल्यावर कायदेशीर कारवाई केली जाईल याची नोंद घ्यायची आहे. मोदलनेय हंतद कुदरे गाडी स्पर्धेयल्लि यारोब्रु मोटरसायकल अन्न बेन्न हच्चिदिरुवंतह सन्निवेश कंडु बंदिदे. दयविट्टु अवरु ಸಂಯೋಜಕರಲ್ಲದೇ ಇದ್ದಲ್ಲಿ ಅಥವಾ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ರೆ ಅವರನ್ನ ಸ್ಪರ್ಧೆಯಿಂದ ಹೊರಗಿಡಲಾಗ್ತಾ ಇದೆ. ಈ ಒಂದು ಮಾಹಿತಿಯನ್ನ ಸಂಯೋಜಕರಿಗಾಗಿ ತಿಳಿಪಡಿಸ್ತಾ ಇದ್ದೀವಿ. ಜೊಲ್ಲೆ ಗ್ರೂಪ್ ತರ್ಫೆ ಆಯೋಜಿತ ಯಾ ಸ್ಪರ್ಧೆಯ ಪ್ರಚಂಡ ಪ್ರತಿಸಾದ ಅಪನ್ ದಿಲೇಲಾಯ್ ಅನಿ ಅತ್ಯಂತ ಶಿಸ್ತಬದ್ಧಪಣೆ ಅಪನ್ ಬ್ಯಾರಿಕೇಡ್ಚಾ ಪಲ್ಲಿಕಡೆ ಉಭ ರಾಹುನ್ ಶರ್ಯತ್ ಪಾಹತಾತ್. ಅಶಾಚ ಪ್ರಕಾರ ಶರ್ಯತಿಚಾ ಆನಂದ ಘ್ಯಾಯಚಾಯ್ ಅನಿ ಶೇತಕರಿ ಬಂಧುನ್ನ ಅನಿ ಸರ್ವ शर्यतीतील स्पर्धकांना प्रोत्साहन द्यायचं आहे. गाड्या या ठिकाणी परतीच्या मार्गावर येत आहेत. समोरून गाड्या आहेत, आपण मार्ग मोकळा करायचा. चित्त्याच्या वेगाने धावणाऱ्या बैल जोड्या आणि वाघाचं काळी जासणाऱ्या हिंद केसरी गाडीवानांचा शिगेला पोहोचलेला उत्साह. मित्रांनो, बैलगाडी ड्रायव्हर बनणं तेवढं सोपं नसतं आणि बैलगाडी ड्रायव्हर बनणं तेवढं सोपं नसतं, सुखाचं नसतं. टू व्हीलर फोर व्हीलर कोणी सुद्धा चालवतं, पण आठ पायाचा माळा चालवायला सोपं असतं. कारण या गाड्यामध्ये फर्स्ट लागत नाही, सेकंड लागत नाही, डायरेक्ट हाप लागतो आणि बिना ब्रेक लागता या गाड्या धावतात. सुपरफेस्ट गाड्यांचा थरार या ठिकाणी धावतोय. या गाडीमध्ये बसायला सुद्धा वाघाचं काही जसावं लागतं, मर्दाची आण असावी लागते. असा गाडीचा थरार या ठिकाणी परतीच्या मार्गावर येतोय. हा आता उंचावन इशारा करतायत गाडीवान.
मैदानाची अस्मिता शिगेला पोहोचलेला उत्साह सर्वांचे डोळे पाणावलेले आतुरलेले मैदान या ठिकाणी हृदयात साठवते प्रत्येक जण मंगल्याचा अमृताचा शुभ क्षण या मैदानाच्या माध्यमातून आपण या ठिकाणी पाहतोय। सन्माननीय खासदार श्री अण्णासाहेबजी जोल्ले आणि आमदार सौभाग्यवती शशिकला जोल्ले वहिनींच्या प्रोत्साहनामुळे आज आपण ज्याप्रमाणे फॉर्म्युला वन रेसिंग कार्स बघतोय जगाच्या कानाकोपऱ्यात फॉर्म्युला वन चा जो थरार असतोय तोच आपल्याला बैलगाडी आणि घोडागाडी शर्यतीच्या माध्यमातून इथं पाहायला मिळत आहे। या भव्य मैदानावर, भव्य ट्रॅकवर, रस्त्यावर आणि लाईव्ह या लाईव्ह स्क्रीनवर अत्यंत भव्य प्रमाणात फॉर्म्युला वन च्या तोडीची ही बैलगाडी घोडागाडी शर्यत अत्यंत भव्य रकमेची बक्षीस लाखो रुपये 38 लाख रुपयाची बक्षीस इथं वितरित करण्यात येणार आहेत आणि बैलगाडी जनरल कॅटेगरी साठी 11 लाखाचं भव्य बक्षीस प्रथमच चिकोडी लोकसभा मतदारसंघामध्ये ही फॉर्म्युला वन कार रेसिंगच्या तोडीची बैलगाडी शर्यत आणि घोडागाडी शर्यत। संसद क्रीडा महोत्सवद अडियल्ली ಭವ್ಯವಾಗಿರುವಂತಹ ಎತ್ತಿನ ಗಾಡಿ ಕುದುರೆ ಗಾಡಿ ಷರತ್ತುಗಳನ್ನು ಆಯೋಜಿಸಿ ಈ ಭಾಗದ ರೈತರಿಗೆ ಮಾರ್ಗದರ್ಶನವನ್ನು ನೀಡಿ ಅವರನ್ನ ಪ್ರೋತ್ಸಾಹಿಸುವಂತಹ ಒಂದು ಉದ್ದೇಶದಿಂದ ಈ ಭವ್ಯವಾಗಿರುವಂತಹ ಎತ್ತಿನ ಗಾಡಿ ಮತ್ತು ಕುದುರೆ ಗಾಡಿ ಷರತ್ತುಗಳನ್ನು ಆಯೋಜಿಸಿ 38 ಲಕ್ಷಕ್ಕೂ ಅಧಿಕವಾಗಿರುವಂತಹ ಬಹುಮಾನವನ್ನ ನೀಡಿ ಸ್ಪರ್ಧೆಗೆ ತಕ್ಕಂತಹ ಪುರಸ್ಕಾರಗಳನ್ನ ನೀಡ್ತಾ ಬಂದಿರುವಂತದ್ದು ನಮ್ಮ ಜೊಲ್ಲೆ ಗ್ರೂಪ್ನ ವಾಡಿಕೆ ಅಂತಹ ವಾಡಿಕೆಯಲ್ಲಿನೇ ಮುಂದುವರೆದು ಸಂಸದರ ಕ್ರೀಡಾ ಮಹೋತ್ಸವದಡಿಯಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಸಮ್ಮಿಲಿತರಾಗಿದ್ದೀವಿ ಅಂತ ಆಯೋಜನೆ ಮಾಡಿರುವಂತಹ ಜೊಲ್ಲೆ ಗ್ರೂಪ್ನವರಿಗೆ ನಾವೊಂದ್ಸಾರಿ ಜೋರು ಚಪ್ಪಾಳೆ ತಟ್ಟಿ ಅವರನ್ನ ಅಭಿನಂದಿಸಿ ಗೌರವಿಸಬೇಕು ಬಂಧುಗಳು ಎನ್ನುವಂತ ವಿನಂತಿಯನ್ನ ತಿಳಿಪಡಿಸ್ತಾ ಇದ್ದೀನಿ। 38 ಲಕ್ಷ ರೂಪಾಯಿಗಳ ನಗದು ಬಹುಮಾನ ಸ್ಮರಣ ಫಲಕ ಸ್ಮೃತಿ ಚಿಹ್ನೆಯನ್ನ ನೀಡಿ ಗೌರವಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಿದ್ದೀವಿ ಬಂಧುಗಳೇ। ಅತ್ಯಂತ ಚುರ್ಸಿಚಿ ಅಶಿ ಹಿ ಶರಿಯತ್ दुसऱ्या कॅटेगरी मध्ये बैलगाडी कर्नाटक मर्यादित शर्यत सुरू आहे आणि आता अंतिम टप्प्यावर येत आहे। रस्त्यावर बैल धावत आहेत आणि आपल्या समोर थोड्याच वेळात दाखल होणार आहेत मैदानावर मैदानावरील ट्रॅकवर डावीकडे जो आहे जे बॅरिकेड होतं रस्त्याजवळचा तिथं रस्ता करून द्यायचा आहे गाड्यांना हात येण्यासाठी। टॉवर वर अजून कोण कोण वर निघालाय टॉवर वरून खाली या टॉवर वरून खाली यायचं तिन्ही टॉवर वरून पत्रकार फोटोग्राफर मीडियाग्राफर कृपया ट्राय करून बाजूला जायचं आहे सगळं बाजूला थांबा बॅरिकेडला लागून थांबा सर्वजण आणि व्हॉलेंटियर्स संयोजक ट्रॅकवर असतील तर जागा करून द्यायची आहे सगळ्यांनी। ಸಂಯೋಜಕರಲ್ಲಿ ವಿನಂತಿಸ್ತಾ ಇದ್ದೀವಿ ದಯವಿಟ್ಟು ಆ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಬಹಳಷ್ಟು ಕಾರ್ಯಕರ್ತರು ಒಳಭಾಗದಲ್ಲಿ ಬಂದಿದ್ದೀರಿ ತಮಗೆ ಹೊರತುಪಡಿಸಿ ತಾವೆಲ್ಲರೂ ಹೊರಗಡೆ ಹೋಗಿ ಸಹಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ ಬಂಧುಗಳೇ। ಸಮೋರ್ ಥಾಂಬಲೇಲ ಸರ್ವ ಬೈಲಪ್ರೇಮಿಂದ ವಿನಂತಿ ಅಪನ್ ಗಾಡ್ಯಾ ಏನಾನ್ಸಾಠಿ ತ್ಯಾ ಠಿಕಾಣಿ ಮಾರ್ಗ ಮೋಕಳ ಕರುನ್ ದ್ಯಾಯಚಾ ಕುಂಭ ಮೇಳಾವಾ ಭರಲ್ಯಾಸಾರಖಾ ಥರಾರ್ ಯಾ ಮಾಯಾವರ್ತಿ ಯಾ ಠಿಕಾಣಿ ಝಾಲೇಲಾ ಅಲೋಟ ಅಶಿ ಗರ್ದಿ ಆಣಿ ಅಲೋಟ ಅಶಾ ಯಾ ಜನಸಾಗರಾಚಾ ಥರಾರ್ ಆಪಣ ಯಾ ಠಿಕಾಣಿ ಪಾಹತೋಯ। पहलवान क्षेत्रातील एक उत्तुंगाचं नाव संतोष बाबा वेता यांचं या ठिकाणी आगमन होत आहे। हार्दिक हार्दिक स्वागत। या ठिकाणी पहलवान जिंद केसरी सन्माननीय पहलवान संतोष शाबा वहता यांचं आगमन होत आहे। हार्दिक हार्दिक स्वागत। या ठिकाणी उपस्थित अप्पासाहेब हजारे आपल्या देखील हार्दिक स्वागत। सन्माननीय रमेश नानागोट आपल्या देखील या ठिकाणी हार्दिक हार्दिक स्वागत। दयविट्टु आ स्टार्टिंग पॉइंट अल्ली हेच्चिन जन बंदिद्दीरि दयविट्टु सहकरिसबेकु तावेल्लरू होरगडे होगि
ಆ ಸಂಯೋಜಕರು ಮಾತ್ರ ಅಲ್ಲಿ ಒಳಗಡೆ ಇರಬೇಕು ಹೆಚ್ಚಿನ ಜನರು ಮೈದಾನದ ಹೊರಗಡೆ ನಿಂತು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ ರಾಜೇಶ್ ಸ್ಕ್ರೀನ್ ಚೆಕರ್ ಸ್ಕ್ರೀನ್ थोड़ा थोड़ा शर्यतीच आगमन होणार आहे बैलांचं इथं रस्ता करून द्यायचा आहे लक्ष्यवादीचं वॉलंटियर्स स्टार्टिंग पॉइंट जवळ पण जे प्रेक्षक आत आलेले त्यांनी बाहेर जायचं आहे या ठिकाणी उद्योगपती मोहन जंगम साहेबांचं आगमन आपलं देखील जोल्ले ग्रुपच्या वतीने हार्दिक हार्दिक स्वागत सामाजिक कार्याचा वसा आणि वारसा घेऊन समाजाभिमुख कार्य करणारा विकासप्रिय नेतृत्व लोकप्रिय संसद पट्टू लोकप्रिय खासदार कर्तृत्व संपन्न नेतृत्व कार्यशील सेवाभावी नेतृत्व सन्माननीय अण्णासाहेब जोल्ले मित्र परिवाराच्या वतीने सर्वांचं पुन्हा एकदा मनापूर्वक हृदयपूर्वक आदरपूर्वक या ठिकाणी स्वागत ಸಂಯೋಜಕರಲ್ಲಿ ವಿನಂತಿಸ್ತಾ ಇದ್ದೀವಿ ಮುಂದಿನ ಸೆರೆತಿನ ಗಾಡಿಗಳನ್ನ ಒಳಗಡೆ ತೆಗೆದುಕೊಳ್ಬೇಕು ಮತ್ತು ಬೇಗನೆ ಪ್ರಾರಂಭಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ ಆ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಹೆಚ್ಚಿನ ಜನ ಒಳಗಡೆ ಬಂದಿದ್ದೀರಿ ದಯವಿಟ್ಟು ತಾವೆಲ್ಲರೂ ಹೊರಗಡೆ ಹೋಗಿ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ ದಯವಿಟ್ಟು ಆ ಮೊದಲನೇ ಟವರ್ ದಲ್ಲಿ ಇರತಕ್ಕಂಥವ್ರು ಗಾಡಿ ಹಾಕಿ ಸರ್ವಾನೇ ಗಾಡ್ಯಾ ಯಾ ಠಿಕಾಣಿ ಪಾಯಿಂಟ್ ಜವಳ ಪಾಯಿಂಟ್ ಮಾರ್ಗಾವರ್ ಯತ್ತಾಯ ಫಿನಿಶಿಂಗ್ ಪಾಯಿಂಟ್ ಜವಳ ಜಾಗಾ ಕರುನ್ ದೈಚೆ ಇತ ಫಿನಿಶಿಂಗ್ ಪಾಯಿಂಟ್ ಜವಳ ಇದರ ಆವಾಜ್ ಓಡ ಅಲ್ಲಿ ಫಿನಿಶಿಂಗ್ ಪಾಯಿಂಟ್ ಜವಳ ಅನಿ ಎಂಟ್ರಿ ಪಾಯಿಂಟ್ ಜವಳ ಇತ ಬ್ಯಾರಿಕೇಡ್ ಕಾಡ್ಲೇಲೆ ತಿತೂನ್ ಶ್ವಾಸ ಲೋಕೋನ ದರ ಧುರಾ ಯಾ ಠಿಕಾಣಿ ಉಡ್ತೋ ದಯವಿಟ್ಟು ಆ ಎಂಡಿಂಗ್ ಪಾಯಿಂಟ್ ಮತ್ತು ಸ್ಟಾರ್ಟಿಂಗ್ ಪಾಯಿಂಟ್ ದಲ್ಲಿ ಹೆಚ್ಚಿನ ಜನ ಒಳಗಡೆ ಬಂದಿದ್ರಿ ಗಾಡಿ ಬರೋದಕ್ಕೆ ತೊಂದರೆ ಆಗ್ತಾ ಇದೆ ದಯವಿಟ್ಟು ತಾವು ಹಿಂಬದಿಯಲ್ಲಿ ಸರ್ಕೊಳ್ಬೇಕು ಕಾರ್ಯಕರ್ತರು ಮತ್ತು ನಮ್ಮ ಸಿಬ್ಬಂದಿ ಸಹೋದ್ಯೋಗಿಗಳು ಸಹಕರಿಸಬೇಕಂತ ವಿನಂತಿಸ್ತಾ ಇದ್ದೀವಿ ಗುರು ಸರ್ ಗಾಡ್ಯಾ ಯಾ ಠಿಕಾಣಿ ಪರ್ತಿಚ್ಯಾ ಮಾರ್ಗಾವರ್ ಎತ್ತಾಯ್ತ್ ದೇಖಣೆ ಅನಿ ಸುಂದರ ಆಸಾ ಪೇರಾ ಫಾಡ್ನಾರ ಅನಿ ಪೇರಾ ರಜಾತ ಸಾಟವನಾರ ಮೈದಾನ ಯಾ ಠಿಕಾಣಿ ಎತ್ತಾಯ್ ಹೆ ಕ್ಯಾಮೆರಾ ಸ್ಪರ್ಧಕರನ್ನ ಪ್ರೋತ್ಸಾಹ ದೇಚಾ ಟಾಳ್ಯಾ ವಜೂನ್ ಎಕದಾ ಹಾತ್ ಜೋರ್ದಾ ಟಾಳ್ಯಾ ಪರ್ ಯಾ ಠಿಕಾಣಿ ಸರ್ವ ಸ್ಪರ್ಧಕಾಂಚ ಟಾಳ್ಯಾ ವಜೂನ್ ಸ್ವಾಗತ ಕರಾಯ್ಚಾ ಹಾತ ಉಂಚಾವುನ್ अतिशय चुरशीवंत लढत या ठिकाणी होत्या अतिशय चुरशीवंत लढत कोण मैदान गाजवणार आणि या मैदानातील अस्मिता कोण जिंकणार असा मैदानाचा पेरा या ठिकाणी येतोय ದಯವಿಟ್ಟು ಏ ಸಾಂಗ್ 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 ಅತ್ಯಂತ ಚುರ್ಸಿಚಿ ಈ ಸ್ಪರ್ಧಾ ದೂಸರಿ ಸ್ಪರ್ಧಾ ಇತ ಸಂಪನ್ನ ಝಾಲೇಲಿ ಆಯ್ ಸರ್ವ ವಿಜೇತ್ಯಾಂಚ ಹಾರ್ದಿಕ ಅಭಿನಂದನ್ ಸರ್ವ ಸ್ಪರ್ಧಕಾಂಚ ಹಾರ್ದಿಕ ಅಭಿನಂದನ್ ಲಾಖೋ ಲೋಕ ಯಾ ಸ್ಪರ್ಧಾ ಪಾಹತ್ ಆಯ್ತ್ या मैदानावरून त्याचप्रमाणे लाईव फेसबुक असेल ट्विटर असेल इंस्टाग्राम असेल किंवा यूट्यूब चॅनल्स वर जगाच्या कानाकोपऱ्यातून लाखो शर्यत प्रेमी ही स्पर्धा सोशल मीडियावर लाईव बघत आहेत रमेश इंतह भव्य स्पर्धेयल्ली एरडने हंतद स्पर्धेगळन्नु नावेल्लरू कण्तुंबिकोळ्ळुवंत भाग्यदायकरागिद्दीवि ಇದೀಗ ಮೂರನೇ ಹಂತದ ಸ್ಪರ್ಧೆಯಲ್ಲಿ ಪಾಲ್ಗೊಂಡಂತಹ ಗಾಡಿಗಳನ್ನ ಮೈದಾನದ ಒಳಗಡೆ ತೆಗೆದುಕೊಳ್ಬೇಕು ಹಾಗೆ ಅಂತ ನಾನು ವಿನಂತಿಸ್ತಾ ಇದ್ದೀವಿ ಆ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಪಾಯಿಂಟ್ ದಲ್ಲಿ ಹೆಚ್ಚಿನ ಜನರು ಒಳಗಡೆ ಬಂದಿದ್ದೀರಿ ದಯವಿಟ್ಟು ತಾವು ಹೊರಗಡೆ ಹೋಗಿ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀವಿ
ನಮ್ಮ ಕಾರ್ಯಕರ್ತರು ಹಾಗೂ ಸಿಬ್ಬಂದಿ ಸಹೋದ್ಯೋಗಿಗಳು ದಯವಿಟ್ಟು ಸಹಕರಿಸಬೇಕು ಎಲ್ಲರಿಗೂ. ಆ ಕಾರ್ಯಕರ್ತರನ್ನ ಆ ಸಂಯೋಜಕರನ್ನ ಹೊರತುಪಡಿಸಿ ಇನ್ನುಳಿದಿರ್ತಕ್ಕಂಥವ್ರನ್ನ ಎಲ್ಲರನ್ನ ಮೈದಾನದಿಂದ ಹೊರಗಡೆ ಹಾಕುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. सर्व प्रेक्षक विनंती है बैरिकेडिंग जी है त्याला चिकटवून उभा राहू नका, ढकलू नका, पुढा गाड्या अजून पाठीमागून येतात, त्यांना मार्ग मोकळा करून द्यायचा. बैरिकेड बैरिकेड जवळ जे वॉलंटियर्स आहेत प्रेक्षकांना मागासारखा बैरिकेड मोडून पडू शकता इथे, त्याला टेकून उभा राहायचं नाही. बैरिकेडच्या मागा उभा राहा थोडं सर्वजण. अत्यंत चांगल्या प्रकारे आपण पाहत आहात स्पर्धा यशस्वी झालेली आहे. सर्वांनी सहकार्य करा. दोन रेसेस शिल्लक आहेत, दोन फोटोग्राफर्स फोटोग्राफर्स गाडी बरतो लक्ष कोडरे. दयवू स्टार्टिंग एंडिंग पॉइंट अल जन तवेलू होरगडे होगी कार्यक्रम यशस्वी के सहकार विनती बंधु आ संयोजकर बैच हाकोन इनकर दयु तवेलू होरगडे होगी कार्यक्रम के सहकार विनती बंधु हिंभग इन गाड़ी बरता है रस्ते माड्कोडुवल्लि तवेल्लरु सहकारिगळागबेकु हागे अंत विनंतिस्ता इद्दीवि. सर जनरल जनरल कुदरे गाड़ी मैदान तेजुअ संयोजक विनती ना मूरने हंत जनरल कुदरे गाड़ी शरत पागर स्पर्धा मैदान कैदु अंत विनती तीसरी स्पर्धा तीसरी शर्यत जनरल बैलगाड़ी जनरल बैलगाड़ी शर्यत संयोजक विनंती है गाड़ना लाइनअप कर थर्ड कैटेगरी तीसरी कैटेगरी जनरल घोड़ागाड़ी शर्यत जनरल घोड़ागाड़ी शर्यत सर घोड़ागाड़ी शर्यत ओपन घोड़ागाड़ी शर्यती थरार आता अपन याठिकाणी पाहणार आहोत. डोंगराच्या कड्या कपारातून धावणाऱ्या घोड्यांचा शर्यत काही क्षणातच आता या ठिकाणी घोड़ागाड़ीचा धुरळा या ठिकाणी उडणार आहे. बैल प्रेमी पशुवैद्य प्रेमींचा थरार ಈ ಮೈದಾನಕ್ಕೆ ಹತ್ತಿಕೊಂಡಿರುವಂತ ಮೂರು ರಸ್ತೆಗಳನ್ನು ಇಕ್ಕಟ್ಟುಗೊಳಿಸಿ ಜನ ಆಗಮಿಸುತ್ತಿದ್ದಾರೆ. ಅಂತ ಆಗಮಿಸುತ್ತಿರುವಂತ ಎಲ್ಲ ಜನತೆಯನ್ನು ನಾನು ಜೊಲ್ಲೆ ಗ್ರೂಪ್ ಪರವಾಗಿ ತುಂಬು ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೇನೆ ಇಂತಹ ಮೈದಾನದೊಟ್ಟಿಗೆನೆ ಮೂರನೇ ಹಂತದ ಶರತ್ತುಗಳು ಕೆಲವೇ ಕ್ಷಣಗಳೊಟ್ಟಿಗೆನೆ ಪ್ರಾರಂಭವಾಗ್ತಾ ಇದ್ದಾವೆ. ಆ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಪಾಯಿಂಟ್ ದಲ್ಲಿ ಹೆಚ್ಚಿನ ಕಾರ್ಯಕರ್ತರು ಮೈದಾನದ ಒಳಗಡೆ ಬಂದಿದ್ದೀರಿ. ತಾವು ದಯವಿಟ್ಟು ಮೈದಾನದಲ್ಲಿ ಓಡತಕ್ಕಂತಹ ಕುದುರೆಗಳಿಗೆ ಎತ್ತುಗಳಿಗೆ ಮಾರ್ಗವನ್ನ ಬಿಟ್ಟುಕೊಡಬೇಕು ಹಾಗೆ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಜಲ್ಲೆ ಗ್ರೂಪ್ ಪರವಾಗಿ ತುಂಬು ಹೃದಯದ ವಿನಂತಿಯನ್ನ ಸಲ್ಲಿಸ್ತಾ ಇದೀವಿ ಬಂಧುಗಳೇ. ಜಿ ಘೋಡಾಗಾಡಿ ಶರ್ಯತ್ ಪಹಿಲಿ ಪಾರ್ ಪಡ್ಲಿ ಸಂಪನ್ನ ಝಾಲಿ ಕರ್ನಾಟಕ ಮರ್ಯಾದಿತ ಹೋತಿ ಯಲಾ ಪ್ರಥಮ ಕ್ರಮಾಂಕದ ಬಕ್ಷಿಸ್ 1 ಲಕ್ಷ ರೂಪಾಯಿ ದ್ವಿತೀಯ ಕ್ರಮಾಂಕ 75000 ರೂಪಾಯಿ ತೃತೀಯ ಕ್ರಮಾಂಕ 50000 ರೂಪಾಯಿ ಅನಿ ಚತುರ್ಥ ಕ್ರಮಾಂಕ 25000 ರೂಪಾಯಿ ಹೋತಾ. ಮಗಾಸಿ ಜಿ ಬೈಲಗಾಡಿ ಶರ್ಯತ್ ಕರ್ನಾಟಕ ಮರ್ಯಾದಿತ ಝಾಲಿ त्याला पहिला बक्षीस 5 लाख रुपये, दुसर 3 लाख रुपये, तीसर 2 लाख रुपये, चौथा नंबर 1 लाख रुपये बक्षीस है. त्याचबरोबर जनरल घोड़ागाड़ी शर्यत जी आता असेल तीसरी शर्यत त्याला पहिला बक्षीस 1 लाख रुपये, दुसर 75000 रुपये, तीसर बक्षीस 50000, चौथा 25000. सर्वात महत्त्वाची शर्यत जनरल बैलगाड़ी शर्यत जी शेवटची स्पर्धा असेल त्याला भव्य रकमेचा बक्षीस 11 लाख रुपये, 11 लाख रुपये बक्षीस प्रथम क्रमांकासाठी, नंतर दुसरा नंबर 5 लाख, तीसरा नंबर 3 लाख, चौथा नंबर 2 लाख, अशी 37 लाखाची भव्य बक्षीस देण्यात येणार आहेत. सर्वांनी जोरदार टाळ्यांनी विजेत्यांचं अभिनंदन करायचं आहे. ದಯವಿಟ್ಟು ಆ ಟವರ್ ಮೇಲ್ಭಾಗದಲ್ಲಿ ಮತ್ತೆ ಹತ್ಕೊಂಡಿದ್ರಿ, ಸ್ಕ್ರೀನ್ ಮುಂಭಾಗದಲ್ಲಿ ಟವರ್ ಹತ್ಕೊಂಡಿದ್ರಿ. ದಯವಿಟ್ಟು ತಾವು ಕೆಳಗೆ ಇಳಿಬೇಕು, ಅದಕ್ಕೆ ಲೈಟ್ಗಳ ವ್ಯವಸ್ಥೆಗಾಗಿ ಕರೆಂಟ್ಗಳನ್ನ ಸಪ್ಲೈ ಮಾಡಲಾಗಿದೆ. ದಯವಿಟ್ಟು
ಸರ್ ಏ ನಮ್ದ ಅದು ಪ್ರಚಾರ ಗಾಡಿಯಲ್ಲಿ ಪ್ರಚಾರ ಗಾಡಿಯಲ್ಲಿ ಭಾಜನ ಇದ್ರಿ ಯಾರು ಕ್ಯಾಮ್ರಾಮ್ಯಾನ್ ಒಂದೆರಡು ಜನ ಅಷ್ಟೇ ಹತ್ಕೊಂಡು ಸಹಕರಿಸ್ಬೇಕಲ್ಲಿ ಹೆಚ್ಚಿನ ಜನ ಇಳ್ಕೊಳ್ರಿ ನಮ್ ಪ್ರಚಾರ ಗಾಡಿಯಲ್ಲಿ ಪ್ರಚಾರ ಗಾಡಿತೂನ್ ಸಗಳ್ಯಾನೇ ಖಾಲಿ ಉತ್ತರಾಯ್ತೆ ಕೃಪಯಾ ಪ್ರಚಾರ ಗಾಡಿ ದೋನಿ ಗಾಡ್ಯಾ ಪ್ರಚಾರ ಗಾಡಿತೂನ್ ತರ ಖಾಲಿ ಉತ್ತರಾ ಪ್ರಚಾರ ಗಾಡಿತೂನ್ ಖಾಲಿ ಉತ್ತರಾಯ್ತೆ ತಿಥ ತಿಥ ಕಾಯಿ ಕಾಯಿ ಗರಜ ನಾಯ್ ತಿಥ ಕ್ಯಾಮೆರಾಮನ್ ಫಕ್ತ ಕ್ಯಾಮೆರಾ ಗಿಂಬಲ್ ದೋನ್ ತೀನ್ ಕ್ಯಾಮೆರಾಮನ್ ಬಾಕಿ ಸೋಶಿಯಲ್ ಮೀಡಿಯಾ ವಗೇರೆ ದೋನಿ ಗಾಡಿಯಮಧ್ಯೆ ಅರೇಂಜ್ ಕರಾ ಗಾಡಿತ ಅಸ ಗರ್ದಿ ಕರುನ್ ಬಸ್ ನಾಕ ಸಗಳೇ ಜನ ತ್ಯಾ ಗಾಡಿತೂನ್ ಖಾಲಿ ಉತ್ತರಾಯ್ತೆ ಸಗಳೇ ಜನ ಆ ಸೈಡ್ಲಾ ಪಾರ್ಕಿಂಗ್ ಕರುನ್ ಉಭಾರ ಸೈಡ್ಲಾ ರಘು ಸೈಡ್ಲಾ ಪಾರ್ಕಿಂಗ್ ಕರುನ್ ಉಭಾರ ಗಾಡಿ ದಯವಿಟ್ಟು ಆ ಟವರ್ ಗಳ ಹತ್ತಿರ ನಮ್ ಸಿಬ್ಬಂದಿ ವರ್ಗದವರು ಹೋಗಿ ಸಹಕರಿಸಬೇಕು ಕಾರ್ಯಕರ್ತರು ಸಹಕರಿಸಬೇಕು ಅವರನ್ನೆಲ್ಲರನ್ನ ಕೆಳಗಿಡಿಯುವಂತೆ ಸರ್ ಬೇಗ ಯಾ ಠಿಕಾಣಿ ಮೂರನೇ ಹಂತದ ಅಲ್ಲಿ ಮೋಟರ್ ಸೈಕಲ್ ಯಾರು ಹೊರಗಡೆ ಬರ್ರಿ ಮೋಟರ್ ಸೈಕಲ್ ಕಾರ ಏ ಅಣ್ಣ ಮೋಟರ್ ಸೈಕಲ್ ಕಾರ ಏ ಮೋಟರ್ ಸೈಕಲ್ ಬಾಹಿರ ಗೆದ ಮೋಟರ್ ಸೈಕಲ್ ಜನರಲ್ ಘೋಡಾ ಗಾಡಿ ಸರ್ ರಘು ಆ ಗಾಡಿ ಸೈಡ್ ತಗೊಳ್ರಿ ಮುಂದ ಹೋಗ್ರಲ್ಲ ಏ ರಘು ಏ ಬಗಲ ಹಾಕಪ್ಪ ಅದನ್ನ ಗಾಡಿ ಬಾಹಿರ್ಗೆ ಗಾಡಿ ಬಾಹಿರ್ಗೆ ಪುಡೆ ಜಾವು ನಕ ಸೈಡ್ ಲಾ ಉಭಾರುನ್ ತಂಬಾ ಜನರಲ್ ಘೋಡಾ ಗಾಡಿ ಚಾ ಥರಾರ್ ಯಾ ಠಿಕಾಣಿ ಆತಾ ಸುಟ್ನಾರ ವೇಗ ಸಮ್ರಾಟ ಘೋಡಿ ಮಹಾರಾಷ್ಟ್ರ ಕರ್ನಾಟಕ ರಾಜ್ಯಾಚ್ಯಾ ಕಾನಾ ಕೊಪ್ರ್ಯಾತೂನ್ ಆಪಲ ನಶೀಬ್ ಆತ್ಮಾವಣ್ಯಾಸಾಠಿ ಆಣಿ ಯಾ ಕೌತುಕಾಚ್ಯಾ ಮಾತಿಚಿ ಥಾಪ ಜಾಣನ್ಯಾಸಾಠಿ ಆಲೇಲೆ ಜ್ಯೋತಿರಾಮ್ ಫ್ಲ್ಯಾಗ್ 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 ಫೋಟೋ ಫ್ಲ್ಯಾಗ್ ಆಫ್ ಮೂರನೇ ಹಂತದ ಕುದುರೆ ಗಾಡಿಗಳನ್ನ ಬಿಡ್ ಮಾಡ್ತಾ ಇದ್ವಿ ನಿಶಾನೆ ತೋರಿಸೋದ್ರ ಮುಖಾಂತರ ಕಾರ್ಯಕ್ರಮ ಚಾಲನೆಯನ್ನ ಭವ್ಯ ಸ್ಪರ್ಧೆ ಅಂತ ವಿನಂತಿಸ್ತಾ ಇದೀವಿ ಝಂಡಾ ದಕ್ಕೊಂದು ಶುರುವಾತ್ ಕನ್ನಡದಲ್ಲಿ ಓಪನ್ ಕ್ಯಾಟಗರಿ ಜನರಲ್ ಕ್ಯಾಟಗರಿ ಮಧ್ಯೆ आपण मातीची जाण राखण्यासाठी घोड्याचा थरार सुटलेला सरसरी मंदिनल टॉवर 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 वर टॉवर वर जाने खाली घ्या टॉवर वर जे आणि परत चढा लागले खाली घ्या सगळ्यांना पटकन एलईडी स्क्रीन जवळ एलईडी स्क्रीन जवळ कोण आहे आपले व्हॉलंटियर्स एलईडी स्क्रीन जवळ ವೀರೇಶ್ವರ ಮತ್ತು ಜ್ಯೋತಿ ಸಹಕಾರಿಯ ಸಿಬ್ಬಂದಿಗಳಲ್ಲಿ ಟವರ್ ಗಳ ಹತ್ರ ಒಂದ್ ನಾಲ್ಕು ಜನ ನಿಂತ್ಕೊಂಡು ಕಾರ್ಯಕ್ರಮ ಮುಗಿಯುವವರೆಗೇನೆ ಆ ಟವರ್ ಗಳನ್ನ ಯಾರು ಹತ್ತದಂತೆ ತಾವು ನೋಡ್ಕೊಳ್ಬೇಕು ಅಂತ ವಿನಂತಿಸ್ತಾ ಇದೀವಿ ಬಂಧುಗಳೇ ದಯವಿಟ್ಟು ನಮ್ ಸಿಬ್ಬಂದಿ ಸಹೋದರರು ಅಲ್ಲಿ ಹೋಗಿ ಆ ಟವರ್ ಗಳನ್ನ ಯಾರು ಹತ್ತದಂತೆ ಕೊನೆ ಹಂತದವರೆಗೂ ತಾವೆಲ್ಲರೂ ಅವುಗಳನ್ನ ಕಾವಲು ಕಾಯ್ದಿರಿಸಬೇಕು ಅಂತ ವಿನಂತಿಸ್ತಾ ಇದೀವಿ ಬಂಧುಗಳೇ ಆಪ್ಲ ಸ್ಟಾಫ್ ಅನ್ನ ವಾಲಂಟಿಯರ್ಸ್ ಟವರ್ ಜರ ಸರ್ಕಲ್ ಕರುನ್ ತಂಬಾ ರೌಂಡ್ ಕರುನ್ ತಂಬಾ ವರ್ ಚಡಾಲ ದೇವು ನಕ ಕೋಣಾಲ ಖಾಲಿ ಗೆ ಸಗಳ್ಯಾನ ಅಗೋದರ್ ಸಗಳ್ಯಾನ ಖಾಲಿ ಗೆ आणि टॉवरच्या भोवती उभा राहा आपला स्टाफ बिरेश्वर स्टाफ असेल कार्यकर्ते असेल त्या तिन्ही टॉवरच्या बाजूने उभा राहा छत्रपती नाही प्रभु रामचंद्रानंतर आचरण नाही आणि एकसंब्या बैलगाडी शर्यतीनंतर अशी शर्यत होणे नाही असा हा देखणारी शर्यतीचा थरार एकसंब्याच्या मळावरती मलिकवाडच्या मळावरती आपण या ठिकाणी पाहतोय आणि ज्यांनी खऱ्या अर्थाने या स्पर्धेचं आयोजन केलं आणि खऱ्या अर्थाने ज्यांच्या माध्यमातून कार्यकर्तृत्वातून ध्येयपुष्टीचं स्वप्न आपण या ठिकाणी मातीची जाण सत्यात उतरवताना पाहतोय त्या या भागाचे कार्य सम्राट विकास रत्न सन्माननीय अण्णासाहेब जोल्ले स्टार्टिंग पॉइंट बसून सर्वांना बाहेर घ्या स्टार्टिंग पॉइंट संयोजक ऑर्गनायझर्स स्टार्टिंग पॉइंटला जे प्रेक्षक आत आलेले त्यांना बाहेर घ्या बॅरिकेडच्या बाहेर घ्या सगळ्यांना हॅलो हॅलो दैवीटो आवाज वाढवा या माईक स्टार्टिंग ಮತ್ತು ಎಂಡಿಂಗ್ ಪಾಯಿಂಟ್ ದಲ್ಲಿ ಹೆಚ್ಚಿನ ಕಾರ್ಯಕರ್ತರು ಒಳಗಡೆ ಬಂದಿದ್ದಾರೆ ದಯವಿಟ್ಟು ತಾವೆಲ್ಲರೂ ಹೊರಗಡೆ ಹೋಗಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು ಅಲ್ಲಿ ಸಂಯೋಜಕರನ್ನ ಹೊರತುಪಡಿಸಿ ಇನ್ನುಳಿದಿರ್ತಕ್ಕಂಥವ್ರು ಒಳಗಿದಿರಲ್ಲ ತಾವೆಲ್ಲರೂ ತಾವೇ ಸ್ವಯಂ ಪ್ರೇರಿತರಾಗಿ ಹೊರಗಡೆ ಹೋಗಿ ಸಹಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ
इंत वेदिके ओटिगे नेरवेरिरुवंतह मोदलने हंतद कर्नाटक ए सर ए अल्ले ए ट्रैक वर्क ट्रैक ओळगडे बाहेर सगळे जण आ टी शर्ट वर यारदर ओळगडे बरे होरगडे बरे ट्रैक वरचे बाहेर आहे सगळे कमत्यांना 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 बाहेर घ्या त्यांना सगळ्यांना कमत्यांना ती बाहेर घ्या बाहेर घ्या सगळ्यांना ती मुलं बाहेर घ्या पुढे चालत चालत ती कर्नाटक मर्यादित कुदरे गाड़ी विजेतर विजेतर प्रथम स्थानी लक्ष रूपाय नगद पुरस्कार द्वितीय स्थान के रूपाय नगद पुरस्कार नाकने स्थान के इपत् सवि रूपाय नगद पुरस्कार स्मरण फलक स्मृति चिन्ह गौरवस्ता कर्नाटक मर्यादित गाड़ी विजेतर विजेतर प्रथम स्थानदल्ली 5 लक्ष रूपायिगळु द्वितीय स्थानक्कागि 3 लक्ष रूपायिगळु तृतीय स्थानक्कागि 2 लक्ष रूपायिगळु हागू नाल्कनेय स्थानक्के 1 लक्ष रूपायिगळु नगदु पुरस्कार स्मरण फलक स्मृति चिन्हयन्न नीडि गौरविसुवंतह गळिगेयल्लि नावेल्लरू पाल्गोंडिद्दीवि हागेने जनरल कुदरे गाड़ी शरत्नल्लि विजेतरागिरुवंतह विजेतरुगळिगे प्रथम स्थानदल्लि 1 लक्ष रूपायि द्वितीय स्थानक्कागि 75,000 रूपायिगळु तृतीय स्थानक्के 50,000 रूपायिगळु नाल्कने स्थानक्के 25,000 रूपायिगळ नगदु पुरस्कार मत्तु स्मृति फलक स्मरण चिन्हयन्न नीडि गौरविसुत्ता इद्दीवि सेक्युरिटी सेक्युरिटी आपले आणि कार्यकर्त्यातील बॅरिकेड वाकडू नका वाकवायचं नाहीये जरा मागासारखं उभं राहा सगळेजण एक दोन फूट मागा सारखा सगळे बॅरिकेडिंग स्टार्टिंग पासून इथपर्यंत स्क्रीन पर्यंत सगळे बॅरिकेड वाकलेले आहेत सर्वांनी मागा सरकवा आणि स्टार्टिंग पॉइंटला जे लोक उभे आहेत प्रेक्षक उभे आहेत किंवा स्पर्धक उभे आहेत जर शर्यत झाली असेल तर सगळ्यांनी बाहेर जायचं आहे ज्या स्पर्धकांची शर्यत पूर्ण झालेली आहे त्यांनी बाहेर थांबायचं आहे नवीन शर्यत लावून घ्यायची आहे पुढं यानंतरची भव्य स्पर्धा जनरल बैलगाडी शर्यत असणार आहे आपल्या सर्वांना माहित आहे या शर्यतीसाठी अण्णांनी वेळा फरक बरे पहिलं भव्य बक्षीस 11 लाख रुपयाचं आहे 11 लाख रुपयाचं सर जीएम सर जीएम पहिलं भव्य बक्षीस असणार जनरल बैलगाडी शर्यतीसाठी सर्व स्पर्धकांना हार्दिक शुभेच्छा जोले ग्रुप तर्फे संयोजन समितीतर्फे अत्यंत चांगल्या प्रकारे ही शर्यत धावून ही भव्य स्पर्धा आपल्या मार्फत यशस्वी होणार आहे सर्व प्रेक्षकांना देखील विनंती आहे सर्वांनी इतका वेळ शिस्तीत ही स्पर्धा पाहिली आहे फक्त टॉवरवर सर्वांनी सहकार्य करायचं टॉवरवर कोणी चढायचं नाही बॅरिकेड बॅरिकेडच्या मागे यायचं आणि स्टार्टिंग पॉइंटला सगळ्यांनी बाहेर जायचं आहे स्टार्टिंग पॉइंट संयोजन समिती स्टार्टिंग पॉइंटला जी आहे स्टार्टिंग आणि फिनिशिंग लाईन सर्व प्रेक्षकांना बाहेर घालायचं आहे सर्वांनी बॅरिकेडच्या बाहेर जायचं आहे स्टार्टिंग पॉइंट आणि फिनिशिंग लाईन जवळ पंच कमिटीतील पंचांना विनंती आहे स्टार्टिंग पॉइंटच्या ठिकाणी आत आलेल्या बैलप्रेमींना आपण बॅरिकेडच्या बाहेर थांबवायचं आहे पंच कमिटी आपण त्या ठिकाणी तात्काळ सूचना द्यायच्या आहेत शर्यत घुमणार आणि बैलप्रेमींची अस्मिता कोण जिंकणार असा उत्साह आनंदाचा भरभराटीच्या वातावरणामध्ये या ठिकाणी मैदान आपण या ठिकाणी पाहतोय वारसा शर्यतीचा वारसा कर्नाटक राज्याच्या बैलगाडी शर्यतीचा डोळ्याचा पारणा फेडणारा क्षण डोळ्याचा पारणा फेडणारा फेरा लढत चला सुंदर असा फेरा या ठिकाणी जनरल घोडा गाडींचा धावतोय ज्योतिराम लाईव्ह आहे लाईव्ह अजून गाड्या आत येत आहेत तिथे जागा करून द्यायची थोड्या गाड्या अजून बाहेर आहेत थोड्या गाड्या अजून आत येणार आहेत स्टार्टिंग पॉइंट बॅरिकेडिंगच्या इथं जागा करून द्या थोड्या गाड्या अजून रस्त्यावर आहेत
तिथे गर्दी करू नका, त्यांना आत येण्यासाठी रस्ता करून द्या. इन कुदरे गाडीगळु मैदानक्के बरुवंत हंतदल्लि इद्दावे. दयविट्टु अल्लि एंट्रियल्लि दयविट्टु अवरिगे स्थळावकाश माडिकोडबेकु अंत विनंतिस्ता इद्दीवि. हेच्चे हॅलो छे हेच्चे ग्राउंड वर आत आलेले आहेत प्रेक्षक. बाहेर जायचंय कॅमेरामन ज्योतिराम त्या फोटोच्या बाहेर बॅरिकेडच्या बाहेर घे सगळ्यांना. त्या अल्ली टी शर्ट हाकोंडवरो सहित मैदान ओळगडे इद्री. ಅಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಬಾಹ್ಯ ಟಿ ಶರ್ಟ್ ಹಾಕೊಂಡಿರಲ್ಲ, ಹೊರಗೆ ಹಾಕಿರೋರ್ಗೆಲ್ಲ ಸಗಳೇ ಜನ ಬಾಹ್ಯ ಜಾಯ್ತಾ ಬಾಹ್ಯರ್ ಏ ಬ್ಯಾರಿಕೇಡ್ ಚಾ ಹಾತ್ ಕಸಲ ಆಲಾಯ್ತು ಬಾಹ್ಯ ಚಲಾ ರೇ ಬ್ಯಾರ್ ಟ್ರ್ಯಾಕ್ ಚಾ ಥಾಂಬಾಯ್ತಾ ನಾಯಿ ಕುಣಿ ಬಾಹ್ಯ ಚಲಾ. ಯಾ ಠಿಕಾಣಿ ಗಾಡ್ಯಾ ಪರ್ತಿಚ್ಯಾ ಮಾರ್ಗಾವರ್ ಆಲೇಲೆ ಆಯ್ ಸಹ್ಯಾದ್ರಿಚ್ಯಾ ಪಹಾಡಾತೂನ್ ಆನಿ ಡೊಂಗರಾಚ್ಯಾ ಕಡೆ ಕಪಾರಾತೂನ್ ಧಾವಣಾರ್ಯಾ ಘೋಡಾಗಾಡಿ ಶರ್ಯತಿಚಾ ಅಸ್ಮಿತಾ आणि लाभलेला असा बैल प्रेमींचा थरार या ठिकाणी परतीच्या मार्गावर येतोय. अनेकांची उत्सुकता लागलेला आणि क्षण लागलेला असा हा देखणारे साजेल असा मैदानाचा थरार. कुदरे गाडीगळु मैदानदडेगे आगमिसिदवे. दयविट्टु अल्ली एंट्रियल्ली स्थळावकाश पडिकोडबेकु. ज्ञान म्हणलं की ज्ञानोबा, ज्ञान म्हणलं की ज्ञानोबा, नाम म्हणल्यानंतर नामदेव आणि बैलगाडी शर्यत म्हणल्यानंतर जोल्या ग्रुपची बैलगाडी शर्यत असा शर्यतीचा थरार. बघेल तिकडे आलो तशी गर्दी. कुंभ मेळाव्याचा थरार या मळावरती या ठिकाणी भरलेला. बघेल तिकडे बैल प्रेमीच या ठिकाणी दिसतायत. असा हा आनंदाने भरभराटीने भरलेला असा कर्नाटक राज्यातील सर्वात मोठं मैदान या ठिकाणी होता. नाद घुमतोय बैलगाडी शर्यतीचा, नाद घुमतोय बैलगाडी शर्यतीच्या आस्वादाचा असा नादाचा बैलगाडी शर्यत. प्रत्येकाला क्रीडा क्षेत्रातील विविध क्षेत्रातील प्रत्येक असा नाद असतो, पण बैलगाडी शर्यतीचा नाद रक्तातच असावा लागतो. वसा आणि वारसा घेतलेला मैदानाचा थरार प्रत्येक जण या ठिकाणी हृदयाच्या गाड्या आत येत आहेत. कुदरे गाडी प्रचाराची गाडी, त्याच्या मागे घोडा गाडी आहे. रस्ते माडकोडबेकु प्रचाराची गाडी आहे, त्याच्या मागे घोडा गाडी आहे. सगळ्यांनी जागा करून द्या, रस्ता ओपन करायचा. तिथं बेग बेग आदर्श सरकडे गाडीगळ बंद अल्ल एल्लरू ऐन सरकडे प्रवेशद्वारद इरतक्कंतवरु. हॅलो हॅलो बेग बेगने हेच्चिन गाडीगळ बर्तदे. ओम्मेले तावेल्लरू अल्लिंद होरगडे होगि सहकरिसबेकु अंत विनंतिस्ता इद्दीवि. दयविट्टु हिंद सरकडे. टर्निंग पॉइंट आहे, तिथं रस्ता करा. गाडीगळ बंद आत येत आहेत. वेग सम्राट घोडी या ठिकाणी येत आहे. विजेत्र एनवंत ಒಂದು ಕಾದನಾಡುವಂತ ಹಂತದಲ್ಲಿದ್ದೀವಿ. ಅಂತಹ ವಿಭಿನ್ನ ಮತ್ತು ವಿದಾಯಕವಾಗಿರುವಂತಹ ಸ್ಪರ್ಧೆಗಳು ಕೊನೆಯ ಹಂತದಲ್ಲಿ ನಾವು ಯಾರು ವಿಜೇತ್ರ ಎನ್ನುವಂತ ಕಾದನಾಡುವ ಕೊನೆಯ ಕ್ಷಣ. सुरेशीची लढत या ठिकाणी होत आहे. घोडागाडी शर्यतीची अजून पाठीमागून घोडागाडी येत आहेत. मार्ग मोकळा करून द्यायचा आहे. टर्निंग पॉइंटला जी बैलप्रेमींची गर्दी आहे, आपल्याला विनंती आहे पाठीमागून घोडागाडी येत आहेत, आपण मार्ग मोकळा करायचा आहे. चिकोडी क्षेत्र दक्षिणा जोल्ले अन्न साहेबन्ना नोंद जनगडा बाळिगे इवरु ಆಗಿಹರು ಕನ್ನ ನೊಂದ ಜನಗಳ ಬಾಡಿಗೆ ಇವರು ಆಗಿಹರು ಕನ್ನ ಆಗಿಹರು ಕನ್ನ
ಬಿಜೆಪಿ ಚಿಕ್ಕೋಡಿ ಕ್ಷೇತ್ರದ ಚಿನ್ನ ಜೊಲ್ಲೆ ಅಣ್ಣ ಸಾಹೇಬಣ್ಣ ಚಿಕ್ಕೋಡಿ ಕ್ಷೇತ್ರದ ಚಿನ್ನ ಜೊಲ್ಲೆ ಅಣ್ಣ ಸಾಹೇಬಣ್ಣ ನೊಂದ ಜನಗಳ ಬಾಡಿಗೆ ಇವರು ಆಗಿ ಹರುಕಣ್ಣ ನೊಂದ ಜನಗಳ ಬಾಡಿಗೆ ಇವರು ಆಗಿ ಹರುಕಣ್ಣ ಆಗಿ ಹರುಕಣ್ಣ ಇವರು ನೊಂದವರ ಕಣ್ಣ ಆಗಿ ಹರುಕಣ್ಣ ಹಿಂಸರೇ ಹಿಂಸರಿಸಲ್ಲ ಶಂಕರ ತಾಯಿ ಲಕ್ಷ್ಮೀಬಾಯಿ ಉದರಾದಿ ಜನನ ಚಿಕ್ಕೋಡಿ ಕ್ಷೇತ್ರದಲ್ಲಿ ಚಿಮ್ಮಿದಂತೆ ಹೊಂಗಿರಣ ತಂದೆ ಶಂಕರ ತಾಯಿ ಲಕ್ಷ್ಮೀಬಾಯಿ ಉದರಾದಿ ಜನನ ಚಿಕ್ಕೋಡಿ ಕ್ಷೇತ್ರದಲ್ಲಿ ಚಿಮ್ಮಿದಂತೆ ಹೊಂಗಿರಣ ಸೇವೆ ಮಾಡುವ ಸದ್ಗುಣ ತುಂಬಿದೆ ಮನದಲ್ಲಿ ಕರುಣ ಸೇವೆ ಮಾಡುವ ಸದ್ಗುಣ ತುಂಬಿದೆ ಮನದಲ್ಲಿ ಕರುಣ ಸತ್ಯ ಶರಣರ ಮಾರ್ಗದಿ ನಡೆದ ಕಲಿಯುಗದ ಕರ್ಣ ಸತ್ಯ ಶರಣರ ಮಾರ್ಗದಿ ನಡೆದ ಕಲಿಯುಗದ ಕರ್ಣ ಆಗಿಯರು ಕಣ್ಣ ಇವರು ಮುಂದವರ ಕಣ್ಣ ಆಗಿಯರು ಕಣ್ಣ ಇವರು ಮುಂದವರ ಕಣ್ಣ ಚಿಕ್ಕೋಡಿ ಕ್ಷೇತ್ರದ ಚಿನ್ನ ಜೊಲ್ಲೆ ಅಣ್ಣ ಸಾಹೇಬಣ್ಣ ಚಿಕ್ಕೋಡಿ ಕ್ಷೇತ್ರದ ಚಿನ್ನ ಜೊಲ್ಲೆ ಅಣ್ಣ ಸಾಹೇಬಣ್ಣ ನೊಂದ ಜನಗಳ ಬಾಡಿಗೆ ಇವರು ಆಗಿ ಹರುಕಣ್ಣ ನೊಂದ ಜನಗಳ ಬಾಡಿಗೆ ಇವರು ಆಗಿ ಹರುಕಣ್ಣ ಸ್ಟಾರ್ಟಿಂಗ್ ಪಾಯಿಂಟ್ ಲಾ ಹಲೋ ಸ್ಟಾರ್ಟಿಂಗ್ ಪಾಯಿಂಟ್ ಲಾ ಗರ್ದಿ ಹೋತಾಯ್ ತಿಥುನ್ ಸಗಡಾನಿ ಬಾಹಿರ್ ಜಾಯ್ತಾಯ್ फिनिशिंग लाइन जवळ जी गर्दी आहे प्रेक्षकांनी कृपया बाहेर जायचं आहे कार्यकर्त्यांना विनंती आहे तिथं मॅनेज करा क्राऊड आणि बॅरिकेड जवळ पण बॅरिकेड इथं वाकवा लागले बॅरिकेड जवळ कोण आहे इथं बॅरिकेड ढकलावेत पुढे लक्ष द्या तिथं सगळेजण दोन्ही साईडचे बॅरिकेड पुढे ढकला लागलेत सगळ्यांना मागे सरकवायचं सगळ्यांना आणि स्टार्टिंग पॉईंट जवळून बाहेर घ्या सगळ्या प्रेक्षकांना तिथं तिन्ही रेस संपलेल्या सगळ्यांना बाहेर घ्या आणि शेवटची स्पर्धा जनरल बैलगाडी बाहेर जायचं ट्रॅक पासून जनरल गटाचा थरार या ठिकाणी सुटणार आहे सर्वांची उत्सुकता लागली होती त्या जनरल गटासाठी तोच थरार आपण या ठिकाणी काही क्षणातच सोडणार आहोत बॅरिकेडच्या बाहेर थांबा स्टार्टिंग पॉइंटच्या ठिकाणी थांबलेल्या सर्वच बैलप्रेमींना नागरिकांना विनंती आहे आपण बॅरिकेडच्या बाहेर थांबा सहकार्य करा टॉवर वर अजून आता वर निघाले लोक टॉवर वर टॉवरच्या आजूबाजूला कोण आहेत आपले कार्यकर्ते टॉवर तिन्ही टॉवरच्या बाजूला कोण कार्यकर्ते आहेत आपले नी स्टाफ आहे टॉवर वर परत चढाले लोक खाली घ्या त्यांना पटकन एलईडी स्क्रीन जवळचा टॉवर Thank you.
ವೀರೇಶ್ವರ ಸಹಕಾರಿ ಸಂಘ ಸ್ಥಾಪಕರಾಗಿದ್ದರು ಎರಡು ನೂರ ಒಂಬತ್ತು ಬ್ರಾಂಚ್ ಅನ್ನು ಮಾಡಿದರು ವೀರೇಶ್ವರ ಸಹಕಾರಿ ಸಂಘ ಸ್ಥಾಪಕರಾಗಿದ್ದರು ಎರಡು ನೂರ ಒಂಬತ್ತು ಬ್ರಾಂಚ್ ಅನ್ನು ಮಾಡಿದರು ಜೊಲ್ಲೆ ಕುಪ್ಪಲಿ ಸಾವಿರಾರು ಜನರಿಗೆ ಉದ್ಯೋಗ ನೀಡಿದರು ಜೊಲ್ಲೆ ಕುಪ್ಪಲಿ ಸಾವಿರಾರು ಜನರಿಗೆ ಉದ್ಯೋಗ ನೀಡಿದರು ಮಕ್ಕಳ ಬಾಳು ಬೆಳಗಲು ಶಿಕ್ಷಣ ಸಂಸ್ಥೆ ತೆರೆದಿದರು ಮಕ್ಕಳ ಬಾಳು ಬೆಳಗಲು ಶಿಕ್ಷಣ ಸಂಸ್ಥೆ ತೆರೆದಿದರು ಆರ್ಯರು ಕಣ್ಣ ಇವರು ಮುಂದವರ ಬೆನ್ನ ಆರ್ಯರು ಕಣ್ಣ ಇವರು ಮುಂದವರ ಬೆನ್ನ ವಂದೇ ಮಾತರಂ ಪ್ರಭು ರಾಮಚಂದ್ರ ಕೀ ಜಯ ಮರಾಠಿ ಪಹಿಲಾ ತಿಂಡಿ ಸ್ಪರ್ಧಾ ತಂಚೆ ನಂಬರಿ ತಾನೂನ್ ದೇಜೆ ಹಾಗೇನೆ ಮಾನ್ಯ ಮಾತೋಶ್ರೀ ಶಶಿಕಲಾ ತಾಯಿ ಜೊಲ್ಲೇರವರು ಅಭಿಮಾನಿಗಳತ್ತ ತಮ್ಮನ್ನ ಭೇಟಿ ಮಾಡೋದಕ್ಕೆ ಮೈದಾನದಲ್ಲಿ ಬಂದಿದ್ದಾರೆ. ಉಪಸ್ಥಿತ ಆಪ್ಲ ದಗ್ಗರ ಹಾರ್ದಿಕ್ ಸ್ವಾಗತ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜಯ ಜಯ ಶ್ರೀರಾಮ್. ಅಣ್ಣಾ ಸಾಹೇಬ್ ಅಣ್ಣಾ ಜೊಲ್ಲೇರವರಿಗೆ ಹಮ್ ತುಮಾರೆ ಸಾಥ್ ಹೈ. ಲೋಕಪ್ರಿಯ ಖಾಸದಾರ್ ಅಣ್ಣಾ ಸಾಹೇಬ್ ಜೊಲ್ಲೆ ಸಾಹೇಬ್ ತುಮ ಆಗೇ ಬರೋ, ಹಮ್ ತುಮಾರೆ ಸಾಥ್ ಹೈ. ಸನ್ಮಾನ್ಯ ಖಾಸದಾರ್ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆಜಿ, ಆಮದಾರ್ ಮಾಜಿ ಮಂತ್ರಿ ಸೌಭಾಗ್ಯವತಿ ಶಶಿಕಲಾ ಜೊಲ್ಲೆಜಿ यांचा मैदानावर सर्व प्रेक्षकांचा अभिवादन स्वीकारत आहेत जोरदार टाळ्यांनी. आणि येणाऱ्या भविष्यकाळासाठी, उज्ज्वल भविष्यकाळासाठी, येणाऱ्या लोकसभा निवडणुकीसाठी अण्णा वहिनींना शुभेच्छा द्यायच्या आहेत जोरदार टाळ्यांनी सर्व प्रेक्षकांनी. लाखो प्रेक्षक इथं उपस्थित आहेत आणि अण्णा वहिनींना अभिवादन करत आहेत. अण्णाविनींच्या प्रोत्साहनामुळेच ही भव्य स्पर्धा, भव्य शर्यत. सर अण्णा अण्णा गाडी ए गाडी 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 सर ए गाडी बाहेर काढा सर, बाहेर गाडी बंद रेस आलेले, रेस सुरू झालेले. अण्णा अण्णांची गाडी बाहेर घ्या सर, बाहेर घ्या हे अण्णांची गाडी बाहेर घ्या बरं सर, हेड रे अण्णा अण्णा अण्णांची गाडी बाहेर घ्या, हे अण्णांची गाडी बाहेर घ्या सर. हे गाडी गाडी फोन होगा सर, फोन होगा आले. रेस सुरू झालेली आहे, रेस सुरू झालेली आहे, रेस सुरू नाही. एक गाडी स्पीड मध्ये बाहेर घ्या, गाडी स्पीड मध्ये बाहेर घ्या, अण्णांची स्पीड मध्ये जाऊ दे.
बैलांच्या बैलगाडी शर्यतीनंतर एवढा मोठा मैदान कर्नाटक राज्यात नाही. असा सर्वात मोठा कर्नाटक राज्यातील शाड असणारा बैल जोड्यांची आण असणारा मैदानाचा थरार या ठिकाणी येतोय. खासदार श्री अण्णासाहेब जोल्ले आणि आमदार सौ शशिकला जोल्ले वहिनींच्या प्रोत्साहनामुळे हे कर्नाटकातीलच एक भव्य मैदान सर्वांना पाहायला मिळत आहे. उत्तर कर्नाटक कर्नाटक आणि दक्षिण महाराष्ट्रातल्या सर्व बैल जोड्या या स्पर्धेमध्ये घोडागाडी आणि बैलगाडी जोड्या उपस्थित आहेत. लाईव्ह लाईव्ह इथं आपल्याला स्पर्धा पाहायला मिळते. स्पर्धा पाहायला मिळत आहे या लाईव्ह लाईव्ह बघा लाईव्ह कॅमेरे. कोण मैदान गाजवणार असा थरार या ठिकाणी येतो. अतिशय त्यामाग बैल जोडे आहेत गाडी अण्णांची गाडी आत येणार आहे. सर्वांनी जागा करून द्यायची. सर्वांनी फिनिशिंग पॉइंट पर्यंत जागा करायची आहे. मैदानदल्ली गाडीगळ बरतायत. समोरची गर्दी कमी करा दादा विनंती आहे. पूर्ण पट्ट्यावरची गर्दी कमी करायची आहे. गाड्या या ठिकाणी परतीच्या मार्गावर येत आहेत. गाड्या बुजण्याची शक्यता असते. आपण सहकार्य करा. आपल्याच आनंदासाठी आपल्या हौसेसाठी हे मैदान होत आहे. अण्णा वहिनींचं जोरदार टाळ्यांनी स्वागत करायचं आहे. त्यांच्या मागे येणाऱ्या बैलगाड्यांचं हात उंचावून आपण अण्णा वहिनींचं स्वागत करायचं. ट्रॅक बेगाने क्लिअर माडरी घेतली गाडीगळ बंद ಎಲ್ಲ ನಮ್ಮ ಸ್ಟಾಫ್ ಎಲ್ಲರೂ ಕೂಡಿ ವಾಲಂಟಿಯರ್ ಸ್ವಲ್ಪ ಟ್ರ್ಯಾಕ್ ಕ್ಲಿಯರ್ ಮಾಡ್ಕೋರಿ. ಹಲೋ ಅಣ್ಣವಿನಿ ಆಗಮನ ಟ್ರ್ಯಾಕ್ ವರ್ ಸಗಳಿ ಜಾಗ ಸ್ಟಾರ್ಟಿಂಗ್ ಪಾಯಿಂಟ್ ಲಿ ಟ್ರ್ಯಾಕ್ ವರ್ ಕೋಣಿ ಥಂಬಾಯ್ಚಾಗೋಮಾಗ ಭರದಾವ್ ವೇಗಾನ ಏನಾರ ಬೈಲ್ಗಡ್ಯಾ ಎಕ್ದಾ ಹಾತ್ ಉಂಚಾವಣ ಆಪಣ ಯಾ ಠಿಕಾಣಿ ಅಣ್ಣವಿನಿಂಚ ಸ್ವಾಗತ ಕರಾಯ್ಚ ಸರ್ವಾನಿ ಎಕ್ದಾ ಹಾತ್ ಉಂಚಾವಣ भारत माता की. अरे हृदयातून आवाज यायला पाहिजे. भारत माता की. अण्णासाहेब जोल्ले तुम आगे बढो हम तुम्हारे साथ है. जागा करून द्यायच्या साईडला यायचं. साईडला या. ए जागा करा जागा करा साईडला. साऊंड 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 कमी करा. साऊंड कमी करा. ए माईक ऑन कर. माईक माईक. ए जागा जागा करून द्या. साईडला जागा करून द्या सगळ्यांनी. भारत माता की जय. भारत माता की. अण्णासाहेब चोल्लेंचा. ए बॅटरी बॅटरी. अण्णासाहेब चोल्लेंचा विजय. शशिकला चोल्लेंचा विजय असो. शशिकला चोल्लेंचा विजय असो. अण्णासाहेब चोल्लेंचा विजय असो. अण्णासाहेब चोल्लेंचा विजय असो. भारत माता की जय. भारत माता की जय. जोरदार टाळ्यांनी स्वागत करायचंय. जय. जोरदार टाळ्यांनी. अत्यंत चुरशीनं पार पडलेली बैलगाडी आणि घोडागाडी शर्यत. भव्य स्पर्धा ऐतिहासिक अशी स्पर्धा संपन्न होत आहे. लावा बहिणी साहेबांचं सॉंग लावा. बहिणी साहेबांचं सॉंग लावा. सर्व प्रेक्षकांना अभिवादन करताना अण्णा वहिनी लाखो प्रेक्षकांचा जनसमुदाय या मलिकवाडच्या भव्य मैदानावर. आवाज आवाज सोड बाबा साऊंडचा. ತಿಂಬೈ ಉದರದಿ ಜನನ ಚಿಕ್ಕೋಡಿ ಕ್ಷೇತ್ರದಲ್ಲಿ ತಿಮ್ಮಿದಂತೆ ವಂಗಿರನ ತಂದೆ ಶಂಕರ ತಾಯಿ ಲಕ್ಷಿಂಬೈ ಉದರದಿ ಜನನ ಚಿಕ್ಕೋಡಿ ಕ್ಷೇತ್ರದಲ್ಲಿ ತಿಮ್ಮಿದಂತೆ ವಂಗಿರನ ಸೇವೆ ಮಾಡುವ ಅತ್ಯಂತ ಅಭೂತಪೂರ್ವ ಪ್ರತಿಸಾದ
या भव्य शर्यतींना मिळालेला आहे. सर्व प्रेक्षकांचे मनपूर्वक आभार. अन्नवाहिनीच्या तर्फे, चोले ग्रुप तर्फे, शर्यत कमिटी तर्फे सर्व उपस्थित प्रेक्षकांचे मनपूर्वक आभार, धन्यवाद. थोड्या वेळात बक्षीस समारंभ देखील अन्नवाहिनीच्या हस्ते संपन्न होणार आहे. सर्व प्रेक्षकांना उत्सुकता आहे कोणी शर्यत जिंकली. अत्यंत जोशान त्वेषान संपन्न झालेली ही बैलगाडी आणि घोडागाडी शर्यत जोल्ले ग्रुप आयोजित. सन्मान्य खासदार श्री अण्णासाहेब जोल्ले आणि सौभाग्यवती आमदार शशिकला जोल्ले यांच्या प्रोत्साहनामुळे, मार्गदर्शनामुळे संपन्न झालेली ही भव्य ऐतिहासिक स्पर्धा मलिकवाडच्या मैदानावर चिकोडी लोकसभा मतदारसंघामध्ये न भूतो न भविष्यती अशी स्पर्धा आपल्या लाखोंच्या उपस्थितीत संपन्न झालेली आहे. सर्वांचे मनपूर्वक आभार आणि असाच प्रेम असाच लोभ हा जोल्ले परिवारावर राहू दे ही विनंती लाखोंच्या संख्येनं उपस्थित प्रेक्षक आणि ही यशस्वी झालेली भव्य स्पर्धा. थोड्याच वेळात या चारही स्पर्धांचा बक्षीस समारंभ आणि सर्वांना रोख बक्षीस आणि आकर्षक ट्रॉफी आपल्याला संपन्न करण्यात येणार आहेत, प्रदान करण्यात येतील. अत्यंत जोशपूर्ण स्पर्धा. इतः भव्यवागिरुवंतह स्पर्धेल पाल्गोंडु कार्यक्रमक्के यशस्वी ಸಹಕರಿಸಿರುವಂತಹ ಆಗಮಿಸಿದ ಎಲ್ಲ ಆಮಂತ್ರಿತರಿಗೂ ನಾವು ಜೊಲ್ಲೆ ಗ್ರೂಪ್ ಪರವಾಗಿರುವಂತಹ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅಷ್ಟೇ ಪ್ರಾಮುಖ್ಯತೆ ಒಟ್ಟಿಗೆ ಕಾರ್ಯಕ್ರಮಕ್ಕೆ ಸಹಕರಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ, ಸಂಘಟಕರಿಗೂ, ಆಯೋಜಕರಿಗೂ ತುಂಬ ಹೃದಯದ ವಂದನೆಗಳನ್ನ ಜೊಲ್ಲೆ ಗ್ರೂಪ್ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ಸರ್ವ ಸಂಯೋಜಕರ ವಿನಂತಿ ಆಯ್ತು, ರಿಸಲ್ಟ್ ಕಾಪಿ ಆಯ್ತು, ರಿಸಲ್ಟ್ ಕಾಪಿ ಘೇನ್ ಯಾಯ್ತ. सर्वांना बक्षीस वितरणाची उत्सुकता आहे. चारही गटांचे विजेत्या स्पर्धकांची नावं पहिल्या चार इथं आणून द्यायचे. या स्पर्धेतील बक्षीस वितरण काही वेळात होणार आहे.
ಇಲ್ಲಿವರೆಗೆ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿರುವಂತಹ ಎಲ್ಲ ಹಲೋ ಅಭಿಮಾನಿಗಳಿಗೆ ಜೊಲ್ಲೆ ಗ್ರೂಪ್ ಪರವಾಗಿ ಧನ್ಯವಾದಗಳು. या बैलगाडी शर्यतीत स्पर्धेतील बक्षीस वितरण समारंभ सोहळा या ठिकाणी काही क्षणातच चालवणार आहे. या भागाचे भाग्यविधाते कार्यसम्राट विकास रत्न, लोकप्रिय खासदार सन्माननीय अण्णासाहेब जोल्ले व कर्नाटक राज्य माजी मंत्री विद्यमान निपाणी विधानसभा लोकप्रिय आमदार सौभाग्यवती शशिकला जोल्ले व सर्वच मान्यवरांच्या शुभ हस्ते हा बक्षीस वितरण समारंभ सोहळा या ठिकाणी काही क्षणातच चालू होतोय. मान्यवरांना विनंती, आपण स्थानापन्न व्हायचं आहे. काही क्षणातच असा देखणाने साजेल असा हा बक्षीस वितरण समारंभ सोहळ्याला आपण या ठिकाणी सुरुवात करतोय. खऱ्या अर्थाने या बैलगाडी शर्यती स्पर्धा घेण्याचा उद्देश एकच आहे मित्रांनो, शेतकऱ्यांच्या बैलजोड्या सजल्या पाहिजेत, शेतकऱ्यांच्या बैलजोड्या फुलल्या पाहिजेत आणि शेतकरी सुजलाम सुफलाम झाला पाहिजे, गो संवर्धन झालं पाहिजे. याच हेतूने या जोल्ले ग्रुप आयोजित बैलगाडी शर्यती स्पर्धा अतिशय पारदर्शकपणे व सुसज्ज नियोजनातून या ठिकाणी संपन्न झालेल्या आहेत. त्याच स्पर्धेचा बक्षीस वितरण समारंभ सोहळा या ठिकाणी संपन्न होतोय. आलेल्या सर्वच मान्यवरांचं पुन्हा एकदा जिल्हे ग्रुपच्या वतीने मनपूर्वक हृदयपूर्वक आदरपूर्वक या ठिकाणी स्वागत. जोल्ले ग्रुप केसरी कोण मानकरी ठरणार याचा हा बक्षीस वितरण समारंभ सोहळा या ठिकाणी चालू होतोय. कर्नाटक मर्यादित घोडागाडी शर्यत, कर्नाटक मर्यादित बैलगाडी शर्यत, ओपन जनरल घोडागाडी शर्यत, ओपन जनरल अ गट बैलगाडी शर्यत असं चार गटामध्ये या स्पर्धा या ठिकाणी संपन्न झाल्या होता. त्या चार गटातील बक्षीस वितरण समारंभ सोहळ्याला या ठिकाणी सुरुवात होते आहे. पंच कमिटीतील पंचांना विनंती, आपण निकाल घेऊन तात्काळ या ठिकाणी व्यासपीठावर यावं. शेतकऱ्यांच्या न्याय हक्कासाठी लढणाऱ्या नेतृत्व, खऱ्या अर्थाने शेतकऱ्यांच्या प्रश्नांना जाणून घेऊन यशस्वी त्यांची भवितव्य घडवणारं शेतकरी हितजननायक नेतृत्व सन्माननीय अण्णासाहेब जोल्ले. विकासाची गंगा आणि विकासाचं ध्येय ज्यांनी चांदापासून बांधापर्यंत पोहोचवलं असं विकास रत्न कार्य सम्राट सन्माननीय अण्णासाहेब जोल्ले यांच्या मार्गदर्शनाखाली विचारधारेतून कार्यकर्तृत्वातून हे ध्येयपुष्टीचं स्वप्न या मातीमध्ये ज्यांनी उतरवलं ते सौभाग्यवती मा कर्नाटक राज्य माजी मंत्री निपाणी विधानसभा लोकप्रिय आमदार सौभाग्यवती शशिकला जोल्ले वहिनीसाहेब या सर्वच माध्यमातून या स्पर्धा संपन्न झालेल्या आहेत. स्पर्धेचा बक्षीस वितरण समारंभ या ठिकाणी चालू होतोय. गुंडू मंगावते, गुंडू मंगावते आपण या ठिकाणी यायचं आहे. गुंडू मंगावते सर्वच पंच कमिटी. तेजस्वी व्यक्तिमत्व आणि उत्तुंग कर्तृत्व ज्यांच्या ठाई स्थिर आहे, तेजस्वी व्यक्तिमत्व आणि उत्तुंग कर्तृत्व ज्यांच्या ठाई स्थिर आहे, सुसंस्कृत आचरण आणि निस्वार्थी समाज कारण ही ज्यांच्या जगण्याची रीत आहे असं विकासनशील विकास प्रिय आणि विकास भिमुख नेतृत्व लोकप्रिय खासदार संसद रत्न सन्माननीय अण्णासाहेब जोल्ले. निकाल
विकासाची गंगा आणि कर्तृत्वाची आस आणि नेतृत्वाची जाण असणाऱ्या नेतृत्व जोल्ले साहेबांच्या वतीने बक्षीस वितरण सोहळ्याला या ठिकाणी सुरुवात होते. बैलगाडी शर्यत आणि एकसंबा करवाल्यांचा अतूट असे एक नातं आहे. याच एकसंब्याच्या मातीमध्ये अनेक बैल जोड्या होऊन गेल्या, अनेक शर्यत शौकीन होऊन गेले, त्यांनी बैलगाडी शर्यतीचं नाव उज्ज्वल भविष्यामध्ये तारलं. ಇಂತಹ ಸ್ಪರ್ಧೆಯನ್ನ ಆಯೋಜಿಸಿ ಆ ಸ್ಪರ್ಧೆಗೆ ತಕ್ಕಂತಹ ಪುರಸ್ಕಾರಗಳನ್ನ ನೀಡ್ತಾ ಇದೇ ವೇದಿಕೆ ಒಟ್ಟಿಗೆನೆ ಒಟ್ಟು 38 ಲಕ್ಷ ರೂಪಾಯಿಗಳ ನಗದು ಪುರಸ್ಕಾರಗಳನ್ನ ನೀಡಿ ಗೌರವಿಸುವಂತಹ ಒಂದು ಕಳಿಗೆಯಲ್ಲಿ ನಾವೆಲ್ಲರೂ ಭಾಗಿಗಳಾಗಿದ್ದೀವಿ. ಇಂತಹ ವೇದಿಕೆ ಒಟ್ಟಿಗೆನೆ ನಮಗೆಲ್ಲರಿಗೂ ಭಾಗವಾಗಿರುವಂತಹ ಶರತ್ತನ್ನ ವೀಕ್ಷಣೆ ಮಾಡಿ ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ಎಲ್ಲ ಪರಿವಾರದ ಬಂಧುಗಳಿಗೆ ಒಂದ್ಸಾರಿ ಜೋರು ಚಪ್ಪಾಳೆಯನ್ನು ತಟ್ಟಿ ಅವರನ್ನ ಗೌರವಿಸಿ ಅಭಿನಂದಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೇನೆ ಬಂಧುಗಳೇ. ಅಂತಹ ನಿಟ್ಟಿನೊಟ್ಟಿಗೆ ಈ ಭಾಗದ ಜನತೆಯ ಹಲೋ ರಮೇಶ್ ಏಕ ಮಿನಿಟ್ ರಾಜು ಸಂಕೇಶ್ವರಿ ಸ್ಟೇಜ್ ಕಡೆ ರಾಜು ಸಂಕೇಶ್ವರಿ ಸ್ಟೇಜ್ ಅವಳ್ಯ ರಾಜು ಅಣ್ಣ गुंडू मंगावते सर्व पंच कमिटी आपण या ठिकाणी तात्काळ निकाल घेऊन यायचा आहे. संघर्ष रक्तात आहे मशाल विचारात आहे, संघर्ष रक्तात आहे मशाल विचारात आहे, म्हणून तरी अण्णासाहेब जोल्ले युवकांच्या हृदयात आहे असे कर्तृत्व संपन्न नेतृत्व सन्माननीय अण्णासाहेब जोल्ले यांच्या वतीने पुन्हा एकदा सर्व पत्रकार बंधू छायाचित्रकार सोशल मीडिया पोलीस प्रशासन भारतीय जनता पार्टीचे पदाधिकारी विविध साखर कारखान्याचे चेअरमन व्हाईस चेअरमन आजी माजी संचालक विविध गावातून आलेले सरपंच उपसरपंच धीरेश्वर बँकेच्या या ठिकाणी चेअरमन व्हाईस चेअरमन विद्यमान आजी माजी संचालक असतील त्या सर्वांचं जोल्ले ग्रुपच्या वतीने हार्दिक स्वागत. ರಾಜೋಣ್ಣ ಸಂಕೇಶ್ವರೇ ಬೇಗ ವೇದಿಕೆ ಕಡೆ ಬರ್ರಿ. ಮಾನ್ಯವರಣ್ಣ ವಿನಂತಿ ಅಪ್ಪನ ಸ್ಥಾನಪನ್ನ ವಹಿಸ ಮಾನ್ಯವರಣ್ಣ ವಿನಂತಿ ಅಪ್ಪನ ಬಸುನ್ ಗ್ಯಾಬ ಸರ್ವಚ್ಛ ಮಾನ್ಯವರಣ್ಣ ವಿನಂತಿ ಅಪ್ಪನ ಸ್ಥಾನಪನ್ನ ವಹಿಸ प्रत्येक यशाचे पाऊल ज्यांच्याकडे वळते जीवन कसे जगावे हे ज्यांना पाहून कळते, प्रत्येक सत्कार्याला ज्यांचे पाठबळ मिळते आणि कर्तव्य म्हणजे काय हे ज्यांना पाहून कळते असं कर्तव्य दक्ष नेतृत्व सन्माननीय लोकप्रिय खासदार अण्णासाहेब जोल्ले. मान्यवरांना विनंती आपण बसून घ्यावं. बसा.
ಏಣ್ಣ ಬ್ಯಾರಿಗೇಟ್ ಏರ್ಬೇಡ್ರಿ, ಒಂದ ನಿಮಿಷ ಬರ್ತಾರ ಅಲ್ಲೇ, ಒಂದ್ ನಿಮಿಷ ಅದನ್ನ ಮಾಡತಾರ, ತಡ್ಕೊಡ್ರಿ ತಡ್ಕೊಡ್ರಿ. या ठिकाणी अनमोलासह सहकार्य केलेल्या सर्व पोलीस प्रशासन असेल, छायाचित्रकार, प्रिंट मीडिया, पत्रकार बंधू असतील, साऊंड ऑपरेटर असतील, साऊंड सिस्टीम असेल, मंडप डेकोरेटर्स असेल, त्यांचा देखील मनापासून आभार आहे. ದಯವಿಟ್ಟು ನಮ್ಮೆಲ್ಲ ಬೀರೇಶ್ವರ ಸಿಬ್ಬಂದಿವರೆಗೂ ಸ್ಟೇಜ್ ಹತ್ರ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಬೀರೇಶ್ವರ ಮತ್ತು ಜ್ಯೋತಿ ಎಲ್ಲ ಸಿಬ್ಬಂದಿ ವರ್ಗದವರು ದಯವಿಟ್ಟು ಎಲ್ಲ ಸ್ಟಾಪ್ ರೌಂಡ್ ಹಾಕ್ಬೋದು. ಎಜಿಎಂ ಡಿಜಿಎಂ जरा विनंती आहे, बॅरिकेडच्या बाहेर थांबा, विनंती आहे, थोडं सहकार्य करा. आतापर्यंत आपण चांगलं सहकार्य केलेलं आहे. ना सत्तेची हाव ना राजकारणाचा हेवा, ना सत्तेची हाव ना राजकारणाचा हेवा, सर्वसामान्य जनतेसाठी लढतोय हा शिव शंभूचा छावा. सन्माननीय बसव प्रसाद जोले साहेबांच्या वतीने देखील सर्वांचं या ठिकाणी पहिल्या प्रेमींचं स्वागत आहे. सिबंदी वर्गावर इकडे बरी वीरेश्वर मतो ज्योती सिबंदी वर्गावर सर बरी सर बरी ओडरी स्वल्प ಸರ್ ಅಲ್ಲಿ ಬೀರೇಶ್ವರ ಸಿಬ್ಬಂದಿ ವರ್ಗದವ್ರು ಬರ್ರಿ, ಗಾಡಿ ಪ್ರಚಾರ ಕಡೆ ನಿಂತವ್ರು ಬರ್ಲಿಲ್ಲ ಅನ್ನಕ್ಕೆ ರೈತರ ಬರ್ರಿ, ಬೇಗ ಬರ್ರಿ, ಓಡ್ರಿ ಒಂದ್ ಸ್ವಲ್ಪ. ಬರ್ರಿ ಆಪಣ ಆತಾ ದೋನಚ ಮಿನಿಟ ಬಕ್ಷಿ ಸಮಾರಂಭ ಸುರು ಕರ್ತೋಯ್. ಸರ್ವ ಮಾನ್ಯವರನ್ನ ವಿನಂತಿ ಆಯ್ ಬಸೂನ್ ಗೈಜಾಯ್ ಆಣಿ ಸರ್ ಬಕ್ಷಿ ಸಮಾರಂಭ ಈ ಕಡೆ ಬರ್ರಿ. ಏ ಸ್ಟಾಪ್ ನಮ್ಮವ್ರ ಇಲ್ಲಿ ಹಿಂದೆ ಬರ್ರಿ. ಚೈನ್ ಕರ ಲಾಂಬ್ ಬರವಾ, ಚೈನ್ ಮಾಡ್ರಿ, ದೂರ ದೂರ ನಿಲ್ ಚೈನ್ ಮಾಡ್ರಿ, ಚೈನ್ ಮಾಡ್ರಿ, ಕೈ ಹಿಡ್ಕೊಡ್ರಿ ಸರ. सर्व उपस्थित प्रेक्षकांना विनंती आहे, बक्षीस समारंभ सुरू होतोय, जोरदार टाळ्याने आपण विजेत्यांचं अभिनंदन करायचं आहे. आणि कोणताही निर्णय असेल, पंचांचा निर्णय तो अंतिम असणार आहे. सर्व चेक करून, काउंटर चेक करून, व्हिडिओ स्टडी करून त्यांनी निर्णय दिलेले आहेत. हा पंचांचा निर्णय फायनल आहे, त्याप्रमाणे बक्षीस स्वीकारायला यायचं आहे स्टेजवर. आणि स्पर्धकांना प्रोत्साहन द्यायचंय सर्वांनी. सर्वप्रथम कर्नाटक मर्यादित घोडागाडी स्पर्धा, कर्नाटक मर्यादित घोडागाडी स्पर्धेचा बक्षीस समारंभ असणार आहे. कर्नाटक मर्यादित घोडागाडी स्पर्धेचा
बक्षी समारंभ होईल आता. घोडागाडी कर्नाटक मर्यादित स्पर्धेचा बक्षीस समारंभ होईल. सर्वप्रथम चौथ्या क्रमांकाचं बक्षीस, चौथा नंबर मिळालेला आहे. जोरदार टाळ्याने स्वागत करा बाबासाहेब कलकोडा पाटील नागनूर. बाळा बाबासाहेब कलकोडा पाटील नागनूर व्यासपीठावर यायचंय. बाबासाहेब कुत्रे गाडीयल्ले विजेते. बाबासाहेब कलकोडा पाटील नागनूर कुठे स्पर्धक? बाबासाहेब बाबासाहेब कलकोडा पाटील सर सर. बाबासाहेब कनगोंडा पाटील. बाबासाहेब कलगोडा पाटील नागनूरचे मालक किंवा स्पर्धक किंवा रायडर कोण होते? गाडीवान बाबासाहेब कलगोडा पाटील नागनूर. दिवशी सर बाबासाहेब पाटील आपलं बक्षीस नेण्यासाठी आपण तात्काळ स्टेजवर यायचंय. बाबासाहेब पाटील 25,000 रुपयाचा बक्षीस ट्रॉफी मोमेंटो आणि सन्मान आपला इथं संपन्न होत आहे. बाबासाहेब कलगोडा पाटील नागनूरचे आहेत का इथं? बाबासाहेब कलगोडा पाटील नागनूर इवरु 4ನೇ ಸ್ಥಾನವನ್ನ ಗಿಟ್ಟಿಸಿಕೊಂಡು 25,000 ರೂಪಾಯಿಗಳ ಸ್ಮರಣ ಚಿಹ್ನೆಯನ್ನ ನೀಡಿ ಗೌರವಿಸ್ತಾ ಇದೀವಿ. ತಿಸರಾ ಕ್ರಮಾಂಕ ದತ್ತು ಭೀಮಾ ಪಾಟೀಲ್ ಕೊನೂರು. ದತ್ತು ಭೀಮಾ ಪಾಟೀಲ್ ಕೊನೂರ್ 3ನೇ ಸ್ಥಾನದಲ್ಲಿ ವಿಜೇತರಾಗಿರ್ತಕ್ಕಂಥವ್ರು ದತ್ತು ಭೀಮಾ ಪಾಟೀಲ್ ಕೊನೂರದ ದತ್ತು ಭೀಮಾ ಪಾಟೀಲ್ 50,000 ರೂಪಾಯಿಗಳ ನಗದು ಪುರಸ್ಕಾರ ಪರ್ಣಸ್ಮಾರಕವನ್ನ ಪಡೆದುಕೊಳ್ಬೇಕು ವೇದಿಕೆ ಒಟ್ಟಿಗೆ ಅಂತ ವಿನಂತಿಸ್ತಾ ಇದೀವಿ. ದೂಸರಾ ನಂಬರ್ ಹೈ ಮಾರುತಿ ಬಾಬು ಗಸ್ತೆ ಸಂಕೇಶ್ವರ್. ಮಾರುತಿ ಬಾಬು ಗಸ್ತೆ ಸಂಕೇಶ್ವರ್ 75,000. ದ್ವಿತೀಯ ಸ್ಥಾನವನ್ನ ಗಿಟ್ಟಿಸಿಕೊಂಡಿರ್ತಕ್ಕಂಥವ್ರು ಮಾರುತಿ ಬಾಬು 5,000 ರೂಪಾಯಿ ಮರಣ ಫಲಕ. ದತ್ತು ಭೀಮಾ ಪಟೇಲ್ ಕೊನೂರ್ ತಿಸರಾ ಕ್ರಮಾಂಕ 50,000 ರೂಪಾಯಿ ಟ್ರೋಫಿ ಮೊಮೆಂಟೊ ತಿಸರಾ ನಂಬರ್ 50,000 ರೂಪಾಯಿ ದತ್ತು ಭೀಮಾ ಪಟೇಲ್ ಜೋರ್ದಾರ್ ಟಾಳಿಯನ್ನು ಅಭಿನಂದನ್ ಕರ. ಎರಡನೇ 3ನೇ ಸ್ಥಾನದ ವಿಜೇತರಾಗಿರುವಂತಹ ದತ್ತು ಭೀಮಾ ಪಾಟೀಲ್ ಕೊನೂರದ ಸ್ಪರ್ಧಾಳುಗಳಿಗೆ ಜೋರು ಚಪ್ಪಾಳೆಯನ್ನು ತಟ್ಟಿ ಅವರನ್ನ ಗೌರವ ಜೋರ್ದಾ ಟಾಯ ವಾಜವಾಚೆ ಅಪಟ್. ಮಾರುತಿ ಬಾಬು ಗಸ್ತೆ ಆಯ್ತ ಇದೆ. ಮಾರುತಿ ಬಾಬು ಗಸ್ತೆ ದೂಸರಾ ನಂಬರ್ ಮೇಳಲೇ ಇದೆ ಸಂಕೇಶ್ವರ್. ಮಾರುತಿ ಬಾಬು ಗಸ್ತೆ ಮಾರುತಿ ಬಾಬು ಗಸ್ತೆ ಮಾರುತಿ ಬಾಬು ಗಸ್ತೆ 75,000 ರೂಪಾಯಿ ಬಹುಮಾನ. ದೂಸರಾ ನಂಬರ್ 75,000 ರೂಪಾಯಿ ಮಾರುತಿ ಬಾಬು ಗಸ್ತೆ ಸಂಕೇಶ್ವರ್ ವಿಜೇತರಾಗಿರುವಂತಹ ಮಾರುತಿ ಬಾಬು ಗಸ್ತೆ 75,000 ರೂಪಾಯಿಗಳ ಜೋರು ಚಪ್ಪಾಳೆ ಅಭಿನಂದಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದ್ವಿತೀಯ ಸ್ಥಾನ ಗಿಟ್ಟಿಸಿಕೊಂಡಿರ್ತಕ್ಕಂತಹ ज्यांचा नंबर आला त्यांनी येताना पावती घेऊन यायचंय. आपलं बक्षीस बिरेश्वर मधून आपल्याला रोख रक्कम मिळणार आहे. ती स्लिप दाखवल्यानंतर विड्रॉल स्लिप दाखवल्यानंतर त्याबरोबर आपली पावती देखील घ्यायचंय. सर्व स्पर्धकांना इथं चेक देण्यात येत आहेत बिरेश्वर कोऑपरेटिव्ह सोसायटीचे. तुम्ही पावती घेऊनच यायचंय. यानंतर पहिला नंबर मिळालेला आहे जोरदार टाळ्याने स्वागत करा शिवाजी अप्पासाहेब सडके 52 संतती. शिवाजी अप्पासाहेब सडके 52 संतती. कर्नाटक मर्यादित कुदरे गाडी शरतनल्ले विजेतरागिरवंतह शिवाजी अप्पासाहेब सडके पहिला क्रमांक. शिवाजी 1,00,000 रुपयाचा बक्षीस रोख रुपये 1,00,000 रुपयाचा मानकरी. शिवाजी अप्पासाहेब सडके 52 संततीय विजेतरो प्रथम स्थानकागे
ಒಂದು ಲಕ್ಷ ರೂಪಾಯಿಗಳ ನಗದು ಪುರಸ್ಕಾರ. ಹಾತು ಉಂಟಾ ಉಂಟಾ ಆವಾಜ್ जय जय श्रीराम. यानंतर बैलगाडी शर्यत कर्नाटक मर्यादित याचे अभियान अत्नी तालुका हुवन्ना माळे चौथा नंबर हुवन्ना माळे अभियान अत्नी तालुका ಅಥಣಿಯ ಅಭಿಹಾಳದ ಹೂವನ್ನ ಮಾನೇರವರು ನಾಲ್ಕನೇ ಸ್ಥಾನವನ್ನು ಗಿಟ್ಟಿಸಿಕೊಂಡು ಬಕ್ಷೀಸ್ ಒಂದು ಲಕ್ಷ ರೂಪಾಯಿಗಳ ಸ್ಥಾನವನ್ನು ಪಡೆದಿರ್ಕೊಂಡಿರ್ತಕ್ಕಂತಹ ಅಥಣಿಯ ಅಭಿಹಾಳದ ಹೂವನ್ನ ದಿವಸಿ ಸರ್ ಹೂವನ್ನ ಚೌಥಾ ನಂಬರ್ 1 ಲಕ್ಷ ರೂಪಾಯಿ ಬಕ್ಷೀಸ್ ಬೈಲಗಡಿ ಶರ್ಯತ್ ಕರ್ನಾಟಕ ಮರ್ಯಾದಿತ್. तिसरा नंबर मिळालेला आहे महादेव गजबर पलिकवाड. महादेव गजबर जोरदार टाळ्याने स्वागत करा. महादेव गजबर मलिकवाड ಬಂಧುಗಳೇ ವೇದಿಕೆ ಒಟ್ಟಿಗೆ ನಾಲ್ಕನೇ ಸ್ಥಾನದ ಬಹುಮಾನವನ್ನ 1 ಲಕ್ಷ ರೂಪಾಯಿಗಳ ನಗದು ಬಹುಮಾನವನ್ನ ಪಡ್ಕೊಳ್ತಿದ್ದಾರೆ. ನಾವು ಜೋರು ಚಪ್ಪಾಳೆ ತಟ್ಟಿ ಅವರನ್ನ ಅಭಿನಂದಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಮಹಾದೇವ್ ಗಜಬರ್ ಮಲಿಕವಾಡ್ महादेव गजबर मलिकवाड 2 लाख रुपये चा पुरस्कार आणि कॅश सर्टिफिकेट. ಮೂರನೇ ಸ್ಥಾನವನ್ನ ಗಿಟ್ಟಿಸಿಕೊಂಡಿರ್ತಕ್ಕಂತಹ ಮಲಿಕವಾಡದ ಮಹಾದೇವ್ ಗಜಬರ್ ಅವರು 2 ಲಕ್ಷ ರೂಪಾಯಿಗಳ ನಗದು ಪುರಸ್ಕಾರವನ್ನ ಗೆದ್ದುಕೊಂಡಿದ್ದಾರೆ. ತಾವು ಜೋರು ಚಪ್ಪಾಳೆ ಒಟ್ಟಿಗೆ ಸಹಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದೂಸರ ನಂಬರ್ ಮೇಲ ದರಪ್ಪ ಸಂಗಪ್ಪ ಕುಂಡಿಬೇಸ್ ಅತ್ಲಟ್ಟಿ 3 ಲಕ್ಷ ರೂಪಾಯಿ 3 ಲಕ್ಷ ರೂಪಾಯಿ ರೋಕ್ ರೂಪಾಯಿ 3 ಲಕ್ಷ ಬಕ್ಷೀಸ್ ದರಪ್ಪ ಸಂಗಪ್ಪ ಕುಂಡಿಬೇಸ್ ಹಾರ್ದಿಕ್ ಅಭಿನಂದನ್. स्पर्धा बैल हळदट्टिय दर्यप्प संगप्प कुंडिबेज दर्यप्प कुंडिबेज 3 लाख बक्षीस स्थानवन्न गिट्टिसिकोंडु 3 लक्ष रूपायिगळ नगदु पुरस्कारवन्न गिट्टिसिकोंडिद्दारे. अवरिगे जोरु जोरदार टाळ्याने अभिनंदन करायचे आहे. आणि याच बैलगाडी कर्नाटक मर्यादित मध्ये पहिला नंबर मिळालेला आहे अजित देसाई यरगट्टी जोरदार टाळ्याने अभिनंदन करा. 5 लाखाचं बक्षीस 5 लाख रुपये अजित देसाई यरगट्टी अजित देसाई रोख रुपये 5 लाखाचा मानकर यरगट्टी अजित देसाई रवरु 5 लक्ष ರೂಪಾಯಿಗಳ ನಗದು ಪುರಸ್ಕಾರವನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಯರಗಟ್ಟಿಯ ಅಜಿತ್ ದೇಸಾಯಿ ಲೋಕರ್ಯ ಲೋಕರ್ಯ ಲೋಕರ್ ಲೋಕರ್ ಚಲ ಜಾ. 5 ಲಕ್ಷದ ಬಕ್ಷೀಸ್ ವಿಜೇತೆ 5 ಮಿಳಲೇಲ ಆಯ್ ಜೋರ್ದಾರ್ ಟಾಳೆನೆ ಅಭಿನಂದನ್ ಕರ. ಯಾನಂತರ್ घोड़ागाड़ी शर्यत जनरल कैटेगरी चौथा नंबर मिळालेला आहे रमेश पाटील करडूवाडी. रमेश पाटील घोड़ागाड़ी जनरल कैटेगरी मध्ये कुदरे गाड़ीगळन्ना ಜನರಲ್ ವಿಭಾಗದಿಂದ ವಿಜೇತರಾಗಿರುವಂತಹ ಸ್ಪರ್ಧಾಳುಗಳನ್ನ ವಿಜೇತರನ್ನ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. 4ನೇ ಸ್ಥಾನವನ್ನ ಗಿಟ್ಟಿಸಿಕೊಂಡಿರುವಂತಹ ಶ್ರೀ ರಮೇಶ್ ಪಾಟೀಲ್ ಕುರಂದವಾಡಿಯ ಶ್ರೀ ರಮೇಶ್ ಪಾಟೀಲ್ ರವರು ವೇದಿಕೆಗೆ ಬಂದು ಜನರಲ್ ಸ್ಥಾನದ ಬಹುಮಾನ ಚೌಥಾ ನಂಬರ್ ಮಾಡಲಲ್ಲ ಕುರಂದವಾಡಿ ಜನರಲ್ ಕುರಂದವಾಡಿ ಮಧ್ಯೆ ತಾಂ ಜರಾ ತಂಬಾ 1 ಮಿನಿಟ್ ಅಣ್ಣ 1 ನಿಮಿಷ ತಳ್ಕೊಡು. रमेश पाटील कारंदवाडी
सांगली जिल्ह्याची बैलगाडी, सांगली जिल्ह्याची घोडागाडी जोरदार चतुर्थ क्रमांकाची मानकरेत रमेश पाटील कारंदवाडी घोडागाडी तालुका जिल्हा सांगली 25,000 रोख बक्षीस ट्रॉफी मोमेंटो आणि झेंड्याचं निशान त्यांना प्रदान करण्यात येत आहे. सन्मान्य खासदार श्री अण्णासाहेबजी जोल्ले आणि आमदार शशिकला जोल्ले बहिणींच्या हस्ते. यानंतर तिसरा नंबर मिळालेला आहे लगमांना, लगमांना लगमांची गाडी मारलेली अक्षय यांना विनंती आहे. त्यांनी तिसऱ्या क्रमांकाचं बक्षीस 50,000 रुपये. तिसऱ्या क्रमांकाचं बक्षीस लगमांना. तृतीय क्रमांकाचे मानकरेत लगमांना जनरल घोडागाडी वेग सम्राट 50,000 रुपयाचं बक्षीस. ಜನರಲ್ ಕುದುರೆ ಗಾಡಿಯಲ್ಲಿ ತೃತೀಯ ಸ್ಥಾನವನ್ನ ಗಿಟ್ಟಿಸಿಕೊಂಡಿರ್ತಕ್ಕಂಥವರು ಲಗಮಣ್ಣ. 50,000 ದೂಸರ ನಂಬರ್ ಮೇಳೂರ್ವಾಡಿ ಮೇಜರ್ ರುಸ್ತುಮ್ ಮೇಜರ್ ರುಸ್ತುಮ್ ಯಡೂರ್ವಾಡಿ यांना 75,000 रुपयाचं बक्षीस. दहशत किंग जनरल कॅटेगरी घोडागाडी, दहशत किंग आसमान्या आणि हिंद केसरी फंट्या, दहशत किंग आसमान्या घोडा मेजर रोस्तुम अवरु 75,000 रुपयाळ नगदु पुरस्कारवन्न गिट्टिसिकोळ्ळता इद्दारे. तावु जोरु चपाळे ओट्टिगे अवरन्न अभिनंदिसबेकु. यानंतर पहिला नंबर मिळालाय, पहिला क्रमांक 1,00,000 रुपये, 1,00,000 रुपयाचं बक्षीस. संगळवाडी मंगल, संगळवाडी मंगल यांना 1,00,000 रुपयाचं बक्षीस. तुमच्या नखऱ्या पावत्या जवळ ठेवायच्या आहेत. पावती दाखवूनच तुम्हाला कॅश मिळणार आहे बँकेमध्ये. बिरेश्वर मध्ये तुम्ही कॅश घेताना तुमचा चेक आणि पावती देऊन घ्यायचा आहे. संगळवाडी मंगल पहिला क्रमांक 1,00,000 रुपये. पेरले पोलीस 1,00,000 रुपयाचं बक्षीस. संगमवाडी हिरले पोलीस नकऱ्या आणि सांगलवाडी यांचा मंगल असा या घोडागाडीची या ठिकाणी पैरा होता. एकदा जोरदार या ठिकाणी टाळ्या वाजवून प्रथम क्रमांकाचा आपण या ठिकाणी करायचा. घोडागाडी शर्या कुदरे गाडी 1,00,000 रुपयाळ पुरस्कारवन्न गिट्टिसिकोंडिरतक्कंतह मंगलवाडिय राहू सर दिवशी सर उमेश नुसतं नाव सर. एक मिनिट, एक मिनिट. हॅलो रमेश पाटील कुठला नंबर आला आली सगळी झाली सर. सर काय झालं सर? एक कुत्रे गाडी 4 नंबर दारो
सर ए करे प्रकाश अण्णा अत्यंत महत्त्वाचे शर्यत बैलगाड़ी जनरल कैटेगरी ऐसी बक्षी समारंभ सर्वान विनंती करते बाबासाहेब पाटलांचा एक बक्षीस राहिलेला आहे घोडागाडी कर्नाटक चौथा क्रमांक बाबासाहेब कलगोडा पाटील नागनूर नागनूर चल पुढे सर फोर्थ नंबर घोडागाडी कर्नाटक दिवशी सर घोडागाडी कर्नाटक चौथा नंबर नागनूर त्यानंतर कुदरेगाडियल्लि नाल्कने स्थानवन्न गिट्टिसिकोंडिरतक्कंतवरु बाळासाहेब कलगौड पाटील रवरु नाल्कने स्थानवन्न ಪಡೆದುಕೊಳ್ಳುತ್ತಾರೆ ತಾವು ಜೋರು ಚಪ್ಪಾಳೆ ಒಟ್ಟಿಗೆ ಅವರನ್ನ ಗೌರವಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ ಯಾನಂತರ ಸರ್ವಾತ್ ಮಹತ್ವಾಚಿ ಬಕ್ಷಿಸ ಬೈಲ್ಗಡಿ ಜನರಲ್ ಕ್ಯಾಟಗರಿ ಬೈಲ್ಗಡಿ ಜನರಲ್ ಕ್ಯಾಟಗರಿ ಚೌಥಾ ನಂಬರ್ ಮೇಳಲೇಲ ಇದೆ 2 ಲಕ್ಷದ ಬಕ್ಷಿಸ ಉಮೇಶ್ ಜಾಧವ್ ಪರ್ಸಿ उमेश जाधव पर्शी चे उमेश जाधव चौदा का स्वागत करा 2 लाख बक्षीस जनरल विभाग श्री उमेश लाख रूपाय नगद पुरस्कार चौदा टाळे अभिनंदन करायचे जनरल मधील चतुर्थ क्रमांकाचे मानकरी आहेत उमेश जाधव पर्शी सरपंच किंग फाकड्या यानंतर तिसरा नंबर मिळालेला सचिन पाटील परिते परितेचे सचिन पाटील 3 लाखाचं बक्षीस 3 लाख रुपये सचिन पाटील परिते सचिन पाटील सचिन पाटील स्थानवन्न गिट्टिसिकोंडु 3 लक्ष रूपायिगळ नगदु पुरस्कारवन्न गिट्टिसिकोळ्ळुत्ता इद्दारे सचिन पाटील वेदिकेगे बंदु नगदु पुरस्कार दुसरा नंबर मिळालेला आहे बाळू हजारे शिरूर बाळू हजारे बाळू हजारे लवकर येते स्टेजवर बाळू हजारे स्थानवन्न बाळू हजारे हजारे लक्ष रूपायगळ नगदु पुरस्कारवन्न इट्टिसिकोंडिद्दारे ಜೋರು ಚಪಾಳೆ ಒಟ್ಟಿಗೆ ಅವರನ್ನ ಗೌರವಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ ಸರ್ವ ವಿಜೇತನ ವಿನಂತಿಯೇ ಸರ್ ಮಗ ಸರ್ವ ವಿಜೇತನ ವಿನಂತಿ ಸ್ಲಿಪ್ ಅನ್ನು ಎಂಟ್ರಿ ಫೀ ದಾಖವನ ತುಂಬಾ ಕ್ಯಾಶ್ ಮಿಳನಾರ ಐ ಸರ್ವಾನಿ ಆಪಲೇ ಆಪಲೇ ಪೌತೆ ಜವಳ ಠೇವಾಯಚೆ ಐತ ಯಾನಂತರ ಪಹಿಲಾ ನಂಬರ್ ಚ 11 ಲಕ್ಷ ರೂಪಾಯಿ ಚ ಭವ್ಯ ಬಕ್ಷಿಸ पहिला नंबरचा 11 लाख रुपयाचा भव्य बक्षीस ऐतिहासिक स्पर्धेमध्ये मिळतोय बंडा खिलाडी दाणोळी बंडा खिलाडी बंडा खिलाडीने 11 लाख रुपये जोरदार तालीने अभिनंदन करायचं छोले ग्रुप आयोजित या स्पर्धेचा 11 लाख रुपयेगळ बैलगाडी क्षेत्रातील एक मानाचा पुरा अभिमानाचा आणि स्वाभिमानाचं नाव त्याने कमिटी मेंबरचं प्रेम दाखवलं संयोजन समितीला वर बोलवा संयोजन समिती चोले साहेबांचा विजय असतो बैलगाडी क्षेत्रातील अण्णा साहेब चोलेंचा विजय असतो शशिकला चोले वहिनींचा विजय असतो चोले वहिनींचा विजय असतो अण्णा साहेब चोले तू आगे बढो हम तुम्हारे साथ बैलगाडी क्षेत्रातील एक मानाचा तुरा आणि ज्यांनी खऱ्या अर्थाने बैलावर प्रेम केलं दागा केला ते हिंदके श्री गाडीबान बंडाभाऊ खिलारे जुल्ले अण्णांचा वहिनी साहेबांचा विजय असो अनेक अनेक धन्यवाद सर्व शरद प्रेमींचे भरघोस प्रतिसाद आपण या सर्वांनी दिला जुल्ले ग्रुप तर्फे संयोजक समिती तर्फे सर्वांचे अनेक अनेक धन्यवाद
आणि असंच प्रेम आम्हा सर्वांवर राहू दे. ಇಲ್ಲಿವರೆಗೆ ಸಾಕಷ್ಟು ಸಹಕರಿಸಿ ಒಂದು ಸ್ಪರ್ಧೆಯನ್ನ ಯಶಸ್ವಿಗೊಳಿಸುವಂತೆ ಸಹಕರಿಸಿರುವಂತಹ ಎಲ್ಲ ಅಭಿಮಾನಿಗಳಿಗೆ ಜೊಲ್ಲೆ ಗ್ರೂಪ್ ಪರವಾಗಿರುವಂತಹ ತುಂಬ ಹೃದಯದ ವಂದನೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿಯಾಗಿರುವಂತಹ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಜೊಲ್ಲೆ ಗ್ರೂಪ್ ಮೇಲೆ ಸದಾವಕಾಲ ಇರಲಿ ಹಾಗೆ ಅಂತ ಆಸಕ್ತ ತಮಗೆಲ್ಲರೂ ಮತ್ತೊಮ್ಮೆ ಜೊಲ್ಲೆ ಗ್ರೂಪ್ ಪರವಾಗಿರುವಂತಹ ತುಂಬ ಹೃದಯದ ವಂದನೆಗಳು ಅಭಿನಂದನೆಗಳು. ಸರ್ ಸ್ವಲ್ಪ ಸೈಡ್ ಮಾಡಿದ್ರಿ ಅವ್ರಿಗೆ ಸರ್, ಇವ್ರಿಗೆಲ್ಲ ಸೈಡ್ ತಗೊಳ್ರಿ ಸರ್. ಸರ್ ಸೈಡ್ ತಗೊಳ್ರಿ ಅವ್ರಿಗೆ. ಸರ್ವ ಸ್ಪರ್ಧಕರ ವಿನಂತಿ ಆಯ್ತು ಯಾ ಠಿಕಾಣಿ ಸರ್ವಾಂಚಾ ನಿರ್ಣಯ ಪಂಚಾಯತ್ ನಿರ್ಣಯ ಅಂತಿಮ ಆಯ್ತು, ಕೃಪಯಾ ಸರ್ವಿ ಸಹಕಾರ್ಯ ಕರಾಯ್ತು. ಕುಣಾಚಾಯ್ ತಕರಾರ ಅಸಲ ತರ ತುಂಬ ಪಂಚ ಕಮಿಟಿ क्लिअरन्स करून भेटत त्यांना खास केलं तर काय ऐकत नाही. तुम्ही थोडा सांभाळा, पंच कमिटी काय निर्णय घेते ते पाहिजे नाही. तुमच्या सारखा काय घेणार नाही, त्यांच्या सारखा काय घेणार नाही. आम्हाला सगळं जर एकच आहे, सगळं गाड्या एकच आहेत. तुम्ही बघणार असतो तर येऊन बघा. असं केलं तर आणि तुमचं पुढे पण हे करत नाही. हॅलो सर्वांचं या ठिकाणी अनमोलाचं सहकार्य लाभलं. प्रिंट मीडिया, सोशल मीडिया.